ಗುಡ್ ಈವ್ನಿಂಗ್ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ, ವೆಲ್ಕಮ್ ಟು ದಿ ಕ್ಲಾಸ್. ಅಪ್ಕಮಿಂಗ್ ಪಿ ಎಸ್ ಐ ರಿ ಎಕ್ಸಾಮಿನೇಷನ್ ಹಾಗೂ ಗ್ರೂಪ್ ಸಿ ಮತ್ತು ಇನ್ನಿತರ ಎಕ್ಸಾಮಿನೇಷನ್ಗಳಿಗೆ ಉಪಯುಕ್ತ ಆಗೋ ರೀತಿ ಸೈನ್ಸ್ನ ಪ್ರಿವಿಯಸ್ ಇಯರ್ ಬೇರೆ ಬೇರೆ ಎಕ್ಸಾಮ್ಗಳಲ್ಲಿ ಕೇಳಿರುವಂತಹ ಎಮ್ ಸಿ ಕ್ಯೂಸ್ ಸಾಲ್ವ್ ಮಾಡ್ಕೊಳ್ಳೋಣ ಇವತ್ತಿನ ಕ್ಲಾಸ್ನಲ್ಲಿ. ಸಂಜಯ್ ಕುಮಾರ್ ಹೆಶ್ಪಿಂದ್ ನನ್ನ ಹೆಸರು, ಮೆಕ್ಯಾನಿಕಲ್ ಇಂಜಿನಿಯರ್, ಸೈನ್ಸ್ ಟೆಕ್ನಾಲಜಿ ಪ್ರಮುಖವಾಗಿ ಟೀಚ್ ಮಾಡ್ತಾ ಇರ್ತೀನಿ, ಹಾಗೆ ಕಂಪ್ಯೂಟರ್ ಲಿಟ್ರಸಿ ಕ್ಲಾಸ್ಗಳನ್ನು ಕೂಡ ತಗೊಂಡಿದ್ದೀನಿ. ಅನ್ಅಕಾಡೆಮಿಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಸಂಜಯ್ ಹೆಚ್ ಪಿ ಅಥವಾ ಸಂಜಯ್ ಲೈವ್ ರೆಫರಲ್ ಕೋಡ್ ಯೂಸ್ ಮಾಡಿ ಜಾಯ್ನ್ ಆಗಬಹುದು. ರೆಗ್ಯುಲರ್ ಆಗಿ 5% ಡಿಸ್ಕೌಂಟ್ ಇರುತ್ತೆ. ಆದರೆ ಈ ತಿಂಗಳು 30ನೇ ತಾರೀಕು ತನಕ, ಅಂದರೆ ನಾಳೆ ತನಕ 40% ಡಿಸ್ಕೌಂಟ್ ಆಫರ್ ಇದೆ. ರೆಫರಲ್ ಕೋಡ್ ಯೂಸ್ ಮಾಡಿ ಜಾಯ್ನ್ ಆದರೆ ಫೀಸು 20% ಕಮ್ಮಿ ಮಾಡಿದ್ದಾರೆ. ರೆಫರಲ್ ಕೋಡ್ ಯೂಸ್ ಮಾಡಿ ಜಾಯ್ನ್ ಆದರೆ 20% ಎಕ್ಸ್ಟ್ರಾ ಡಿಸ್ಕೌಂಟ್ ದೊರೆಯುತ್ತೆ. ಟೋಟಲ್ 40% ಡಿಸ್ಕೌಂಟ್ ಪಡ್ಕೊಳ್ಬಹುದು. ಮತ್ತು 1 ಮಂತ್ ಜಾಯ್ನ್ ಆದರೆ 1 ಮಂತ್ ಆಫರ್ ಇದೆ. ಈ ಆಫರ್ ಮುಂಚೆ ಇರಲಿಲ್ಲ. 1 ತಿಂಗಳಿಗೆ ಜಾಯ್ನ್ ಆದರೆ 1 ತಿಂಗಳು ಫ್ರೀ. 2,159 ರೂಪಾಯಿ ಪೇ ಮಾಡಿದ್ರೆ 2 ತಿಂಗಳು ಕ್ಲಾಸಸ್ ನೋಡಬಹುದು. 2,159 ಆಫ್ಟರ್ ಡಿಸ್ಕೌಂಟು. ಸಂಜಯ್ ಹೆಚ್ ಪಿ ಅಥವಾ ಸಂಜಯ್ ಲೈವ್ ರೆಫರಲ್ ಕೋಡ್ ಯೂಸ್ ಮಾಡಿ ಜಾಯ್ನ್ ಆಗಬಹುದು. ಇನ್ನು 24 ಮಂತ್ಸ್, 2 ವರ್ಷಕ್ಕೆ ಜಾಯ್ನ್ ಆದರೆ 3 ಮಂತ್ಸ್ ಎಕ್ಸ್ಟೆನ್ಷನ್ ಕೂಡ ದೊರೆಯುತ್ತೆ ಆಫ್ಟರ್ ಡಿಸ್ಕೌಂಟ್. ಡಿಸ್ಕೌಂಟ್ನ ಜೊತೆಗೆ ಪಿ ಎಸ್ ಐ ರಿಎಕ್ಸಾಮಿನೇಷನ್ಗೆ ಯೂಸ್ಫುಲ್ ಆಗೋ ರೀತಿ ಹೊಸ ಕ್ರ್ಯಾಶ್ ಕೋರ್ಸ್ ಶುರುವಾಗಿದೆ. ಈ ಕೋರ್ಸ್ನಲ್ಲಿ ನಾನು ಕೆಮಿಸ್ಟ್ರಿ ಕ್ಲಾಸಸ್ನ ತಗೊಳ್ತಾ ಇರ್ತೀನಿ. ಈ ಕ್ಲಾಸ್ನ ಫೀಸು 3,000 ರೂಪಾಯಿ ಮಾಡಿದ್ರು ಮುಂಚೆ, ಇವಾಗ ಡಿಸ್ಕೌಂಟ್ ಇದೆ. 999 ರೂಪಾಯಿಗೆ ಸಿಗುತ್ತೆ, 999 ರುಪೀಸ್ಗೆ ಸಿಗುತ್ತೆ. ರೆಫರಲ್ ಕೋಡ್ ಸಂಜಯ್ಲೇ ಬಳಕೆ ಮಾಡ್ಕೊಂಡು ಜಾಯ್ನ್ ಆಗಬಹುದು. ಅನ್ಅಕಾಡೆಮಿ ಆ್ಯಪ್ನಲ್ಲೇ ಸ್ಟೋರ್ ಕೋರ್ಸ್ ಅಂತ ಸಿಗುತ್ತೆ, ಆ ಸ್ಟೋರ್ ಕೋರ್ಸ್ನಲ್ಲಿ ಹೋಗ್ಬಿಟ್ಟು ಅಟೆಂಡ್ ಮಾಡ್ಕೊಳ್ಬಹುದು ಸಬ್ಸ್ಕ್ರೈಬ್ ಮಾಡಿಕೊಂಡು. ಎಮ್ ಸಿ ಕ್ಯೂ ಸಾಲ್ವ್ ಮಾಡ್ತಾ ಹೋಗೋಣ. ದ ಫಿನಾಮಿನಾ ಆಫ್ ಲೈಟ್ ಅಸೋಸಿಯೇಟೆಡ್ ವಿತ್ ದ ಅಪಿಯರೆನ್ಸ್ ಆಫ್ ಬ್ಲೂ ಕಲರ್ ಆಫ್ ದ ಸ್ಕೈ ಈಸ್, ಆಕಾಶ ನೀಲಿ ಬಣ್ಣ ಕಾಣಿಸೋದಕ್ಕೆ ಕಾರಣ ಇಂಟರ್ಫರೆನ್ಸ್ ವ್ಯತೀಕರಣ ರಿಫ್ಲೆಕ್ಷನ್ ಪ್ರತಿಫಲನ ರಿಫ್ರಾಕ್ಷನ್ ವಕ್ರೀಭವನ ಸ್ಕ್ಯಾಟರಿಂಗ್ ಚದುರುವಿಕೆ. ಭೂಮಿ ಸುತ್ತ ಅಟ್ಮಾಸ್ಫಿಯರ್ ವಾತಾವರಣ ಇದೆ, ಅಟ್ಮಾಸ್ಫಿಯರ್ ಇದೆ. ಸೂರ್ಯನ ಬೆಳಕು ಭೂಮಿಯ ವಾತಾವರಣವನ್ನು ಎಂಟರ್ ಆದಾಗ, ಸನ್ಲೈಟು ಅರ್ಥ್ ಅಟ್ಮಾಸ್ಫಿಯರ್ ಎಂಟರ್ ಆದಾಗ ಸ್ಕ್ಯಾಟ್ರಿಂಗ್ ಆಗುತ್ತೆ, ಬೆಳಕು ಚದುರುವಿಕೆ ಆಗುತ್ತೆ. ಆ ಹೆಚ್ಚು ಚದುರುವಿಕೆ ಆಗುವ ಬಣ್ಣ ನೀಲಿ, ಜಾಸ್ತಿ ಸ್ಕ್ಯಾಟ್ರಿಂಗ್ ಆಗುವಂತಹ ಕಲರ್ ಬ್ಲೂ ಆಗಿರುತ್ತೆ. ಹಾಗಾಗಿ ಹಗಲು ಹೊತ್ತಿನಲ್ಲಿ ಆಕಾಶ ಮತ್ತು ಸಮುದ್ರ ಕೂಡ ನೀಲಿ ಕಾಣಿಸುತ್ತೆ. ಆಕಾಶ ಮತ್ತು ಸಮುದ್ರ ನೀಲಿ ಕಾಣಿಸೋದಕ್ಕೆ ಕಾರಣ ಬೆಳಕಿನ ಚದುರುವಿಕೆ, ಸ್ಕ್ಯಾಟರಿಂಗ್ ಆಫ್ ಲೈಟ್ ಆಗಿರುತ್ತೆ. ಇನ್ನು ಸೂರ್ಯ ಮುಳುಗಬೇಕಾದ್ರೆ ಆಕಾಶ ಕೆಂಪಾಗಿ ಕಾಣಿಸೋದು, ವಾತಾವರಣದಲ್ಲಿ ಬೆಳಕು ಹೆಚ್ಚು ದೂರ ಟ್ರಾವೆಲ್ ಆಗಬೇಕಾಗಿರುತ್ತೆ. ಲಾಂಗರ್ ವೇವ್ ಲೆಂತ್ ಹೊಂದಿರುವ ಕಡಿಮೆ ಚದುರುವಿಕೆ ಆಗುವ ಬಣ್ಣ ಕಾಣಿಸುತ್ತೆ. ಸೂರ್ಯ ಆಕಾಶ ಕೆಂಪಾಗಿ ಕಾಣಿಸೋದಕ್ಕೆ ಕಾರಣ ಕೂಡ ಚದುರುವಿಕೆ, ಆದರೆ ಕಡಿಮೆ ಚದುರುವಿಕೆ. ಕೆಂಪಾಗಿ ಕಾಣಿಸೋದಕ್ಕೆ ಕಾರಣ ಕಡಿಮೆ ಚದುರುವಿಕೆ, ನೀಲಿ ಕಾಣಿಸೋದಕ್ಕೆ ಕಾರಣ ಹೆಚ್ಚು ಚದುರುವಿಕೆ ಆಗಿರುತ್ತೆ, ಸ್ಕ್ಯಾಟರಿಂಗ್ ಆಗಿರುತ್ತೆ. ವಕ್ರೀಭವನ, ಸೂರ್ಯ 2 ನಿಮಿಷ ಬೇಗ ಹುಟ್ಟೋ ಥರ ಕಾಣಿಸೋದು, 2 ನಿಮಿಷ ಲೇಟಾಗಿ ಮುಳುಗೋ ಥರ ಕಾಣಿಸೋದು, ಅದು ರಿಫ್ರಾಕ್ಷನ್ ಎಫೆಕ್ಟು. ಆಕಾಶದಲ್ಲಿ ಸೂರ್ಯ 2 ನಿಮಿಷ ಬೇಗ ಹುಟ್ಟೋ ಥರ, 2 ನಿಮಿಷ ಲೇಟಾಗಿ ಮುಳುಗೋ ಥರ ಕಾಣಿಸೋದಕ್ಕೆ ಕಾರಣ ರಿಫ್ರಾಕ್ಷನ್ ವಕ್ರೀಭವನ ಆಗಿರುತ್ತೆ, ಅದು ಬೇರೆ. ಲೆನ್ಸ್ ಈಸ್ ಮೇಡ್ ಅಪ್ ಆಫ್ ಮಸೂರ ಯಾವುದರಿಂದ ಮಾಡಲ್ಪಟ್ಟಿದೆ? ಪೈರೆಕ್ಸ್ ಗ್ಲಾಸು, ಫ್ಲಿಂಟ್ ಗ್ಲಾಸು, ಆರ್ಡಿನರಿ ಗ್ಲಾಸು, ನನ್ನಂತ ಹೇಳ್ತಾ ಇದ್ದಾರೆ. ಮಸೂರ ಲೆನ್ಸ್ ಯಾವುದರಿಂದ ಮಾಡಲ್ಪಟ್ಟಿದೆ? ಲೆನ್ಸು. ಪೈರೆಕ್ಸ್ ಗ್ಲಾಸ್ ಅನ್ನ ಲ್ಯಾಬೊರೇಟರಿ ಎಕ್ವಿಪ್ಮೆಂಟ್ಗಳನ್ನು ತಯಾರು ಮಾಡೋದಕ್ಕೆ ಬಳಕೆ ಮಾಡ್ತಾರೆ. ಲ್ಯಾಬೊರೇಟರಿ ಎಕ್ವಿಪ್ಮೆಂಟ್ಗಳು ಮತ್ತು ಕಿಚನ್ ವೇರ್, ಈ ಮೈಕ್ರೋವೇವ್ ಓವನ್ನಲ್ಲಿ ಬಳಸುವಂತಹ ಗಾಜು ಎಟ್ಸೆಟ್ರಾ ಅಂತ ಕಡೆ ಪೈರೆಕ್ಸ್ ಗ್ಲಾಸನ್ನು ಬಳಕೆ ಮಾಡ್ತಾರೆ. ಇನ್ನು ಫ್ಲಿಂಟ್ ಗ್ಲಾಸು ಆಪ್ಟಿಕಲ್ ಇನ್ಸ್ಟ್ರೂಮೆಂಟ್ ತಯಾರು ಮಾಡೋದಕ್ಕೆ ಯೂಸ್ ಮಾಡೋದು ಫ್ಲಿಂಟ್ ಗ್ಲಾಸ್ ಆಗಿರುತ್ತೆ. ಫ್ಲಿಂಟ್ ಗ್ಲಾಸು, ಲೆನ್ಸು, ಪ್ರಿಸಮ್ಮು ಇದನ್ನೆಲ್ಲ ತಯಾರು ಮಾಡೋದಕ್ಕೆ ಫ್ಲಿಂಟ್ ಗ್ಲಾಸ್ ಬಳಕೆ ಮಾಡ್ತಾರೆ. ಅಲ್ಟ್ರಾ ವಯೊಲೆಟ್ ರೇಡಿಯೇಷನಿಂದ ಪ್ರೊಟೆಕ್ಟ್ ಮಾಡುವ ಗಾಜು ಯಾವುದು ಅಂತ ಕೇಳಿದ್ರೆ ಕ್ರೂಕ್ಸ್ ಗ್ಲಾಸ್ ಆಗಿರುತ್ತೆ. ಅಲ್ಟ್ರಾ ವಯೊಲೆಟ್ ರೇಡಿಯೇಷನಿಂದ ಪ್ರೊಟೆಕ್ಟ್ ಮಾಡೋದು ಕ್ರೂಕ್ಸ್ ಗ್ಲಾಸ್ ಆಗಿರುತ್ತೆ.
The atmospheric air is held to earth by ವಾತಾವರಣದಲ್ಲಿ ಗಾಳಿ ಭೂಮಿ ಹತ್ರ ಇರುತ್ತಲ್ವಾ ಯಾಕೆ ಭೂಮಿ ಸುತ್ತ ಯಾಕೆ ಅಟ್ಮಾಸ್ಫಿಯರ್ ಇದೆ ಗಾಳಿ ಯಾಕೆ ಕಂಡು ಬರುತ್ತೆ ಗ್ರಾವಿಟಿ ಗುರುತ್ವಾಕರ್ಷಣ ಬಲ ವಿಂಡ್ ಮಾರುತಗಳು ಗಾಳಿ ಬೀಸ್ತಾ ಇರೋದು ಕ್ಲೌಡ್ ಮೋಡ ರೊಟೇಷನ್ ಆಫ್ ಅರ್ತ್ ಭೂಮಿ ತಿರುಗ್ತಾ ಇರೋದು ಅಂತ ಹೇಳ್ತಾ ಇದ್ದಾರೆ ಭೂಮಿಯ ಮೇಲೆ ಸರ್ಫೇಸಿನ ಮೇಲೆ ಏರ್ ಹಿಡಿದಿಡಲ್ಪಟ್ಟಿರೋದು ಕಾರಣ ಏನಪ್ಪ ಅಂತ ಹೇಳಿದ್ರೆ ವಾತಾವರಣ ಇರೋದಕ್ಕೆ ಕಾರಣ ಏನಪ್ಪ ಅಂತ ಹೇಳಿದ್ರೆ ಅರ್ಥ್ಸ್ ಗ್ರಾವಿಟೇಷನಲ್ ಫೋರ್ಸ್ ಭೂಮಿಯ ಗುರುತ್ವಾಕರ್ಷಣ ಬಲ ಆಗಿರುತ್ತೆ ನೋಡಿ ಎಸ್ ಎಸ್ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ ಭೂಮಿಯ ಗುರುತ್ವಾಕರ್ಷಣ ಬಲ ಗ್ರಾವಿಟೇಷನಲ್ ಫೋರ್ಸ್ ಆಗಿರುತ್ತೆ ದ ಫಂಕ್ಷನ್ ಆಫ್ ಬಾಲ್ ಬಿಯರಿಂಗ್ ಇನ್ ಎ ವೀಲ್ ಈಸ್ ಒಂದು ಚಕ್ರದಲ್ಲಿ ಬಾಲ್ ಬಿಯರಿಂಗ್ ಚೆಂಡು ಹೊರಳುಗಳ ಕಾರ್ಯ ಏನಾಗಿರುತ್ತೆ ಟು ಇನ್ಕ್ರೀಸ್ ಫ್ರಿಕ್ಷನ್ ಘರ್ಷಣೆಯನ್ನು ಜಾಸ್ತಿ ಮಾಡೋದು ಟು ಕನ್ವರ್ಟ್ ಕೈನೆಟಿಕ್ ಫ್ರಿಕ್ಷನ್ ಇಂಟು ರೋಲಿಂಗ್ ಫ್ರಿಕ್ಷನ್ ಚಲನ ಘರ್ಷಣೆಯನ್ನು ರೋಲಿಂಗ್ ಫ್ರಿಕ್ಷನ್ ಆಗಿ ಕನ್ವರ್ಟ್ ಮಾಡೋದು ಟು ಕನ್ವರ್ಟ್ ಸ್ಟ್ಯಾಟಿಕ್ ಫ್ರಿಕ್ಷನ್ ಇಂಟು ಕೈನೆಟಿಕ್ ಫ್ರಿಕ್ಷನ್ ಜಸ್ಟ್ ಫಾರ್ ಕನ್ವೀನಿಯನ್ಸ್ ಅಂತ ಹೇಳ್ತಾ ಇದ್ದಾರೆ ಏನಾಗಿರುತ್ತೆ ನೋಡಿ ಬಾಲ್ ಬೇರಿಂಗ್ನ ಕೆಲಸ ನೋಡಿ ಬಾಲ್ ಬೇರಿಂಗ್ ಹೇಗಿರುತ್ತಲ್ವಾ ಇಲ್ಲಿ ಬಾಲ್ಗಳಿರುತ್ತೆ ಚೆಂಡು ಇದನ್ನ ಶಾಫ್ಟ್ ಅಂತ ತಿಳ್ಕೊಳ್ಳೋಣ ಶಾಫ್ಟ್ ಇದಕ್ಕೆ ಫುಲ್ ಟಚ್ ಆಗಿದ್ರೆ ವೀಲ್ ಏನಾಗುತ್ತೆ ಘರ್ಷಣೆ ಫ್ರಿಕ್ಷನ್ ಜಾಸ್ತಿ ಆಗುತ್ತೆ ಏರಿಯಾ ಆಫ್ ಸರ್ಫೇಸ್ ಇನ್ ಕಾಂಟ್ಯಾಕ್ಟ್ ಜಾಸ್ತಿ ಇರೋದ್ರಿಂದ ಬಾಲ್ ಬೇರಿಂಗ್ ಬಳಕೆ ಮಾಡಿದ್ರೆ ಏರಿಯಾ ಆಫ್ ಸರ್ಫೇಸ್ ಇನ್ ಕಾಂಟ್ಯಾಕ್ಟ್ ಕಡಿಮೆ ಆಗುತ್ತೆ ನೋಡಿ ಇಲ್ಲಿ ಬೆರಳುಗಳು ಮಾತ್ರ ಟಚ್ ಆಗಿದೆ ಅಲ್ವಾ ಆ ತರ ಬಾಲ್ ಟಚ್ ಆಗಿರುತ್ತೆ ಇಲ್ಲಾಂದ್ರೆ ಕಂಪ್ಲೀಟ್ ಈ ರೀತಿ ಟಚ್ ಆಗ್ಬಿಟ್ಟಿರುತ್ತೆ ಶಾಫ್ಟ್ ಕನೆಕ್ಟ್ ಆಗಿದ್ರೆ ಒಂದು ರೀತಿ ಆಪ್ಷನ್ಸ್ ಏನ್ ಕೊಡಬಹುದು ಅಂತ ಹೇಳಿದ್ರೆ ಏರಿಯಾ ಆಫ್ ಸರ್ಫೇಸ್ ಇನ್ ಕಾಂಟ್ಯಾಕ್ಟ್ ಕಡಿಮೆ ಆಗುತ್ತೆ ಸರ್ಫೇಸ್ ಏರಿಯಾ ಇನ್ ಕಾಂಟ್ಯಾಕ್ಟ್ ಕಡಿಮೆ ಆಗುತ್ತೆ ಆ ರೀತಿ ಆಪ್ಷನ್ ಕೂಡ ಕೊಡಬಹುದು ಬಟ್ ಆ ಥರ ಆಪ್ಷನ್ ಕೊಟ್ಟಿದ್ದಾರ ಇಲ್ಲ ಇಲ್ಲೇನ್ ಕೊಟ್ಟಿದ್ದಾರ ಚಲನ ಘರ್ಷಣೆ ಉರುಳುವ ಘರ್ಷಣೆಯಾಗಿ ಕನ್ವರ್ಟ್ ಆಗ್ತಾ ಇದೆ ಹೌದು ಕೈನೆಟಿಕ್ ಫ್ರಿಕ್ಷನ್ ಚಲನ ಘರ್ಷಣೆ ರೋಲಿಂಗ್ ಫ್ರಿಕ್ಷನ್ ಆಗಿ ಕನ್ವರ್ಟ್ ಆಗುತ್ತೆ ಸೊ ದಟ್ ಫ್ರಿಕ್ಷನ್ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಘರ್ಷಣೆ ಸ್ವಲ್ಪ ರೆಡ್ಯೂಸ್ ಆಗುತ್ತೆ ಕಮ್ಮಿ ಆಗುತ್ತೆ ಶಾಕ್ ಅಬ್ಸಾರ್ಬರ್ಸ್ ಆರ್ ಯೂಶಲಿ ಮೇಡ್ ಆಫ್ ಸ್ಟೀಲ್ ಆಸ್ ಇಟ್ ಶಾಕ್ ಅಬ್ಸಾರ್ಬರ್ಗಳು ಸಾಮಾನ್ಯವಾಗಿ ಉಕ್ಕಿನಿಂದ ಮಾಡಲ್ಪಟ್ಟಿದೆ ಯಾಕಂದ್ರೆ 7 ಗಂಟೆಗೆ ಶುರು ಆಯ್ತು ಕ್ಲಾಸು ಗ್ರೂಪಲ್ಲಿ ಶೇರ್ ಮಾಡಿದ್ದೆ ಸಂಜನೆ ಈಸ್ ನಾಟ್ ಬ್ರಿಟಲ್ ಹ್ಯಾಸ್ ಲೋಯರ್ ಎಲಾಸ್ಟಿಸಿಟಿ ಹ್ಯಾಸ್ ಹೈಯರ್ ಎಲಾಸ್ಟಿಸಿಟಿ ಹ್ಯಾಸ್ ನೋ ಡಕ್ಟೈಲ್ ಪ್ರಾಪರ್ಟಿ ಡಕ್ಟೈಲ್ ಪ್ರಾಪರ್ಟಿ ಅಂದರೆ ಕುಟ್ಯತೆಯ ಗುಣಲಕ್ಷಣ ಹೊಂದಿಲ್ಲ ಅಂತ ಹೇಳ್ತಾ ಇದ್ದಾರೆ ಶಾಕ್ ಅಬ್ಸಾರ್ಬರ್ ಸ್ಟೀಲಿಂದ ಮಾಡಿರ್ತಾರೆ ಯಾಕೆ ನೋಡಿ ರಬ್ಬರ್ ಬ್ಯಾಂಡ್ ಎಳೆದು ಬಿಟ್ಟರೆ ವಾಪಸ್ ಸ್ವಲ್ಪ ತನ್ನ ಆಕಾರಕ್ಕೆ ಬರುತ್ತೆ ಆ ಗುಣಲಕ್ಷಣವನ್ನು ಎಲಾಸ್ಟಿಸಿಟಿ ಸ್ಥಿತಿಸ್ಥಾಪಕತ್ವ ಅಂತ ಕರೀತಾರೆ ಎಲಾಸ್ಟಿಸಿಟಿ ರಬ್ಬರ್ ಬ್ಯಾಂಡು ಎಳೆದು ಬಿಟ್ಟು ಮಾಡ್ತಾ ಇದ್ರೆ ಇಷ್ಟು ಚಿಕ್ಕದಾಗಿದ್ದ ರಬ್ಬರ್ ಬ್ಯಾಂಡು ದೊಡ್ಡದಾಗಿ ಉಳ್ಕೊಂಬಿಡುತ್ತೆ ಎಕ್ಸ್ಪ್ಯಾಂಡ್ ಆಗಿ ಹಂಗೆ ಉಳ್ಕೊಂಬಿಡುತ್ತಲ್ವಾ ಅದೇ ಸ್ಪ್ರಿಂಗು ತುಂಬಾ ವರ್ಷ ಯೂಸ್ ಮಾಡ್ತಾ ಇದ್ರು ಹೆಚ್ಚು ಕಮ್ಮಿ ಅದೇ ಆಕಾರದಲ್ಲಿರುತ್ತೆ ತಾನೆ ರಬ್ಬರ್ಗಿಂತ ಜಾಸ್ತಿ ಎಲಾಸ್ಟಿಕ್ ಆಗಿದೆ ಸ್ಟೀಲ್ ರಬ್ಬರ್ಗಿಂತ ಹೆಚ್ಚು ಸ್ಥಿತಿಸ್ಥಾಪಕ ಆಗಿರುತ್ತೆ ಉಕ್ಕು ರಬ್ಬರ್ಗಿಂತ ಹೆಚ್ಚು ಎಲಾಸ್ಟಿಕ್ ಹಾಗೆ ಬೇರೆ ಲೋಹಗಳಿಗಿಂತ ಹೆಚ್ಚು ಸ್ಥಿತಿಸ್ಥಾಪಕತ್ವ ತಾಮ್ರ ಕಬ್ಬಿಣ ಎಕ್ಸೆಟ್ರಾಗಿಂತ ಜಾಸ್ತಿ ಎಲಾಸ್ಟಿಕ್ ಆಗಿದೆ ಅದಕ್ಕೆ ಸ್ಟೀಲ್ ಅನ್ನ ಬಳಕೆ ಮಾಡ್ತಾರೆ ಶಾಕ್ ಅಬ್ಸಾರ್ಬರು ಸ್ಪ್ರಿಂಗು ಇದೆಲ್ಲ ತಯಾರು ಮಾಡೋದಕ್ಕೆ ಸ್ಟೀಲ್ ಯೂಸ್ ಮಾಡ್ತಾರೆ ಎಲಾಸ್ಟಿಸಿಟಿ ಸ್ಥಿತಿಸ್ಥಾಪಕತ್ವ ಲೋಡ್ ಹಾಕಿ ಲೋಡ್ ರಿಮೂವ್ ಮಾಡಿದ್ಮೇಲೆ ಮೂಲ ಆಕಾರಕ್ಕೆ ಬರಬೇಕು ಸ್ಪ್ರಿಂಗ್ ಪ್ರೆಸ್ ಮಾಡಿದ್ರೆ ಬಿಟ್ಟರೆ ಮುಂಚೆ ಏನು ಆಕಾರ ಇತ್ತೋ ಆ ಆಕಾರಕ್ಕೆ ಬರಬೇಕು ಆ ಮೂಲ ಸ್ಥಿತಿಯನ್ನು ಸ್ಥಾಪನೆ ಮಾಡಿಕೊಂಡ್ರೆ ಜಾಸ್ತಿ ಎಲಾಸ್ಟಿಕ್ ಅಂತ ಅಮಂಗ್ ದ ಫಾಲೋಯಿಂಗ್ ಮೆಟೀರಿಯಲ್ಸ್ ಸೌಂಡ್ ಟ್ರಾವೆಲ್ಸ್ ಫಾಸ್ಟೆಸ್ಟ್ ಇನ್ ಕೆಳಗೆ ಕೊಟ್ಟಿರುವ ವಸ್ತುಗಳಲ್ಲಿ ಶಬ್ದ ಎಲ್ಲಿ ವೇಗವಾಗಿ ಚಲಿಸುತ್ತೆ ಸ್ಟೀಲ್ ಉಕ್ಕು ಏರ್ ಗಾಳಿ ವ್ಯಾಕ್ಯೂಮ್ ನಿರ್ವಾತ ವಾಟರ್ ನೀರು ಸೌಂಡ್ ಎಲ್ಲಿ ಫಾಸ್ಟಾಗಿ ಟ್ರಾವೆಲ್ ಆಗುತ್ತೆ ಅಂತ ಸೌಂಡ್ ಎಲ್ಲಿ ಫಾಸ್ಟಾಗಿ ಟ್ರಾವೆಲ್ ಆಗುತ್ತೆ ಶಬ್ದಕ್ಕೆ ಮಾಧ್ಯಮದ ಅವಶ್ಯಕತೆ ಇದೆ ಮೀಡಿಯಂ ಬೇಕು ವ್ಯಾಕ್ಯೂಮಲ್ಲಿ ಸೌಂಡ್ ಟ್ರಾವೆಲ್ ಆಗಲ್ಲ ನಿರ್ವಾತದಲ್ಲಿ ಸೌಂಡ್ ಟ್ರಾವೆಲ್
ಆಗೋದಿಲ್ಲ ವ್ಯಾಕ್ಯೂಮ್ನಲ್ಲಿ. ಅನಿಲ ಮಾಧ್ಯಮಕ್ಕಿಂತ ಫಾಸ್ಟ್ ಆಗಿ ಲಿಕ್ವಿಡ್ ದ್ರವ ಮಾಧ್ಯಮದಲ್ಲಿ ಟ್ರಾವೆಲ್ ಆಗುತ್ತೆ, ಲಿಕ್ವಿಡ್ಗಿಂತ ಫಾಸ್ಟ್ ಆಗಿ ಘನ ಮಾಧ್ಯಮದಲ್ಲಿ ಸೌಂಡ್ ಟ್ರಾವೆಲ್ ಆಗುತ್ತೆ. ಫಾಸ್ಟಾಗಿ ಟ್ರಾವೆಲ್ ಆಗ್ತದೆ, ಪಾರ್ಟಿಕಲ್ಸ್ ಕ್ಲೋಸ್ ಆಗಿ ಪ್ಯಾಕ್ ಆಗಿರೋದ್ರಿಂದ. ಏರ್ಗಿಂತ ವಾಟರ್, ವಾಟರ್ಗಿಂತ ಸ್ಟೀಲ್ನಲ್ಲಿ ಸೌಂಡ್ ಫಾಸ್ಟಾಗಿ ಟ್ರಾವೆಲ್ ಆಗುತ್ತೆ. ಕಣಗಳು ಹತ್ತತ್ರ ಇರುತ್ತಲ್ವಾ, ಪಾರ್ಟಿಕಲ್ಸ್ ವೈಬ್ರೇಷನ್ ಆಗಿ ಸೌಂಡ್ ಟ್ರಾವೆಲ್ ಆಗೋದಕ್ಕೆ ಈಸಿ ಆಗುತ್ತೆ, ಸುಲಭ ಆಗ್ತಾ ಹೋಗುತ್ತೆ. ಸ್ಟೀಲ್ ಉಕ್ಕು ಎ ನ್ಯೂ ಟೆಕ್ನಾಲಜಿ ವಿಚ್ ಪ್ರೊವೈಡ್ಸ್ ದ ಎಬಿಲಿಟಿ ಟು ಕ್ರಿಯೇಟ್ ಆನ್ ಆರ್ಟಿಫಿಷಿಯಲ್ ವರ್ಲ್ಡ್ ಆ್ಯಂಡ್ ಹ್ಯಾವ್ ಪೀಪಲ್ ಇಂಟರಾಕ್ಟ್ ವಿತ್ ಇಟ್ ಈಸ್ ಕಾಲ್ಡ್. ಕೃತಕ ಜಗತ್ತನ್ನು ಸೃಷ್ಟಿ ಮಾಡಿ ಅದರೊಂದಿಗೆ ಜನರು ಸಂವಹನ ನಡೆಸುವ ಸಾಮರ್ಥ್ಯ ಒದಗಿಸುವಂತಹ ಹೊಸ ತಂತ್ರಜ್ಞಾನಕ್ಕೇನಂತ ಕರೀತಾರೆ? ಟೆಲಿ ವರ್ಚುಯಾಲಿಟಿ, ವರ್ಚುಯಲ್ ರಿಯಾಲಿಟಿ, ಆಲ್ಟರ್ನೇಟ್ ರಿಯಾಲಿಟಿ, 3D ರಿಯಾಲಿಟಿ ಅಂತ ಹೇಳ್ತಾ ಇದ್ದಾರೆ. ಇವಾಗ ವಿಡಿಯೋ ಕಾಲ್ ಥರ ಮಾತಾಡ್ತಾ ಇದ್ದೀವಿ ತಾನೆ, ನಾನು ಮಾತಾಡೋದು ನಿಮಗೆ ಕಾಣಿಸ್ತಾ ಇದೆ, ನೀವು ಮೆಸೇಜ್ ಮಾಡೋದು ನನಗೆ ಗೊತ್ತಾಗ್ತಾ ಇದೆ, ಇದು ಒಂದು ರೀತಿಯ ಕಾನ್ವರ್ಸೇಷನ್. ಅದೇ ವರ್ಚುಯಲ್ ರಿಯಾಲಿಟಿ ಅಂತ ಹೇಳಿದ್ರೆ ನಿಮ್ಮದೇ ರೀತಿಯ, ನಿಮ್ಮದೇ ಆಕಾರದ ಅಥವಾ ನೀವು ಚೂಸ್ ಮಾಡಿರೋ ಆಕಾರದ ಒಬ್ಬ ವ್ಯಕ್ತಿ ಯಾವುದೋ ಜಾಗದಲ್ಲಿ ಇರ್ತಾನೆ. ಕೃತಕ ಸೃಷ್ಟಿ ಮಾಡಿರುವ ಜಗತ್ತಿನಲ್ಲಿ ನೀವು ಆ ಸಾಧನವನ್ನು ಕಣ್ಣಿಗೆ ಹಾಕೊಂಡಿದ್ರೆ ವರ್ಚುಯಲ್ ರಿಯಾಲಿಟಿ ಡಿವೈಸನ್ನು ನೀವು ಅಲ್ಲೇ ಇರೋ ಥರ ಭಾಸ ಆಗುತ್ತೆ. ಹಲವಾರು ಶಾಪಿಂಗ್ ಮಾಲ್ಗಳಲ್ಲಿ ಈ ವರ್ಚುಯಲ್ ರಿಯಾಲಿಟಿ ಗೇಮ್ಸ್ ಇರುತ್ತೆ, ಕಣ್ಣಿಗೆ ಹಾಕೊಂಡು ಆಡೋದು, ಯುದ್ಧ ಮಾಡ್ತಾ ಇರೋ ಥರ, ನೀವೇನೆ ರೋಲರ್ ಕೋಸ್ಟರ್ ಆಡ್ತಾ ಇರೋ ಥರ ಫೀಲ್ ಆಗುತ್ತಲ್ವಾ, ಅದು ವರ್ಚುಯಲ್ ರಿಯಾಲಿಟಿ. ವರ್ಚುಯಲ್ ಮಿಥ್ಯ, ನಿಜ ಅಲ್ಲ, ಬಟ್ ನಿಜ ಥರ ಭಾಸ ಆಗುತ್ತೆ. ವರ್ಚುಯಲ್ ರಿಯಾಲಿಟಿ VR ಆಗಿದೆ ಈ ತಂತ್ರಜ್ಞಾನ. ದ ಟೈಮ್ ಪೀರಿಯಡ್ ಆಫ್ ಎ ಸೆಕೆಂಡ್ ಪೆಂಡುಲಮ್ ಈಸ್, ಒಂದು ಸೆಕೆಂಡ್ ಲೋಲಕದ ಕಾಲಾವಧಿ ಎಷ್ಟಾಗಿರುತ್ತೆ? 1 ಸೆಕೆಂಡು, 2 ಸೆಕೆಂಡು, ಅರ್ಧ ಸೆಕೆಂಡು, 1.5 ಸೆಕೆಂಡ್ ಅಂತ ಹೇಳ್ತಾ ಇದ್ದಾರೆ. ಸೆಕೆಂಡ್ಸ್ ಪೆಂಡುಲಮ್, ಪೆಂಡುಲಮ್ ಹಿಂಗಿದೆ, ಈ ಕಡೆಯಿಂದ ಆ ಕಡೆ ಹೋಗಬೇಕು, ಹೋಗೋದಕ್ಕೆ 1 ಸೆಕೆಂಡು, ಬರೋದಕ್ಕೆ 1 ಸೆಕೆಂಡು, ಹೋಗಿ ವಾಪಸ್ ಬಂದ್ರೆ ಒಂದು ಟೈಮ್ ಪೀರಿಯಡ್, ಹೋಗೋದಕ್ಕೊಂದು ಬರೋದಕ್ಕೊಂದು ಎಷ್ಟಾಯಿತು ಟೋಟಲ್? 2 ಸೆಕೆಂಡ್, 2 ಸೆಕೆಂಡ್ಸ್ ಆಗಿರುತ್ತೆ. 2 ಸೆಕೆಂಡ್ಗಳು, 2 ಸೆಕೆಂಡ್ಸ್ ಆಗಿದೆ. ಇನ್ MRI ಮೆಷಿನ್ ವಿಚ್ ಒನ್ ಆಫ್ ದ ಫಾಲೋಯಿಂಗ್ ಈಸ್ ಯೂಸ್ಡ್, MRI ಮೆಷಿನಲ್ಲಿ ಏನನ್ನು ಬಳಕೆ ಮಾಡ್ತಾರೆ? ಸೌಂಡ್ ವೇವ್ ಧ್ವನಿ ತರಂಗ, ಎಕ್ಸ್ರೇ ಕ್ಷಕಿರಣ, ಅಲ್ಟ್ರಾಸೌಂಡ್ ವೇವ್ ಶ್ರವಣಾತೀತ ಧ್ವನಿ ತರಂಗ, ಮ್ಯಾಗ್ನೆಟಿಕ್ ವೇವ್ ಕಾಂತೀಯ ತರಂಗ ಅಂತ ಹೇಳ್ತಾ ಇದ್ದಾರೆ. MRI ಮೆಷಿನಲ್ಲಿ ಏನು ಬಳಕೆ ಮಾಡ್ತಾರೆ? ಮ್ಯಾಗ್ನೆಟಿಕ್ ರೆಸೊನೆನ್ಸ್ ಇಮೇಜಿಂಗ್ ಅಂತ ಕರೀತಾರೆ MRI. ಮನುಷ್ಯನ ದೇಹದ ಯಾವುದಾದ್ರೂ ಅಂಗ ಆಪರೇಟ್ ಮಾಡಿ ಒಳಗಡೆ ನೋಡೋದು ಬೇಡ, ಆ ಅಂಗದ ಲೇಯರ್ ಬೈ ಲೇಯರ್ ಇಮೇಜನ್ನು ಕೊಟ್ಬಿಡುತ್ತೆ. ಇದು ಯಾವುದಾದ್ರೂ ಭಾಗದಲ್ಲಿ ಏನಾದರೂ ತೊಂದರೆ ಆಗಿದ್ರೆ ಪತ್ತೆ ಹಚ್ಚೋದು ಸುಲಭ ಆಗಿರುತ್ತೆ. ನಮ್ಮ ಬೆನ್ನುಮೂಳೆ ಇದೆ ಅಲ್ವಾ, ಯಾವುದಾದ್ರೂ ಭಾಗದಲ್ಲಿ ಸವೆತ ಆಗಿದೆಯಾ ಅಥವಾ ಡಿಸ್ಕ್ ಬಲ್ಜ್ ಆಗಿದೆಯಾ, ಅದನ್ನು ಅಬ್ಸರ್ವ್ ಮಾಡಬಹುದು MRI ಸ್ಕ್ಯಾನಿಂಗಿಂದ. ಬ್ರೈನಲ್ಲಿ ಏನಾದರೂ ಇಂಟರ್ನಲ್ ಬ್ಲೀಡಿಂಗ್ ಆಗಿದ್ರೆ, ಮೆದುಳಿನಲ್ಲಿ ರಕ್ತಸ್ರಾವ ಸ್ಟ್ರೋಕ್ ಆಗುತ್ತಲ್ವಾ, ಬ್ರೈನ್ ಹ್ಯಾಮೊರೇಜ್ ಅಂತಾರೆ, ಅದನ್ನು MRI ಸ್ಕ್ಯಾನಿಂಗಿಂದ ಪತ್ತೆ ಹಚ್ಚಬಹುದು. ಓಕೆನಾ? ಮ್ಯಾಗ್ನೆಟಿಕ್ ರೆಸೊನೆನ್ಸ್ ಇಮೇಜಿಂಗ್ ಅಂತ ಕರೀತಾರೆ. ಕಾಂತೀಯ ತರಂಗ, ಮ್ಯಾಗ್ನೆಟಿಕ್ ವೇವ್ಸ್ ಅನ್ನು ಬಳಕೆ ಮಾಡಲಾಗ್ತಾ ಇದೆ. ಮ್ಯಾಗ್ನೆಟಿಕ್ ವೇವ್ಸ್, ಕಾಂತೀಯ ತರಂಗ, MRI. ಫಾರ್ ಎ ಪರ್ಸನ್ ಹ್ಯಾವಿಂಗ್ ಹೈಪರ್ ಮೆಟ್ರೋಪಿಯಾ ದ ನಿಯರ್ ಪಾಯಿಂಟ್ ಈಸ್, ಹೈಪರ್ ಮೆಟ್ರೋಪಿಯಾದಿಂದ ಬಳಲ್ತಾ ಇರುವ ವ್ಯಕ್ತಿಗೆ ಕಣ್ಣಿನ ಹತ್ತಿರದ ಬಿಂದು ಎಷ್ಟಿರುತ್ತೆ? ನಿಯರ್ ಪಾಯಿಂಟು ಗ್ರೇಟರ್ ದನ್ 25 ಸೆಂಟಿಮೀಟರ್, 25 ಸೆಂಟಿಮೀಟರ್ಗಿಂತ ಜಾಸ್ತಿ, ಗ್ರೇಟರ್ ದನ್ 50 ಸೆಂಟಿಮೀಟರ್, 50 ಸೆಂಟಿಮೀಟರ್ಗಿಂತ ಜಾಸ್ತಿ, ಲೆಸ್ ದನ್ 25 ಸೆಂಟಿಮೀಟರ್, ಇನ್ಫಿನಿಟಿ ಅಂತ ಹೇಳ್ತಾ ಇದ್ದಾರೆ. ಏನಾಗಿರುತ್ತೆ? 3 ಜನ ಇದ್ದಾರೆ ಅಂತ ತಿಳ್ಕೊಳ್ಳೋಣ. ಓಕೆನಾ? ಇವರು ಎ, ಇವರು ಬಿ, ಇವರು ಸಿ. ಎಗೆ ನಾರ್ಮಲ್ ವಿಷನ್ ಇದೆ, ನೀಟಾಗಿ ಕಾಣಿಸುತ್ತೆ ಅವ್ರಿಗೆ, ನಾರ್ಮಲ್ ವಿಷನ್ ಇದೆ. ಬಿ ಅವ್ರಿಗೆ ಮಯೋಪಿಯಾ, ಸಮೀಪ ದೃಷ್ಟಿ ಇದೆ.
ಸಿ ಅವರಿಗೆ ಹೈಪರ್ ಮೆಟ್ರೋಪಿಯಾ ಇದೆ, ಹೈಪರ್ ಮೆಟ್ರೋಪಿಯಾ ಇದೆ. ಓಕೆನಾ? ಮಿನಿಮಮ್ ಎಷ್ಟು ದೂರದಿಂದ ಸ್ಪಷ್ಟವಾಗಿ ಕಾಣಿಸುತ್ತೋ ಅದನ್ನು ಹತ್ತಿರದ ಬಿಂದು ಅಂತ ಕರೀತಾರೆ. ಹತ್ತಿರದ ಬಿಂದು 25 ಸೆಂಟಿಮೀಟರ್ ಇಂದ 25 ಸೆಂಟಿಮೀಟರ್ ಇಂದ ನೀಟಾಗಿ ಕಾಣಿಸುತ್ತೆ. 25 ಸೆಂಟಿಮೀಟರ್ ನಿಯರ್ ಪಾಯಿಂಟ್, ಹತ್ತಿರದ ಬಿಂದು. ಸಾಮಾನ್ಯವಾಗಿ ನೀಟಾಗಿ ಕಾಣಿಸ್ತಾ ಇರೋರಿಗೆ 25 ಸೆಂಟಿಮೀಟರ್ ಇಂದ ಇನ್ಫಿನಿಟಿ, ಅನಂತದ ತನಕ ನೋಡೋ ಕೆಪಾಸಿಟಿ ಇರುತ್ತೆ, ಇನ್ಫಿನಿಟಿ ತನಕ ನೋಡೋ ಸಾಮರ್ಥ್ಯ ಇರುತ್ತೆ. ಅದೇ ಮಯೋಪಿಯಾ ಅಂತ ಹೇಳಿದ್ರೆ ಹತ್ತಿರದ್ದು ಚೆನ್ನಾಗಿ ಕಾಣಿಸುತ್ತೆ, ದೂರ ಚೆನ್ನಾಗಿ ಕಾಣಿಸಲ್ಲ. 25 ಸೆಂಟಿಮೀಟರ್ ಇಂದ 25 ಸೆಂಟಿಮೀಟರ್ ಇಂದ ನೀಟಾಗಿ ಕಾಣಿಸ್ತಾ ಇಲ್ಲ, ದೂರದ್ದು ನೀಟಾಗಿ ಕಾಣಿಸ್ತಾ ಇಲ್ಲ, ದೂರದ್ದು ನೀಟಾಗಿ ಕಾಣಿಸ್ತಾ ಇಲ್ಲ. ಹೈಪರ್ ಮೆಟ್ರೋಪಿಯಾ ಅಂದ್ರೆ ಹತ್ತಿರದ್ದು ನೀಟಾಗಿ ಕಾಣಿಸ್ತಾ ಇಲ್ಲ, ದೂರ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ದೂರದೃಷ್ಟಿ ಅಂತಾರೆ. ದೂರ ಚೆನ್ನಾಗಿ ಕಾಣಿಸ್ತಾ ಇದೆ, ಹತ್ರ ಇರೋ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಹೈಪರ್ ಮೆಟ್ರೋಪಿಯಾ. ಇವ್ರಿಗೇನಾಗಿರುತ್ತೆ, ನಿಯರ್ ಪಾಯಿಂಟು 25 ಸೆಂಟಿಮೀಟರ್ ಇಂದ ಸ್ವಲ್ಪ ದೂರ ಹೋಗ್ಬಿಟ್ಟಿರುತ್ತೆ. 25 ಸೆಂಟಿಮೀಟರ್ ಇಂದ ಸ್ವಲ್ಪ ದೂರದ್ದು ನೀಟಾಗಿ ಕಾಣಿಸ್ತಾ ಇರಲ್ಲ. ಗ್ರೇಟರ್ ದೆನ್ 25 ಸೆಂಟಿಮೀಟರ್ ಸರಿಯಾದ ಉತ್ತರ. 25 ಸೆಂಟಿಮೀಟರ್ಗಿಂತ ಸ್ವಲ್ಪ ಮುಂದೆ ಹೋಗಿರುತ್ತೆ, ಹತ್ತಿರದ ಬಿಂದು ನಿಯರ್ ಪಾಯಿಂಟ್, ಹತ್ತಿರ ಇರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇರಲ್ಲ. ಸಮೀಪ ದೃಷ್ಟಿ ಮಯೋಪಿಯಾ ಸರಿ ಮಾಡೋದಕ್ಕೆ ನಿಮ್ನ ಮಸೂರ ಕಾನ್ಕೇವ್ ಲೆನ್ಸ್ ಬಳಕೆ ಮಾಡಲಾಗುತ್ತೆ. ಹೈಪರ್ ಮೆಟ್ರೋಪಿಯಾ ದೂರದೃಷ್ಟಿ ಸರಿ ಮಾಡೋದಕ್ಕೆ ಪೀನ ಮಸೂರ ಕಾನ್ವೆಕ್ಸ್ ಲೆನ್ಸ್ ಬಳಕೆ ಮಾಡಲಾಗುತ್ತೆ. ಸಾನಿದಾಪ ಗೊತ್ತಿರಲಿ. ಸಮೀಪ ದೃಷ್ಟಿ ನಿಮ್ನ ಮಸೂರ, ದೂರದೃಷ್ಟಿ ಪೀನ ಮಸೂರ. ಅಮೌಂಟ್ ಆಫ್ ವಾಟರ್ ವೇಪರ್ ಇನ್ ದ ಅಟ್ಮಾಸ್ಫಿಯರ್ ಈಸ್ ಮೆಷರ್ಡ್ ಇನ್ ಟರ್ಮ್ಸ್ ಆಫ್, ವಾತಾವರಣದಲ್ಲಿರುವ ನೀರಾವಿಯ ಪ್ರಮಾಣವನ್ನು ಯಾವುದರಲ್ಲಿ ಅಳೆಯಲಾಗುತ್ತೆ? ಹ್ಯುಮಿಡಿಟಿ, ಆರ್ದ್ರತೆ, ಡ್ರಾಪ್ಲೆಟ್ ನೀರಿನ ಹನಿಗಳು, ಸ್ಮಾಗ್ ಮಂಜು, ಆಲ್ ಆಫ್ ದ ಅಬೋವ್ ಅಂತ ಹೇಳ್ತಾ ಇದ್ದಾರೆ. ನೀರಿನಲ್ಲಿರುವಂತಹ ತೇವಾಂಶ ಯಾವ ಇನ್ಸ್ಟ್ರೂಮೆಂಟ್ ಹೆಲ್ಪ್ ಇಂದ ಮೆಷರ್ ಮಾಡ್ತಾರೆ? ಸೈಕ್ರೋಮೀಟರ್, ಸೈಕ್ರೋಮೀಟರ್ ಸಹಾಯದಿಂದ ಅಳೆಯಲಾಗುತ್ತೆ. ಸಾಪೇಕ್ಷ ಆರ್ದ್ರತೆ, ರಿಲೇಟಿವ್ ಹ್ಯುಮಿಡಿಟಿಯನ್ನು ಹೈಗ್ರೋಮೀಟರ್ ಹೆಲ್ಪಿಂದ ಮೆಷರ್ ಮಾಡ್ತಾರೆ. ಹೈಗ್ರೋಮೀಟರ್ ಸಾಪೇಕ್ಷ ಆರ್ದ್ರತೆ, ರಿಲೇಟಿವ್ ಹ್ಯುಮಿಡಿಟಿಯನ್ನು, ರಿಲೇಟಿವ್ ಹ್ಯುಮಿಡಿಟಿ ಸಾಪೇಕ್ಷ ಆರ್ದ್ರತೆ ಹೈಗ್ರೋಮೀಟರ್, ಆರ್ದ್ರತೆ ಸೈಕ್ರೋಮೀಟರ್, ಹ್ಯುಮಿಡಿಟಿ ಆರ್ದ್ರತೆ ಆಗಿರುತ್ತೆ. ನೀರಾವಿಯ ಪ್ರಮಾಣ, ಗಾಳಿಯಲ್ಲಿರುವ ತೇವಾಂಶದ ಪ್ರಮಾಣ ಆರ್ದ್ರತೆ. ನೇಮ್ ದ ಪ್ರೊಸೆಸ್ ಆಫ್ ಪ್ರೊಡಕ್ಷನ್ ಆಫ್ ಎನರ್ಜಿ ಇನ್ ದ ಸನ್. ಸೂರ್ಯನಲ್ಲಿ ಶಕ್ತಿ ಉತ್ಪಾದನೆ ಮಾಡುವ ಪ್ರಕ್ರಿಯೆಯ ಹೆಸರೇನು ಅಂತ ಕೇಳ್ತಾ ಇದ್ದಾರೆ. ನ್ಯೂಕ್ಲಿಯಾರ್ ಫಿಷನ್, ಪರಮಾಣು ವಿದಳನ, ರೇಡಿಯೋ ಆಕ್ಟಿವಿಟಿ, ವಿಕಿರಣಶೀಲತೆ, ನ್ಯೂಕ್ಲಿಯಾರ್ ಫ್ಯೂಷನ್, ಸಮ್ಮಿಲನ, ಅಯನೈಸೇಷನ್ ಅಂತ ಹೇಳ್ತಾ ಇದ್ದಾರೆ. ನ್ಯೂಕ್ಲಿಯಾರ್ ರಿಯಾಕ್ಟರ್ ಮತ್ತು ಆಟಮ್ ಬಾಂಬ್ನಲ್ಲಿ ವಿದಳನ ನಡೆಯುತ್ತೆ. ಆಟಮ್ ಬಾಂಬು ಮತ್ತು ಅಣುಸ್ಥಾವರದಲ್ಲಿ ವಿದಳನ, ಹೈಡ್ರೋಜನ್ ಬಾಂಬು ಮತ್ತು ಸೂರ್ಯ ಹಾಗೂ ನಕ್ಷತ್ರಗಳಲ್ಲಿ ಸಮ್ಮಿಲನ. ಹೈಡ್ರೋಜನ್ ಬಾಂಬ್ ಹಾಗೂ ಸೂರ್ಯನಲ್ಲಿ ಸಮ್ಮಿಲನ ಪ್ರಕ್ರಿಯೆ, ಫ್ಯೂಷನ್ ರಿಯಾಕ್ಷನ್ ನಡೆಯುತ್ತೆ. ಅನ್ಕಂಟ್ರೋಲ್ಡ್ ನ್ಯೂಕ್ಲಿಯಾರ್ ಫ್ಯೂಷನ್ ರಿಯಾಕ್ಷನ್, ವಿದಳನಕ್ಕಿಂತ ಸಮ್ಮಿಲನದಲ್ಲಿ ಹೆಚ್ಚಿನ ಪ್ರಮಾಣದ ಶಕ್ತಿ ಬಿಡುಗಡೆ ಆಗುತ್ತೆ. ಫಿಷನ್ಗಿಂತ ಫ್ಯೂಷನ್ನಲ್ಲಿ ಎನಾರ್ಮಸ್ ಅಮೌಂಟ್ ಆಫ್ ಎನರ್ಜಿ ಉತ್ಪಾದನೆ ಆಗುತ್ತೆ. ಗೊತ್ತಿರಲಿ. ಎ ಸ್ಪೆರಿಕಲ್ ಬಾಲ್ ಮೇಡ್ ಆಫ್ ಸ್ಟೀಲ್ ವೆನ್ ಅ ಡ್ರಾಪ್ಡ್ ಇನ್ ಮರ್ಕ್ಯೂರಿ ಕಂಟೈನರ್ ವಿಲ್. ಸಂಜೆ ಪ್ಲಸ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡ್ಕೊಳ್ತಾ ಇದ್ವಿ. ಮೆಟಲ್ ನಾನ್ ಮೆಟಲ್ ಕ್ಲಾಸ್ ಇತ್ತು. ಆ ಕ್ಲಾಸ್ನಲ್ಲಿ ಒಂದು ಲೋಹ ಮತ್ತೊಂದು ಲೋಹದ ಜೊತೆಗೆ ಮಿಕ್ಸ್ ಆಗ್ಬಿಟ್ಟು ಫಾರ್ಮೇಷನ್ ಆಗೋದಕ್ಕೆ ಅಲಾಯ್ ಮಿಶ್ರ ಲೋಹ ಅಂತ ಕರೀತಾರೆ. ಬೇಸ್ ಮೆಟಲ್ ಮೆಲ್ಟ್ ಮಾಡಿ ಅದರೊಳಗಡೆ ಬೇರೆ ಲೋಹ ಮೆಲ್ಟ್ ಮಾಡಿ ಮಿಕ್ಸ್ ಮಾಡಿ ಕೂಲ್ ಮಾಡಿದ್ರೆ ಅಲಾಯ್ ಮಿಶ್ರ ಲೋಹ ತಯಾರಾಗುತ್ತೆ. ಪಾದರಸದೊಂದಿಗೆ ಬೇರೆ ಲೋಹ ಮಿಕ್ಸ್ ಆಗಿ ಆ ಅಲಾಯ್ ತಯಾರಾಗುತ್ತಲ್ವ, ಅದನ್ನ ಅಮಾಲ್ಗಮ್ ಅಂತ ಕರೀತಾರೆ ಅಂತ ಡಿಸ್ಕಸ್ ಮಾಡ್ತಾ ಇದ್ವಿ. ಅಮಾಲ್ಗಮ್, ಪಾದರಸದೊಂದಿಗೆ ಬೇರೆ ಲೋಹ ಮಿಕ್ಸ್ ಆಗಿ ತಯಾರಾಗ್ತಾ ಇರುವಂಥದ್ದು ಅಮಾಲ್ಗಮ್ ಆಗಿರುತ್ತೆ. ಪಾದರಸ ಕಬ್ಬಿಣದೊಂದಿಗೆ ಅಮಾಲ್ಗಮ್ ಫಾರ್ಮೇಷನ್ ಮಾಡಲ್ಲ. ಕಬ್ಬಿಣದೊಂದಿಗೆ ಅಮಾಲ್ಗಮ್ ಫಾರ್ಮೇಷನ್ ಮಾಡೋದಿಲ್ಲ. ಐರನ್ನು, ಪ್ಲಾಟಿನಮ್ಮು, ಟಂಗ್ಸ್ಟನ್ನು ಹಾಗೂ ಟೆಂಟಾಲಮ್, ಐರನ್, ಟಂಗ್ಸ್ಟನ್, ಪ್ಲಾಟಿನಮ್ ಹಾಗೂ ಟೆಂಟಾಲಮ್ ಜೊತೆಗೆ ಅಮಾಲ್ಗಮ್ ಫಾರ್ಮೇಷನ್ ಮಾಡಲ್ಲ. ಹಾಗಾದ್ರೆ ಪಾದರಸದೊಳಗಡೆ ಕಬ್ಬಿಣ ಪೀಸ್ ಹಾಕಿದ್ರೆ ಏನಾಗುತ್ತೆ?
sink in mercury mulugutta, will be on the surface of the mercury telutta, will be partly immersed in mercury swalpa mulugutta, will dissolve in mercury in helta idare. Dissolve chance illa, amalgam formation in aagta illa. ಪಾದರಸದ ಸಾಂದ್ರತೆ ಕಬ್ಬಿಣದ ಸಾಂದ್ರತೆಗಿಂತ ಹೆಚ್ಚು, ಐರನ್ ಡೆನ್ಸಿಟಿಗಿಂತ ಮರ್ಕ್ಯೂರಿ ಡೆನ್ಸಿಟಿ ಜಾಸ್ತಿ ಇದೆ, ಹಾಗಾಗಿ ಪಾದರಸದಲ್ಲಿ ಕಬ್ಬಿಣದ ತುಂಡು ತೇಲುತ್ತೆ. ಮರ್ಕ್ಯೂರಿ ಪಾದರಸದಲ್ಲಿ ಕಬ್ಬಿಣದ ತುಂಡು ಫ್ಲೋಟ್ ಆಗುತ್ತೆ, ತೇಲುತ್ತೆ, ಸರ್ಫೇಸಲ್ಲಿ ಇರುತ್ತೆ, ಫ್ಲೋಟ್ ಆಗುತ್ತೆ. ಕಬ್ಬಿಣದ ಡೆನ್ಸಿಟಿ ಸಾಂದ್ರತೆ 7.5-8 ರೇಂಜಲ್ಲಿ ಕಂಡು ಬಂದರೆ ಗ್ರಾಮ್ ಪರ್ ಸೆಂಟಿಮೀಟರ್ ಕ್ಯೂಬು, ಪಾದರಸದು 13.534 ಗ್ರಾಮ್ ಪರ್ ಸೆಂಟಿಮೀಟರ್ ಕ್ಯೂಬ್ ರೇಂಜಲ್ಲಿ ಕಂಡು ಬರುತ್ತೆ. ಡೆನ್ಸಿಟಿ ಮರ್ಕ್ಯೂರಿದು ಜಾಸ್ತಿ, ಗ್ರೇಟರ್ ಸ್ಟೀಲ್ಗಿಂತ. ಇನ್ ದ ಆಬ್ಸೆನ್ಸ್ ಆಫ್ ಓಝೋನ್ ಲೇಯರ್ ವಿಚ್ ರೇಸ್ ವಿಲ್ ಎಂಟರ್ ಇನ್ ಟು ಅಟ್ಮಾಸ್ಫಿಯರ್. ಭೂಮಿಯ ಸುತ್ತ ಓಝೋನ್ ಪದರ ಇಲ್ಲ ಅಂತ ಹೇಳಿದ್ರೆ ಯಾವ ಕಿರಣಗಳು ಭೂಮಿಯ ವಾತಾವರಣವನ್ನು ಎಂಟರ್ ಆಗುತ್ತೆ? ಹಾನಿಕಾರಕ, ಹಾರ್ಮ್ಫುಲ್ ಇದು, ಸ್ಕಿನ್ ರಿಲೇಟೆಡ್ ಡಿಸೀಸಸ್ಸು ಹಾಗೆ ಕ್ಯಾನ್ಸರ್ ಎಟ್ಸೆಟ್ರಾ ಉಂಟಾಗಬಹುದು. ಇನ್ಫ್ರಾರೆಡ್ ರೇಡಿಯೇಷನ್ ಅವಗೆಂಪು ಕಿರಣ, ವಿಸಿಬಲ್ ರೇಸ್ ಗೋಚರ ಕಿರಣ, ಅಲ್ಟ್ರಾವಯೊಲೆಟ್ ರೇಸ್ ನೇರಳಾತೀತ ಕಿರಣ, ಎಕ್ಸ್ ರೇ ಕ್ಷ ಕಿರಣ ಅಂತ ಹೇಳ್ತಾ ಇದ್ದಾರೆ. ಓಝೋನ್ ಲೇಯರ್ ಇಲ್ಲ ಅಂದ್ರೆ ಯಾವ ಕಿರಣ ಭೂಮಿಯ ವಾತಾವರಣವನ್ನ ತಲುಪುತ್ತೆ? ಓಝೋನ್ ಲೇಯರ್ ಇಲ್ಲ ಅಂದ್ರೆ ನೇರಳಾತೀತ ಕಿರಣ, ಅಲ್ಟ್ರಾವಯೊಲೆಟ್ ರೇಡಿಯೇಷನ್, ಹಾರ್ಮ್ಫುಲ್ ಯು ವಿ ರೇಡಿಯೇಷನ್ ಅನ್ನ ತಡೆಹಿಡಿಯುತ್ತೆ ಓಝೋನ್ ಲೇಯರ್. ಭೂಮಿಯ ವಾತಾವರಣದ ಪದರ ಸ್ಟ್ರಾಟೋಸ್ಪಿಯರ್ನಲ್ಲಿ ಓಝೋನ್ ಲೇಯರ್ ಕಂಡುಬರುತ್ತೆ. ಸ್ಟ್ರಾಟೋಸ್ಪಿಯರ್ನಲ್ಲಿ ಓಝೋನ್ ಲೇಯರ್ ಕಂಡುಬರುತ್ತೆ. ಕೇವಲ 3 mm ಅಷ್ಟು ಥಿಕ್ನೆಸ್ ಇದೆ, 3 mm ಥಿಕ್ನೆಸ್ ಇದೆ ಓಝೋನ್ ಲೇಯರ್. ಇದನ್ನ ಓಝೋನ್ ಲೇಯರ್ ಥಿಕ್ನೆಸ್ಸನ್ನು ಡಾಪ್ಸನ್ ಯೂನಿಟ್ಸ್ ಅಲ್ಲಿ ಹೇಳ್ತಾರೆ. 3 mm ಅಂದರೆ 300 Dobson, 300 Dobson ಆಗಿರುತ್ತೆ, 300 Dobson ಆಗಿರುತ್ತೆ. ದ ಫಿಲಮೆಂಟ್ ಆಫ್ ಎಲೆಕ್ಟ್ರಿಕ್ ಬಲ್ಬ್ ಈಸ್ ಮೇಡ್ ಅಪ್ ಆಫ್, ವಿದ್ಯುತ್ ಬಲ್ಬಿನ ಫಿಲಮೆಂಟ್ ಯಾವುದರಿಂದ ಮಾಡಲ್ಪಟ್ಟಿದೆ? ಕಾಪರ್, ತಾಮ್ರ, ನೈಕ್ರೋಮ್, ಲೆಡ್, ಸೀಸಾ, ಟಂಗ್ಸ್ಟನ್ ಅಂತ ಹೇಳ್ತಾ ಇದ್ದಾರೆ. ಥಾಮಸ್ ಆಲ್ವಾ ಎಡಿಸನ್ ಅವರು ಎಲೆಕ್ಟ್ರಿಕ್ ಬಲ್ಬ್ ಡಿಸ್ಕವರ್ ಮಾಡಿದ್ರು. ಥಾಮಸ್ ಆಲ್ವಾ ಎಡಿಸನ್ ಅವರು ಬಲ್ಬ್ ಡಿಸ್ಕವರ್ ಮಾಡಿದ್ದಾರೆ. ಬಲ್ಬ್ ಒಳಗಡೆ ಫಿಲಮೆಂಟ್ ಇರುತ್ತೆ, ಯಾವ್ದರಿಂದ ಮಾಡಲ್ಪಟ್ಟಿರುತ್ತೆ? ಹೈ ಮೆಲ್ಟಿಂಗ್ ಪಾಯಿಂಟ್ ಹೊಂದಿರುವ ಟಂಗ್ಸ್ಟನ್ ಇಂದ ಮಾಡಲ್ಪಟ್ಟಿದೆ, ತುಂಬಾ ಹೆಚ್ಚಿನ ಕರಗುವ ಬಿಂದು ಹೊಂದಿರುವ. ಎಷ್ಟು ಮೆಲ್ಟಿಂಗ್ ಪಾಯಿಂಟು ಹೇಳಿ ಗೊತ್ತಿದ್ರ? ಹೈ ಮೆಲ್ಟಿಂಗ್ ಪಾಯಿಂಟ್ ಇದೆ ಅಂತ ಇದನ್ನು ಬಳಕೆ ಮಾಡ್ತಾ ಇರೋದು. 3422 ಡಿಗ್ರಿ ಸೆಲ್ಸಿಯಸ್, ಅಷ್ಟೊಂದು ಜಾಸ್ತಿ ಮೆಲ್ಟಿಂಗ್ ಪಾಯಿಂಟ್ ಇದೆ, ಅದಕ್ಕೆ ಟಂಗ್ಸ್ಟನ್ ಯೂಸ್ ಮಾಡ್ತಾ ಇದ್ದಾರೆ. ಆಮೇಲೆ ಇದ್ರೊಳಗಡೆ ಯಾವ ಅನಿಲ ಫಿಲ್ ಮಾಡಿರ್ತಾರೆ ಅಂತ ಕೇಳಿದ್ರೆ ಅನಿಲ, ಆರ್ಗನ್ ಜಡಾನಿಲ, ಇನರ್ಟ್ ಗ್ಯಾಸ್, ಆರ್ಗನ್ ಫಿಲ್ ಮಾಡಿರ್ತಾರೆ ಅಥವಾ ನೈಟ್ರೋಜನ್ ಫಿಲ್ ಮಾಡಬಹುದು. ಎಕ್ಸಾಮ್ನಲ್ಲಿ ಆರ್ಗನ್ ನೈಟ್ರೋಜನ್ ಎರಡು ಆಪ್ಷನ್ ಕೊಟ್ಟರೆ ಆರ್ಗನ್ ಚೂಸ್ ಮಾಡಿ, ಆರ್ಗನ್ ಚೂಸ್ ಮಾಡಿ. ಆರ್ಗನ್ ಕೊಡದ ನೈಟ್ರೋಜನ್ ಕೊಟ್ಟಿದ್ರೆ ಅವಾಗ ನೈಟ್ರೋಜನ್ ಚೂಸ್ ಮಾಡಿ, ಓಕೆನಾ? ನೈಕ್ರೋಮ್ ಎಲ್ಲೋ ಕೇಳಿದಿರಲ್ವ, ಇಲ್ಲಿ ಎಲೆಕ್ಟ್ರಿಕ್ ಹೀಟಿಂಗ್ ಕಾಯಿಲ್, ವಿದ್ಯುತ್ ತಾಪನ ಸುರುಳಿಯಲ್ಲಿ ನೈಕ್ರೋಮ್ ಬಳಕೆ ಮಾಡಲಾಗುತ್ತೆ, ಹೀಟಿಂಗ್ ಕಾಯಿಲ್. ಟಂಗ್ಸ್ಟನ್ ಸಿಂಬಲ್ ಡಬ್ಲ್ಯೂ ಅಲ್ವಾ? ಡಬ್ಲ್ಯೂ ಯಾಕೆ ಅಂದ್ರೆ, ಡಬ್ಲ್ಯೂ ಅಂದ್ರೆ ವೋಲ್ಫ್ರಾಮ್ ಆಗಿರುತ್ತೆ, ವೋಲ್ಫ್ರಾಮ್ ಡಬ್ಲ್ಯೂ ಅಂದ್ರೆ. ವಿಚ್ ಅಮಂಗ್ ದ ಫಾಲೋಯಿಂಗ್ ಈಸ್ ಅ ಕಾರ್ಬೋಹೈಡ್ರೇಟ್, ಈ ಕೆಳಗಿನವುಗಳಲ್ಲಿ ಯಾವುದು ಕಾರ್ಬೋಹೈಡ್ರೇಟ್ ಆಗಿದೆ? ನೈಲಾನು, ಕೇನ್ ಶುಗರ್, ಟರ್ಪೆಂಟೈನು, ಹೈಡ್ರೋಜನ್ ಪೆರಾಕ್ಸೈಡ್ ಅಂತ ಹೇಳ್ತಾ ಇದ್ದಾರೆ. ಕೇವಲ ಕಾರ್ಬನ್, ಹೈಡ್ರೋಜನ್ ಹಾಗೂ ಆಕ್ಸಿಜನ್ ಇಂದ ಮಾಡಲ್ಪಟ್ಟಿರಬೇಕು. ಕಾರ್ಬನ್, ಹೈಡ್ರೋಜನ್, ಆಕ್ಸಿಜನ್ ಇಂದ ಕಾರ್ಬೋಹೈಡ್ರೇಟ್ ಅಂದ್ರೆ. ಯಾವುದು ಕಾರ್ಬೋಹೈಡ್ರೇಟ್ ಆಗಿದೆ? ನೈಲಾನು ಸಿಂಥೆಟಿಕ್ ಮೆಟೀರಿಯಲ್, ಸಂಶ್ಲೇಷಿತ ವಸ್ತು. ಕೇನ್ ಶುಗರ್, ಕಬ್ಬು, ಕಾರ್ಬೋಹೈಡ್ರೇಟ್ ಆಗಿದೆ. ಕಬ್ಬಿನಲ್ಲಿ ಯಾವ ಶುಗರ್ ಕಂಡು ಬರುತ್ತ? ಕಬ್ಬಿನಲ್ಲಿ
ಸುಕ್ರೋಸ್ ಕಬ್ಬು ಬೆಲ್ಲ ಸಕ್ಕರೆಯಲ್ಲಿ ಸುಕ್ರೋಸ್ ಇದೆ, ಸುಕ್ರೋಸು ಡೈಸ್ಯಾಕರೈಡ್, ಎರಡು ಮಾನೋಸ್ಯಾಕರೈಡ್ಗಳು ಜೊತೆಯಲ್ಲಿ ಸೇರಿಕೊಂಡು ಡೈಸ್ಯಾಕರೈಡ್ ತಯಾರಾಗುತ್ತೆ. ಗ್ಲೂಕೋಸ್ ಹಾಗೂ ಫ್ರಕ್ಟೋಸಿನ ಡೈಸ್ಯಾಕರೈಡ್, ಗ್ಲೂಕೋಸ್ ಹಾಗೂ ಫ್ರಕ್ಟೋಸಿನ ಡೈಸ್ಯಾಕರೈಡ್ ಆಗಿರುತ್ತೆ. ಗ್ಲೂಕೋಸ್ ಮತ್ತು ಫ್ರಕ್ಟೋಸ್ ಮತ್ತು ನೆಕ್ಸ್ಟು, ವಿಚ್ ಆಫ್ ದ ಫಾಲೋಯಿಂಗ್ ಗ್ಯಾಸಸ್ ಈಸ್ ಪ್ರೆಸೆಂಟ್ ಅಂಡರ್ ಪ್ರೆಷರ್ ಇನ್ ಸಾಫ್ಟ್ ಡ್ರಿಂಕ್ಸ್? ತಂಪು ಪಾನೀಯದಲ್ಲಿ ಯಾವ ಅನಿಲವನ್ನು ಪ್ರೆಷರೈಸ್ ಮಾಡಿ ಸ್ಟೋರ್ ಮಾಡಿ ಇಡಲಾಗಿದೆ? ಸಾಫ್ಟ್ ಡ್ರಿಂಕ್ಸ್ ತಂಪು ಪಾನೀಯದಲ್ಲಿ ಆಕ್ಸಿಜನ್ನು, ನೈಟ್ರೋಜನ್ನು, ಕಾರ್ಬನ್ ಡೈ ಆಕ್ಸೈಡು, ನೈಟ್ರಸ್ ಆಕ್ಸೈಡು? ತಂಪು ಪಾನೀಯದಲ್ಲಿ ಸಾಫ್ಟ್ ಡ್ರಿಂಕ್ಸ್ನಲ್ಲಿ ಕಾರ್ಬನ್ ಡೈ ಆಕ್ಸೈಡ್ ಅನ್ನ ಪ್ರೆಷರೈಸ್ ಮಾಡಿ ಸ್ಟೋರ್ ಮಾಡಿ ಇಟ್ಟಿರ್ತಾರೆ, ಇಂಗಾಲದ ಡೈ ಆಕ್ಸೈಡ್ ಅನ್ನ ಪ್ರೆಷರೈಸ್ ಮಾಡಿ ಸ್ಟೋರ್ ಮಾಡಿಟ್ಟಿರ್ತಾರೆ. ಯಾವ ಆಮ್ಲ ಕಂಡು ಬರುತ್ತೆ ಸಾಫ್ಟ್ ಡ್ರಿಂಕ್ಸ್ ಅಲ್ಲಿ ಅಂತ ಕೇಳಿದ್ರೆ, ಸಾಫ್ಟ್ ಡ್ರಿಂಕ್ಸ್ ನಲ್ಲಿ ಕಾರ್ಬೋನಿಕ್ ಆಮ್ಲ ಕಂಡು ಬರುತ್ತೆ, ಕಾರ್ಬೋನಿಕ್ ಆಸಿಡ್ ಕಂಡು ಬರುತ್ತೆ, ಕಾರ್ಬೋನಿಕ್ ಆಮ್ಲ ಕಂಡು ಬರುತ್ತೆ ಸಾಫ್ಟ್ ಡ್ರಿಂಕ್ಸ್ ನಲ್ಲಿ. ಸಿಲ್ಕ್ ಫೈಬರ್ ಕೆಮಿಕಲಿ ಈಸ್, ರೇಷ್ಮೆ ನಾರು ರಾಸಾಯನಿಕವಾಗಿ ಏನಾಗಿದೆ? ಕಾರ್ಬೋಹೈಡ್ರೇಟ್, ಫ್ಯಾಟ್, ಪ್ರೋಟೀನ್, ಸೆಲ್ಯುಲೋಸ್, ರೇಷ್ಮೆ ನಾರು ಏನಾಗಿದೆ ಸಿಲ್ಕ್ ಫೈಬರ್ ಅಂತ ಕೇಳ್ತಾ ಇದ್ದಾರೆ. ರಾಸಾಯನಿಕವಾಗಿ ರೇಷ್ಮೆ ನಾರು ಏನಾಗಿರುತ್ತೆ? ಸಿಲ್ಕ್ ಫೈಬರ್ ರೇಷ್ಮೆ ನಾರು ಹಾಗೂ ಜೇಡದ ಬಲೆ ಎರಡೂ ಕೂಡ ಪ್ರೋಟೀನ್ ಆಗಿರುತ್ತೆ. ಜೇಡದ ಬಲೆ ಕೂಡ ಪ್ರೋಟೀನು, ರೇಷ್ಮೆ ನಾರು ಕೂಡ ಪ್ರೋಟೀನ್ ಆಗಿರುತ್ತೆ. ಒಳಗಡೆ ಫಿಬ್ರಾಯಿನ್ ಅನ್ನುವ ಪ್ರೋಟೀನ್, ಫಿಬ್ರಾಯಿನ್ ಅನ್ನುವಂತಹ ಪ್ರೋಟೀನ್, ಹೊರಗಡೆ ಸೆರಿಸಿನ್ ಅನ್ನುವಂತಹ ಪ್ರೋಟೀನ್ ಇಂದ ಮಾಡಲ್ಪಟ್ಟಿದೆ ರೇಷ್ಮೆ ನಾರು. ಆ ರೇಷ್ಮೆ ಹುಳುವಿನ ಬಾಯಿಂದ ಒಂದು ಲಿಕ್ವಿಡ್ ಹೊರಗಡೆ ಬರ್ತಾ ಇದೆ, ಅದು ಪ್ರೋಟೀನ್. ಗಾಳಿ ಕಾಂಟ್ಯಾಕ್ಟಿಗೆ ಬಂದಾಗ ಆ ಲಿಕ್ವಿಡ್ ಏನಾಗುತ್ತೆ, ದಾರದ ರೂಪಕ್ಕೆ, ಸಿಲ್ಕ್ ಫೈಬರ್ ರೂಪಕ್ಕೆ ಕನ್ವರ್ಟ್ ಆಗ್ತಾ ಇದೆ, ಡ್ರೈ ಆಗ್ಬಿಟ್ಟು ಪ್ರೋಟೀನ್. ಆಕ್ಸಿಜನ್ ಲಿಬರೇಟೆಡ್ ಡ್ಯೂರಿಂಗ್ ಫೋಟೋಸಿಂಥಸಿಸ್ ಈಸ್ ಕಮಿಂಗ್ ಫ್ರಮ್, ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಸಮಯದಲ್ಲಿ ಬಿಡುಗಡೆ ಆದ ಆಮ್ಲಜನಕ ಎಲ್ಲಿಂದ ಬರುತ್ತೆ? ಕಾರ್ಬನ್ ಡೈಆಕ್ಸೈಡು, ವಾಟರು, ಬ್ರೇಕ್ ಡೌನ್ ಆಫ್ ಕ್ಲೋರೋಫಿಲ್ಲು, ಅಟ್ಮಾಸ್ಫಿಯರ್ ಅಂತ ಹೇಳ್ತಾ ಇದ್ದಾರೆ. ನಾಲ್ಕು ಐಟಮ್ ಬೇಕು ಫೋಟೋಸಿಂಥಸಿಸ್ ಆಗೋದಕ್ಕೆ. ಏನು? ವಾತಾವರಣದಿಂದ ಇಂಗಾಲದ ಡೈ ಆಕ್ಸೈಡನ್ನು ಸ್ಟೊಮ್ಯಾಟೊ ಮೂಲಕ ಒಳಗಡೆ ತಗೊಳ್ಳಲಾಗುತ್ತೆ, ಬೇರಿನಿಂದ ಹೀರಲ್ಪಟ್ಟು ಕ್ಸೈಲಮ್ನ ಮೂಲಕ ನೀರನ್ನು ಎಲೆಗೆ ತೆಗೆದುಕೊಳ್ಳಲಾಗುತ್ತೆ ಕ್ಲೋರೋಪ್ಲಾಸ್ಟಿಗೆ. ನೆಕ್ಸ್ಟು, ಸನ್ಲೈಟ್ ಸೂರ್ಯನ ಬೆಳಕು ಬೇಕು ಪ್ರೈಮರಿ ಸೋರ್ಸ್ ಆಫ್ ಎನರ್ಜಿ ಪ್ರಪಂಚದ ಎಲ್ಲ ಜೀವಿಗಳಿಗೆ, ಹಾಗೂ ಸನ್ಲೈಟನ್ನು ಕ್ಯಾಪ್ಚರ್ ಮಾಡೋ ಕೆಪಾಸಿಟಿ ಕ್ಲೋರೋಫಿಲ್ಲಿಗಿದೆ, ಪತ್ರ ಹರಿತು. ಈ ನಾಲ್ಕು ಅತ್ಯವಶ್ಯಕ. ಏನು ಪ್ರೊಡ್ಯೂಸ್ ಆಗುತ್ತೆ? ಕಾರ್ಬೋಹೈಡ್ರೇಟ್ ಪ್ರೊಡ್ಯೂಸ್ ಆಗುತ್ತೆ, ಕಾರ್ಬೋಹೈಡ್ರೇಟು ಪೋಷಕಾಂಶ ಫೋಟೋಸಿಂಥಸಿಸಿಂದ, ಆಮೇಲೆ ಆಮ್ಲಜನಕ ವಾತಾವರಣಕ್ಕೆ ಬಿಡುಗಡೆ ಆಗುತ್ತೆ. ಈ ಆಕ್ಸಿಜನ್ ಎಲ್ಲಿಂದ ಬಂತು? ಕ್ಲೋರೋಪ್ಲಾಸ್ಟ್ ಇದೆ ಅಲ್ವಾ, ಆ ಕ್ಲೋರೋಪ್ಲಾಸ್ಟ್ನಲ್ಲಿ ಡಿಸ್ಕ್ ತಟ್ಟೆಗಳ ರೀತಿಯ ರಚನೆ, ತಟ್ಟೆಗಳ ರೀತಿಯ ರಚನೆ, ಗ್ರಾನಾ ಕಂಡುಬರುತ್ತೆ, ಖಾಲಿ ಜಾಗ ಸ್ಟ್ರೋಮಾ ಕಂಡುಬರುತ್ತೆ. ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಎರಡು ಹಂತದಲ್ಲಿ ನಡೆಯುತ್ತೆ, ಫೋಟೋಸಿಂಥೆಸಿಸ್ ಟೂ ಸ್ಟೇಜಸ್ ಅಲ್ಲಿ ನಡೆಯುತ್ತೆ. ಒಂದು ಬೆಳಕಿನ ಮೇಲೆ ಅವಲಂಬಿತ ಆಗಿರುವ ಪ್ರಕ್ರಿಯೆ, ಲೈಟ್ ಡಿಪೆಂಡೆಂಟ್ ರಿಯಾಕ್ಷನ್. ಇನ್ನೊಂದು ಬೆಳಕಿನ ಮೇಲೆ ಅವಲಂಬಿತ ಆಗಿಲ್ಲದ ಪ್ರಕ್ರಿಯೆ, ಲೈಟ್ ಇಂಡಿಪೆಂಡೆಂಟ್ ರಿಯಾಕ್ಷನ್. ಲೈಟ್ ಡಿಪೆಂಡೆಂಟ್ ರಿಯಾಕ್ಷನ್ನು ಗ್ರಾನಾ ಭಾಗದಲ್ಲಿ ನಡೆಯುತ್ತೆ, ಲೈಟ್ ರಿಯಾಕ್ಷನ್ ಅಂತ ಕರೀತಾರೆ. ಡಾರ್ಕ್ ರಿಯಾಕ್ಷನ್ನು ಸ್ಟ್ರೋಮಾ ಭಾಗದಲ್ಲಿ ನಡೆಯುತ್ತೆ. ಆ ಸೂರ್ಯನ ಬೆಳಕಿನಲ್ಲಿರುವ ಶಕ್ತಿಯನ್ನು ಬಳಕೆ ಮಾಡಿಕೊಂಡು ನೀರಿನ ಕಣದ ವಿಭಜನೆ ಮೂಲಕ ಆಮ್ಲಜನಕ ಉತ್ಪಾದನೆ ಆಗಿರುತ್ತೆ, ಬೈ ಸ್ಪ್ಲಿಟಿಂಗ್ ಆಫ್ ವಾಟರ್ ಮಾಲಿಕ್ಯೂಲ್ಸ್. ನೀರಿನ ಕಣದ ವಿಭಜನೆಯ ಮೂಲಕ ಆಮ್ಲಜನಕ ಬಿಡುಗಡೆ ಆಗುತ್ತೆ ಗ್ರಾನಾ ಭಾಗದಲ್ಲಿ, ಲೈಟ್ ರಿಯಾಕ್ಷನ್ನಲ್ಲಿ, ವಾಟರ್ ಸ್ಪ್ಲಿಟಿಂಗ್ ಆಫ್ ವಾಟರ್ ಅಂತ. 1 ಕಿಲೋವ್ಯಾಟ್ ಅವರ್ ಅಂದರೆ ಎಷ್ಟು? 3.6 ಮೆಗಾಜೌಲ್, 4.8 ಮೆಗಾಜೌಲ್, 3.2 ಮೆಗಾಜೌಲ್, 4 ಮೆಗಾಜೌಲ್. 1 ಕಿಲೋವ್ಯಾಟ್ ಅವರ್ ಅಂದರೆ ಎಷ್ಟಾಗಿರುತ್ತೆ? 1 ಕಿಲೋವ್ಯಾಟ್ ಅವರ್ 1 ಯೂನಿಟ್ ಎಲೆಕ್ಟ್ರಿಸಿಟಿ ಅಂತ ಹೇಳಿದ್ರೆ, 200 ಯೂನಿಟ್ ಫ್ರೀ ಅಲ್ವಾ, ಅದರಲ್ಲಿ 1 ಯೂನಿಟ್ ಅಂತ ಹೇಳಿದ್ರೆ 1 ಕಿಲೋವ್ಯಾಟ್ ಅವರ್.
ಕಿಲೋವ್ಯಾಟ್ ಅವರ್ ಅಂದ್ರೆ 3.6 ಮೆಗಾ ಜೌಲ್. ಮೆಗಾ ಅಂದ್ರೆ 10 ಪವರ್ 6, 3.6 ಇಂಟು 10 ಪವರ್ 6 ಜೌಲ್ ಆಗಿರುತ್ತೆ. 3.6 ಮೆಗಾ ಜೌಲ್ ಆಗಿದ ಒಂದು ಯೂನಿಟ್ ಅಂದ್ರೆ ಅಥವಾ 1 ಕಿಲೋವ್ಯಾಟ್ ಅವರ್ ಅಂತ ಹೇಳಿದ್ರೆ. ಮೆಗಾ ಅಂದ್ರೆ 10 ಪವರ್ 6 ಇಂಪಾರ್ಟೆಂಟ್ ಗೊತ್ತಿರಲಿ, ಗಿಗಾ ಅಂದ್ರೆ 10 ಪವರ್ 9. ದ ನಾರ್ಮಲ್ ಆರ್ ಬಿ ಸಿ ಕೌಂಟ್ ಇನ್ ಅಡಲ್ಟ್ ಮೇಲ್ ಈಸ್, ವಯಸ್ಕ ಪುರುಷನಲ್ಲಿ ಕೆಂಪು ರಕ್ತ ಕಣಗಳ ಪ್ರಮಾಣ ಎಷ್ಟು? 7.7 ಇಂದ 9.1 ಬಿಲಿಯನ್ ಸೆಲ್ಸ್ ಪರ್ ಮೈಕ್ರೋಲೀಟರ್, 4.6 ಇಂದ 6.1 ಮಿಲಿಯನ್ ಸೆಲ್ಸ್ ಪರ್ ಮೈಕ್ರೋಲೀಟರ್, 8.5 ಮಿಲಿಯನ್ ಸೆಲ್ಸ್ ಪರ್ ಮೈಕ್ರೋಲೀಟರ್, ನನ್ ಆಫ್ ದ ಅಬೋ. ರಕ್ತದಲ್ಲಿ ದ್ರವ ಭಾಗ ಪ್ಲಾಸ್ಮಾ, ಜೀವಕೋಶ ಕೆಂಪು ರಕ್ತ ಕಣ, ಬಿಳಿ ರಕ್ತ ಕಣ, ಕಿರುತಟ್ಟೆ ಇದೆ. ಈ ಆರ್ ಬಿ ಸಿ, ಡಬ್ಲ್ಯೂ ಬಿ ಸಿ ಮತ್ತೆ ಪ್ಲೇಟ್ಲೆಟ್ಸ್ ಅಲ್ಲ ಜಾಸ್ತಿ ಸಂಖ್ಯೆಯಲ್ಲಿ ಕಂಡು ಬರೋದು ಕೆಂಪು ರಕ್ತ ಕಣ. ಅದಕ್ಕೆ ಕೆಂಪು ರಕ್ತ ಕಣ ಕಮ್ಮಿ ಆದ್ರೆ ರಕ್ತಹೀನತೆ ಅಂತ ಕರಿತೀವಿ, ಅನಿಮಿಯಾ ಅಂತ ಕರಿತೀವಿ. ಆರ್ ಬಿ ಸಿ ಕೌಂಟ್ ಕಮ್ಮಿ ಆಗಿರುತ್ತೆ. ಓಕೆನಾ? ಮಹಿಳೆಯಲ್ಲಿ 4.1 ಇಂದ 5.5 ಮಿಲಿಯನ್ ಸೆಲ್ಸ್ ಪರ್ ಮೈಕ್ರೋಲೀಟರ್ ಕಂಡು ಬಂದ್ರೆ, ಪುರುಷನಲ್ಲಿ 4.6 ಇಂದ 6.1 ಮಿಲಿಯನ್ ಸೆಲ್ಸ್ ಪರ್ ಮೈಕ್ರೋಲೀಟರ್ ಕಂಡು ಬರುತ್ತೆ. ಬಿಲಿಯನ್ ಅಂದ್ರೆ 10 ಪವರ್ 9, ಮಿಲಿಯನ್ ಅಂದ್ರೆ 10 ಪವರ್ 6, 10 ಲಕ್ಷ. ಮಿಲಿಯನ್ ಅಂದ್ರೆ, ಬಿಲಿಯನ್ ಅಂದ್ರೆ 100 ಕೋಟಿ. ಟೈಪ್ ಆಫ್ ಸೆಲ್ ಡಿವಿಷನ್ ಡ್ಯೂರಿಂಗ್ ರೀಪ್ರೊಡಕ್ಷನ್ ಈಸ್, ಸಂತಾನೋತ್ಪತ್ತಿ ಸಮಯದಲ್ಲಿ ಯಾವ ರೀತಿಯ ಕೋಶ ವಿಭಜನೆ ಆಗುತ್ತೆ? ಮೈಟಾಸಿಸ್, ಮಿಯೋಸಿಸ್, ರೆಪ್ಲಿಕೇಶನ್, ನನ್ ಆಫ್ ದ ಅಬೋ. ಸಂತಾನೋತ್ಪತ್ತಿ ರೀಪ್ರೊಡಕ್ಷನ್ ಟೈಮ್ನಲ್ಲಿ ಯಾವ ಟೈಪ್ ಆಫ್ ಸೆಲ್ ಡಿವಿಷನ್ ಆಗುತ್ತೆ? ನಲವತ್ತಾರು ಕ್ರೋಮೋಸೋಮ್ ಇರುವಂತಹ ಜೀವಕೋಶ ಡಿವೈಡ್ ಆಗ್ಬಿಟ್ಟು 46 ಕ್ರೋಮೋಸೋಮ್ ಇರೋದೇ ಎರಡಾದ್ರೆ, 46 ಕ್ರೋಮೋಸೋಮ್ ಇರೋದೇ ಎರಡಾದ್ರೆ ಅದು ಮೈಟೋಸಿಸ್ಸು. 46 ಕ್ರೋಮೋಸೋಮ್ ಇರುವ ಜೀವಕೋಶ ಡಿವೈಡ್ ಆಗಿ 23 ಕ್ರೋಮೋಸೋಮ್ ಇರೋದು ಎರಡಾದ್ರೆ ಅದು ಮಿಯಾಸಿಸ್ಸು. ಬೆಳವಣಿಗೆ ಸಮಯದಲ್ಲಾಗುವ ಕೋಶ ವಿಭಜನೆ ಮೈಟೋಸಿಸ್, ಗ್ರೋತ್ ಬೆಳವಣಿಗೆ ಸಮಯದಲ್ಲಾಗುವುದು. ಇನ್ನು ಸಂತಾನೋತ್ಪತ್ತಿ ರೀಪ್ರೊಡಕ್ಷನ್ ಟೈಮಲ್ಲಾಗೋದು ಮಿಯಾಸಿಸ್ ಆಗಿರುತ್ತೆ. ಗ್ರೋತ್ ಬೆಳವಣಿಗೆ ಮೈಟೋಸಿಸ್, ರೀಪ್ರೊಡಕ್ಷನ್ ಸಂತಾನೋತ್ಪತ್ತಿ ಮಿಯೋಸಿಸ್. ಚಿಕ್ಕವರಿದ್ದಾಗ 2.5-3 ಕೆಜಿ ಇದ್ರಿ, ಇವಾಗ 50-100 ಕೆಜಿ ಆಗಿದ್ದೀರ, ದೇಹದಲ್ಲಿ ಜೀವಕೋಶಗಳ ಸಂಖ್ಯೆ ಖಂಡಿತ ಹೆಚ್ಚಾಗಿದೆ, ಆವಾಗ ನಡೆದಿರೋದು ಮೈಟೋಸಿಸ್ಸು. ಸಂತಾನೋತ್ಪತ್ತಿ ಟೈಮ್ನಲ್ಲಿ ತಂದೆಯಿಂದ 23 ಕ್ರೋಮೋಸೋಮ್, ತಾಯಿಯಿಂದ 23 ಕ್ರೋಮೋಸೋಮ್ಸ್ ಕಾಂಟ್ರಿಬ್ಯೂಷನ್ ಸಿಗುತ್ತೆ, ಅದು ಮಿಯೋಸಿಸ್ಸು, ಆ ಸೆಲ್ ಡಿವಿಷನ್. ರೈಪ್ ಗ್ರೇಪ್ಸ್ ಕಂಟೈನ್, ಮಾಗಿರುವಂತಹ ಹಣ್ಣಾಗಿರುವಂತಹ ದ್ರಾಕ್ಷಿನಲ್ಲಿ ಯಾವ ಶುಗರ್ ಇದೆ? ಫ್ರಕ್ಟೋಸು, ಸುಕ್ರೋಸು, ಗೆಲಾಕ್ಟೋಸು, ಗ್ಲೂಕೋಸ್. ರೈಪ್ ಗ್ರೇಪ್ಸ್, ಮಾಗಿರುವ ದ್ರಾಕ್ಷಿ. ಹಣ್ಣುಗಳು ಹಾಗೂ ಜೇನುತುಪ್ಪದಲ್ಲಿ ಕಂಡುಬರೋದು ಫ್ರೂಟ್ ಶುಗರ್ ಫ್ರಕ್ಟೋಸ್. ಫ್ರಕ್ಟೋಸು ಮೊನೊಸ್ಯಾಕರೈಡ್. ಗೆಲಾಕ್ಟೋಸು ಹಾಲಿನ ಉತ್ಪನ್ನದಲ್ಲಿ ಕಂಡುಬರುತ್ತೆ, ಮೊನೊಸ್ಯಾಕರೈಡ್. ಗ್ಲೂಕೋಸು ಮೊನೊಸ್ಯಾಕರೈಡ್. ಸುಕ್ರೋಸು ಡೈಸ್ಯಾಕರೈಡ್. ಗ್ಲೂಕೋಸ್ ಹಾಗೂ ಫ್ರಕ್ಟೋಸಿನ ಡೈಸ್ಯಾಕರೈಡ್ ಆಗಿರುತ್ತೆ ಸುಕ್ರೋಸ್. MRI ವಿಸ್ತೃತ ರೂಪ, ಆವಾಗಲೇ ಹೇಳ್ದೆ MRI ಸ್ಕ್ಯಾನಿಂಗ್ ಮಾಡೋದಕ್ಕೆ ಯಾವ ತರಂಗ ಬಳಕೆ ಮಾಡ್ತಾರೆ ಅಂತ ಪ್ರಶ್ನೆ ಕೇಳಿದ್ರು, ಮ್ಯಾಗ್ನೆಟಿಕ್ ವೇವ್ ಬಳಕೆ ಮಾಡ್ತಾರೆ ಅಂತ ತಿಳ್ಕೊಂಡಿದ್ವಿ. MRI ವಿಸ್ತೃತ ರೂಪ, ಮೀಟರ್ಡ್ ರೆಸೊನೆನ್ಸ್ ಇಮೇಜಿಂಗ್, ಮ್ಯಾಗ್ನೆಟಿಕ್ ರೆಸೊನೆನ್ಸ್ ಇಮೇಜಿಂಗ್, ಮ್ಯಾಗ್ನೆಟಿಕ್ ರಿಯಾಕ್ಷನ್ ಇಮೇಜಿಂಗ್, ಮೀಟರ್ಡ್ ರಿಯಾಕ್ಷನ್ ಇಮೇಜಿಂಗ್. MRI ವಿಸ್ತೃತ ರೂಪ ಏನಾಗಿರುತ್ತೆ? MRI ಮ್ಯಾಗ್ನೆಟಿಕ್ ರೆಸೊನೆನ್ಸ್ ಇಮೇಜಿಂಗ್ ಆಗಿದೆ. MRI ಅಂತ ಹೇಳಿದ್ರೆ ಮ್ಯಾಗ್ನೆಟಿಕ್ ರೆಸೊನೆನ್ಸ್ ಇಮೇಜಿಂಗ್ ಆಗಿರುತ್ತೆ. MRI ಮ್ಯಾಗ್ನೆಟಿಕ್ ರೆಸೊನೆನ್ಸ್ ಇಮೇಜಿಂಗ್. ದ ಬ್ರಾಂಚ್ ಆಫ್ ಬಯಾಲಜಿ ಡೀಲಿಂಗ್ ವಿತ್ ದ ಸ್ಟಡಿ ಆಫ್ ಸೆಲ್ಸ್ ಈಸ್ ನೌನ್ ಆಸ್, ಜೀವಕೋಶಗಳ ಅಧ್ಯಯನದೊಂದಿಗೆ ವ್ಯವಹರಿಸುವ ಜೀವಶಾಸ್ತ್ರದ ವಿಭಾಗವನ್ನು ಏನಂತ ಕರೀತಾರೆ? ಸೈಟಾಲಜಿ, ಹಿಸ್ಟಾಲಜಿ, ಸೈಕಾಲಜಿ, ಫಿಸಿಯಾಲಜಿ. ಕನ್ನಡದಲ್ಲಿ ಅವರೇ ಉತ್ತರ ನೀಟಾಗಿ ಕೊಟ್ಬಿಟ್ಟಿದ್ದಾರೆ. ಸ್ಟಡಿ ಆಫ್ ಸೆಲ್, ಜೀವಕೋಶದ ಜೊತೆಗೆ ಡೀಲ್ ಮಾಡುವಂತಹ ಬ್ರಾಂಚ್ ಆಫ್ ಬಯಾಲಜಿ, ಜೀವಶಾಸ್ತ್ರದ ವಿಭಾಗ.
ಜೀವಕೋಶ ಶಾಸ್ತ್ರ ಸೈಟಾಲಜಿ ಆಗಿರುತ್ತೆ. ಸೈಟಾಲಜಿ ಸ್ಟಡಿ ಆಫ್ ಸೆಲ್ಲು, ಅಂಗಾಂಶಗಳ ಬಗೆಗಿನ ಅಧ್ಯಯನ. ಸ್ಟಡಿ ಆಫ್ ಟಿಶ್ಯೂ ಯಾವುದಾಗಿರುತ್ತೆ? ಹಿಸ್ಟಾಲಜಿ. ಅಂಗಾಂಶಗಳ ಬಗೆಗಿನ ಅಧ್ಯಯನ ಹಿಸ್ಟಾಲಜಿ ಆಗಿರುತ್ತೆ. ಇನ್ನು ಮನೋವಿಜ್ಞಾನ ಸೈಕಾಲಜಿ, ಶರೀರಶಾಸ್ತ್ರ ಫಿಸಿಯಾಲಜಿ ಆಗಿರುತ್ತೆ. ದ ಮೆಡಿಕಲ್ ಟರ್ಮ್ ಯೂಸ್ಡ್ ಫಾರ್ ದ ಸ್ಲೀಪ್ಲೆಸ್ನೆಸ್ ಈಸ್, ನಿದ್ರಾಹೀನತೆಗೆ ಬಳಸುವಂತಹ ವೈದ್ಯಕೀಯ ಪದ. ಸೋಮ್ನಾಂಬುಲಿಸಂ, ಇನ್ಸಾಮ್ನಿಯಾ, ಹ್ಯಾಲುಸಿನೇಷನ್, ಹ್ಯಾಲುಸಿನೇಷನ್, ನನ್ ಆಫ್ ದ ಅಬೋ. ನಿದ್ರಾಹೀನತೆ, ಸ್ಲೀಪ್ಲೆಸ್ನೆಸ್. ನಿದ್ರಾಹೀನತೆ, ನಿದ್ದೆ ಬರದೆ ಇರೋದಷ್ಟೇ, ಇನ್ನೇನಿಲ್ಲ. ಇನ್ಸಾಮ್ನಿಯಾ ಅಂತ ಕರೀತಾರೆ ನಿದ್ರೆ ಬರದೆ ಇರೋದು, ಇನ್ಸಾಮ್ನಿಯಾ. ಸೋಮ್ನಾಂಬುಲಿಸಂ ಅಂತ ಹೇಳಿದ್ರೆ ನಿದ್ದೆಲಿ ಎದ್ದು ಓಡಾಡೋದು ಗೊತ್ತಿಲ್ಲದೆ ಇರೋ ಥರ, ಸ್ಲೀಪ್ ವಾಕಿಂಗ್ ಅಂತ ಕರೀತಾರೆ. ಸ್ಲೀಪ್ ವಾಕಿಂಗ್ ಆಗಿರುತ್ತೆ ಸೋಮ್ನಾಂಬುಲಿಸಂ ಅಂದರೆ. ಹ್ಯಾಲುಸಿನೇಷನ್, ಆ ಥರ ನಡೆದೇ ಇಲ್ಲ, ಭ್ರಮೆಯಲ್ಲಿ ಭ್ರಮೆ ಪಡೋದು ಆಗಿರುತ್ತೆ. ಲೂಸಿಯಾ ಫಿಲಮಲ್ಲಿ ಆ ಡ್ರಗ್ ತಗೊಂಡು ಫಿಲಮ್ ಆ್ಯಕ್ಟ್ರ್ ಥರ ಭ್ರಮೆಯಲ್ಲಿರ್ತಾರಲ್ವಾ, ಹಾಗೆ ಹ್ಯಾಲುಸಿನೇಷನನ್ನು ಡ್ರಗ್ಸ್, ನಾರ್ಕೋಟಿಕ್ ಡ್ರಗ್ಸ್ ಕಾಸ್ ಮಾಡುತ್ತೆ ಹ್ಯಾಲುಸಿನೇಷನ್, ಭ್ರಮೆ. ದ ಕಾಸಿಟಿವ್ ಏಜೆಂಟ್ ಆಫ್ ಟ್ಯೂಬರ್ಕ್ಯುಲಾಸಿಸ್, ಕ್ಷಯರೋಗ ಯಾವುದರಿಂದ ಉಂಟಾಗುತ್ತೆ? ಮೈಕೋ ಬ್ಯಾಕ್ಟೀರಿಯಂ, ಆಸ್ಪರ್ಗಿಲಸ್, ಲ್ಯಾಕ್ಟೋಬ್ಯಾಸಿಲಸ್, HIV. HIV ವೈರಸ್ ಇಂದ ಏಡ್ಸ್ ರೋಗ ಬರುತ್ತೆ. ಹ್ಯೂಮನ್ ಇಮ್ಯುನೋ ಡಿಫಿಷಿಯನ್ಸಿ ವೈರಸ್ ಇಂದ ಅಕ್ವೈರ್ಡ್ ಇಮ್ಯುನೋ ಡಿಫಿಷಿಯನ್ಸಿ ಸಿಂಡ್ರೋಮ್ ಉಂಟಾಗುತ್ತೆ. ಲ್ಯಾಕ್ಟೋಬ್ಯಾಸಿಲಸ್ ಬ್ಯಾಕ್ಟೀರಿಯಾ ಹಾಲನ್ನು ಮೊಸರಾಗಿ ಕನ್ವರ್ಟ್ ಮಾಡುತ್ತೆ, ಮಿಲ್ಕನ್ನು ಕರಡಾಗಿ ಕನ್ವರ್ಟ್ ಮಾಡುತ್ತೆ. ಆಸ್ಪರ್ಗಿಲಸ್ ಫಂಗೈ ಶಿಲೀಂಧ್ರ ಆಗಿದೆ, ಫಂಗಲ್ ಡಿಸೀಸ್ ಉಂಟು ಮಾಡುತ್ತೆ ಫಂಗೈ ಶಿಲೀಂಧ್ರ. ಮೈಕೋ ಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲಾಸಿಸ್ ಬ್ಯಾಕ್ಟೀರಿಯಾದಿಂದ ಮೈಕೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲಾಸಿಸ್ ಬ್ಯಾಕ್ಟೀರಿಯಾದಿಂದ ಕ್ಷಯರೋಗ ಉಂಟಾಗುತ್ತೆ. ಮೈಕೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲಾಸಿಸ್. ದ ಎನ್ಝೈಮ್ ದಟ್ ಈಸ್ ಪ್ರೆಸೆಂಟ್ ಇನ್ ದ ಸಲೈವಾ ಆಫ್ ಮ್ಯಾನ್ ಈಸ್, ಮನುಷ್ಯನ ಲಾಲಾರಸದಲ್ಲಿ ಕಂಡುಬರುವಂತಹ ಕಿಣ್ವ. ಪೆಪ್ಸಿನ್, ರನಿನ್, ಅಮೈಲೇಸ್, ಟ್ರಿಪ್ಸಿನ್. ಲಾಲಾರಸದಲ್ಲಿ ಕಂಡುಬರುವಂತಹ ಕಿಣ್ವ ಯಾವುದಾಗಿರುತ್ತೆ ಸರ್? ಎನ್ಝೈಮ್ ಅಂದ್ರೆ ಜೈವಿಕ ಕೆಟಲಿಸ್ಟ್, ಬಯೋ ಕೆಟಲಿಸ್ಟ್ ಆಗಿರುತ್ತೆ. ರಾಸಾಯನಿಕ ಪ್ರಕ್ರಿಯೆಯ ವೇಗವರ್ಧಕ, ಕೆಮಿಕಲ್ ರಿಯಾಕ್ಷನ್ ಫಾಸ್ಟಾಗಿ ನಡೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ನಾವು ತಿನ್ನೋ ಆಹಾರದಲ್ಲಿ ಸ್ಟಾರ್ಚ್ ಪಿಷ್ಟ ಇದ್ರೆ ಆ ಸ್ಟಾರ್ಚನ್ನು ಮಾಲ್ಟೋಸ್ ಆಗಿ ಕನ್ವರ್ಟ್ ಮಾಡುತ್ತೆ ಈ ಸಲೈವಾದಲ್ಲಿರುವ ಅಮೈಲೇಸ್ ಕಿಣ್ವ. ಸಲೈವರಿ ಅಮೈಲೇಸ್ ಅಂತ ಕರೀತಾರೆ. ಅಮೈಲೇಸ್ ಏನು ಮಾಡುತ್ತೆ? ಸ್ಟಾರ್ಚನ್ನು ಮಾಲ್ಟೋಸ್ ಆಗಿ ಕನ್ವರ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಪೆಪ್ಸಿನ್ ಕಿಣ್ವ ಸ್ಟೊಮಕಲ್ಲಿ, ಹೊಟ್ಟೆಯಲ್ಲಿ ಕಂಡು ಬರುತ್ತೆ. ಪ್ರೋಟೀನನ್ನು ಪಾಲಿಪೆಪ್ಟೈಡ್ ಆಗಿ ಕನ್ವರ್ಟ್ ಮಾಡುತ್ತೆ, ಪ್ರೋಟೀನನ್ನು ಪಾಲಿಪೆಪ್ಟೈಡ್ ಆಗಿ, ಸ್ವಲ್ಪ ಸರಳ ರೂಪಕ್ಕೆ. ರನ್ನಿನ್ ಕಿಣ್ವ ಕೂಡ ಹೊಟ್ಟೆಯಲ್ಲಿ ಕಂಡು ಬರುತ್ತೆ, ಮಿಲ್ಕನ್ನು ಕರಡಾಗಿ ಕನ್ವರ್ಟ್ ಮಾಡುತ್ತೆ, ಹಾಲನ್ನು ಮೊಸರಾಗಿ. ಚಿಕ್ಕ ಮಕ್ಕಳಲ್ಲಿ ಸಕ್ರಿಯ ಆಗಿರುತ್ತೆ ರನ್ನಿನ್ ಕಿಣ್ವ. ಇನ್ನು ಟ್ರಿಪ್ಸಿನ್ ಸ್ಮಾಲ್ ಇಂಟೆಸ್ಟೈನ್, ಸಣ್ಣ ಕರಳಲ್ಲಿ ಕಂಡು ಬರುತ್ತೆ. ಇದು ಕೂಡ ಪ್ರೋಟೀನ್ ಡೈಜೆಷನ್ ಮಾಡುತ್ತೆ, ಪ್ರೋಟೀನನ್ನು ಸರಳ ರೂಪಕ್ಕೆ ಕನ್ವರ್ಟ್ ಮಾಡುತ್ತೆ ಟ್ರಿಪ್ಸಿನ್ ಸ್ಮಾಲ್ ಇಂಟೆಸ್ಟೈನಲ್ಲಿ, ಸಣ್ಣ ಕರಳಲ್ಲಿ ಕಂಡು ಬರುತ್ತೆ. ಬ್ಲಡ್ ಕ್ಯಾನ್ಸರ್ ಈಸ್ ಅದರ್ವೈಸ್ ಕಾಲ್ಡ್ ಆಸ್, ಬ್ಲಡ್ ಕ್ಯಾನ್ಸರನ್ನು ಏನಂತ ಕೂಡ ಕರೀತಾರೆ? ಅನಿಮಿಯಾ, ಪಾಲಿಸಿಥೇಮಿಯಾ, ಲ್ಯುಕೋಪೇನಿಯಾ, ಲ್ಯುಕೇಮಿಯಾ. ಬಂಧನ ಫಿಲಮಿಂದ ನೋಡ್ಕೊಂಡು ಬಂದಿದ್ದೀರಾ, ಗೊತ್ತಿದೆ ಬ್ಲಡ್ ಕ್ಯಾನ್ಸರ್ ಏನಂತ ಕರೀತಾರೆ ಅಂದ್ಬಿಟ್ಟು. ಏನಿದು ಕ್ಯಾನ್ಸರ್ ಅಂದರೆ, ಬಿಳಿ ರಕ್ತ ಕಣಗಳ ಪ್ರಮಾಣ ಅನ್ಕಂಟ್ರೋಲ್ಡ್ ಲೆವೆಲಲ್ಲಿ ಜಾಸ್ತಿ ಆಗ್ಬಿಟ್ಟಿರುತ್ತೆ, ತುಂಬ ಜಾಸ್ತಿ WBC ಪ್ರೊಡ್ಯೂಸ್ ಆಗ್ಬಿಟ್ಟಿರುತ್ತೆ ಕ್ಯಾನ್ಸರ್, ಬ್ಲಡ್ ಕ್ಯಾನ್ಸರ್. ಬಿಳಿ ರಕ್ತ ಕಣಗಳ ಪ್ರಮಾಣ ತುಂಬ ಜಾಸ್ತಿ ಆಗಿರೋದು ಲ್ಯುಕೇಮಿಯಾ. ಬ್ಲಡ್ ಕ್ಯಾನ್ಸರ್ ಅಂದರೆ ಲ್ಯುಕೇಮಿಯಾ ಆಗಿರುತ್ತೆ, ಲ್ಯುಕೇಮಿಯಾ. ಅನಿಮಿಯಾ, ರಕ್ತಹೀನತೆ, ಕಬ್ಬಿಣದ ಕೊರತೆ, ಐರನ್ ಡಿಫಿಷಿಯನ್ಸಿ, ಐರನ್ ಡಿಫಿಷಿಯನ್ಸಿ ಆಗಿರುತ್ತೆ ಕಬ್ಬಿಣದ ಕೊರತೆ. ಪಾಲಿಸಿಥೇಮಿಯಾ ಅಂದರೆ ಕಬ್ಬಿಣದ ಐರನ್ ಕಂಟೆಂಟ್ ಜಾಸ್ತಿ ಆಗಿರೋದು, ಕಬ್ಬಿಣದ ಅಂಶ ಜಾಸ್ತಿ ಆಗಿರುವಂಥದ್ದು ಅಂದರೆ RBC ಕೌಂಟ್ ಜಾಸ್ತಿ ಆಗಿರುತ್ತೆ.
ರಕ್ತದಲ್ಲಿ ಕೆಂಪು ರಕ್ತ ಕಣಗಳ ಪ್ರಮಾಣ ಐರನ್ ಗಿಂತ ಸೂಟಬಲ್ ಆರ್ ಬಿ ಸಿ ಕೆಂಪು ರಕ್ತ ಕಣಗಳ ಪ್ರಮಾಣ ಜಾಸ್ತಿ ಆಗಿರುತ್ತೆ ಅವಾಗ ಆರ್ ಬಿ ಸಿ ಕೌಂಟ್ ಜಾಸ್ತಿ ಆದರೆ ರಕ್ತದ ಥಿಕ್ನೆಸ್ ಜಾಸ್ತಿ ಆಗುತ್ತೆ ರಕ್ತ ಗಟ್ಟಿಯಾಗುತ್ತೆ ರಕ್ತದ ಹರಿವು ನಿಧಾನ ಆಗುತ್ತೆ ಬ್ಲಡ್ ಫ್ಲೋ ಸ್ಲೋ ಆಗುತ್ತೆ ಅದು ಪಾಲಿಸಿಥೇಮಿಯಾ ಅವಾಗಲೂ ನಿಶಕ್ತಿ ಸುಸ್ತು ಇದೆಲ್ಲ ಉಂಟಾಗುತ್ತೆ ಲ್ಯುಕೋಪೇನಿಯಾ ಅಂದರೆ ಬಿಳಿ ರಕ್ತ ಕಣಗಳ ಪ್ರಮಾಣ ಕಡಿಮೆ ಇರೋದು ಲ್ಯುಕೋಪೇನಿಯಾ ಅಂದರೆ ಡಬ್ಲ್ಯೂ ಬಿ ಸಿ ಕೌಂಟು ಕಮ್ಮಿ ಇರೋದು ಲ್ಯುಕೇಮಿಯಾ ಅಂದರೆ ಬಿಳಿ ರಕ್ತ ಕಣಗಳ ಪ್ರಮಾಣ ತುಂಬ ಜಾಸ್ತಿ ಆಗಿರೋದು ಲ್ಯುಕೋಪೇನಿಯಾ ಡಿಕ್ರೀಸ್ ಇನ್ ಡಬ್ಲ್ಯೂ ಬಿ ಸಿ ಲ್ಯುಕೇಮಿಯಾ ಎಕ್ಸೆಸ್ ನಂಬರ್ ಆಫ್ ಡಬ್ಲ್ಯೂ ಬಿ ಸಿ ವಿಚ್ ಒನ್ ಆಫ್ ದ ಫಾಲೋಯಿಂಗ್ ಇಸ್ ನಾಟ್ ಎ ಟ್ರೂ ಫಿಶ್ ಈ ಕೆಳಗಿನವುಗಳಲ್ಲಿ ಯಾವುದು ನಿಜವಾದ ಮೀನು ಅಲ್ಲ ಸಿಲ್ವರ್ ಫಿಶ್ ಸಾಫ್ಟ್ ಫಿಶ್ ಹ್ಯಾಮರ್ ಫಿಶ್ ಸಕರ್ ಫಿಶ್ ಹೇಳಿ ಯಾವುದು ನಿಜವಾದ ಮೀನು ಅಲ್ಲ ಅಂತ ಕೇಳ್ತಾ ಇದಾರ ಗರಗಸದ ರೀತಿ ಮೂತಿ ಹೊಂದಿರುವಂತಹ ಸಾಫ್ಟ್ ಫಿಶ್ ಇದೆ ಇದು ಫಿಶ್ ಸಾಫ್ಟ್ ಫಿಶ್ ಸುತ್ತಿಗೆ ತರ ತಲೆ ಹೊಂದಿರುವ ಸುತ್ತಿಗೆ ಮೀನು ಹ್ಯಾಮರ್ ಫಿಶ್ ಇದೆ ಅದು ಫಿಶ್ ಪಾಚಿ ಎಲ್ಲ ತಿನ್ನುವಂತಹ ಸಕ್ ಮಾಡುವಂತಹ ಸಕರ್ ಫಿಶ್ ಇದೆ ಈ ಬಂಡೆ ಮೇಲೆಲ್ಲ ಇರುತ್ತೆ ಮತ್ತೆ ಮನೆಯಲ್ಲಿ ಅಕ್ವೇರಿಯಂ ಇಟ್ಟಿದ್ರೆ ಅದರಲ್ಲೂ ಬಿಟ್ಟಿರ್ತಾರೆ ಪಾಚಿ ಎಲ್ಲ ತಿನ್ಕೊಂಡು ಕ್ಲೀನ್ ಮಾಡ್ಕೊಂಡಿರುತ್ತೆ ಸಕರ್ ಫಿಶ್ ಸಿಲ್ವರ್ ಫಿಶ್ ಅನ್ನೋದು ಮೀನಲ್ಲ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಇದು ಸಿಲ್ವರ್ ಫಿಶ್ ಫಿಶ್ ಅಲ್ಲ ಒಂದು ಕೀಟ ಇನ್ಸೆಕ್ಟ್ ಆಗಿರುತ್ತೆ ಆರ್ಥ್ರೋಪೋಡಾ ಇನ್ಸೆಕ್ಟ್ ಆರ್ಥ್ರೋಪೋಡಾ ಆಗಿರುತ್ತೆ ಸಿಲ್ವರ್ ಫಿಶ್ ಸಂಧಿಪದಿ ಆಗಿರುತ್ತೆ ಅದು ಮೀನು ಅಲ್ಲ ಫಿಶ್ ಅಲ್ಲ ಸಿಲ್ವರ್ ಫಿಶ್ ಕಾರ್ಡ್ ಬ್ಲಡ್ ಬ್ಯಾಂಕಿಂಗ್ ಈಸ್ ರಿಲೇಟೆಡ್ ಟು ಕಾರ್ಡ್ ಬ್ಲಡ್ ಬ್ಯಾಂಕಿಂಗ್ ಯಾವುದಕ್ಕೆ ಸಂಬಂಧಪಟ್ಟಿದೆ ಸ್ಟೋರೇಜ್ ಆಫ್ ರೇರ್ ಬ್ಲಡ್ ಗ್ರೂಪ್ಸ್ ಸ್ಟೋರೇಜ್ ಆಫ್ ಪ್ಲಾಸ್ಮಾ ಸ್ಟೋರೇಜ್ ಆಫ್ ಅಂಬಿಲಿಕಲ್ ಕಾರ್ಡ್ ಬ್ಲಡ್ ಆಲ್ ಆಫ್ ದ ಅಬೋವ್ ಕಾರ್ಡ್ ಅಂದ್ರೆ ಅಂಬಿಲಿಕಲ್ ಕಾರ್ಡ್ ಹೊಕ್ಕಳು ಬಳ್ಳಿ ತಾಯಿಯಿಂದ ಮಗುವಿಗೆ ಪೋಷಣೆಯನ್ನ ಒದಗಿಸ್ತಾ ಇರುವಂತಹ ಒಂದು ಬಳ್ಳಿ ಅದು ಒಂದು ನಾಳ ಅದರಲ್ಲಿ ಸ್ಟೆಮ್ ಸೆಲ್ಸ್ ಇರುತ್ತೆ ಸ್ಟೆಮ್ ಸೆಲ್ಸ್ ಇಂದನೇ ಬೋನ್ ಮ್ಯಾರೋ ಇದೆ ಅಲ್ವಾ ಬೋನ್ ಮ್ಯಾರೋದಲ್ಲಿ ಸ್ಟೆಮ್ ಸೆಲ್ ಪ್ರೊಡ್ಯೂಸ್ ಆಗುತ್ತೆ ಸ್ಟೆಮ್ ಸೆಲ್ ಇಂದ ನೆಕ್ಸ್ಟ್ ಕೆಂಪು ರಕ್ತ ಕಣ ಬಿಳಿ ರಕ್ತ ಕಣ ಇವೆಲ್ಲ ಪ್ರೊಡ್ಯೂಸ್ ಆಗ್ತಾ ಹೋಗುತ್ತೆ ಆ ಸ್ಟೆಮ್ ಸೆಲ್ ಫ್ಯೂಚರಲ್ಲಿ ಏನಾದರೂ ರೋಗ ನಿರೋಧಕ ಶಕ್ತಿ ವೃದ್ಧಿ ಮಾಡಬೇಕಂತ ಹೇಳಿದ್ರೆ ಇಮ್ಯುನಿಟಿ ಬೂಸ್ಟ್ ಮಾಡಬೇಕಂತ ಹೇಳಿದ್ರೆ ಆ ಸ್ಟೆಮ್ ಸೆಲ್ಲನ್ನು ಬಳಕೆ ಮಾಡಬಹುದು ಆ ಹೊಕ್ಕಳು ಬಳ್ಳಿಯ ರಕ್ತವನ್ನು ಸ್ಟೋರ್ ಮಾಡುವಂತಹ ವಿಧಾನ ಆಗಿರುತ್ತೆ ಕಾರ್ಡ್ ಬ್ಲಡ್ ಬ್ಯಾಂಕಿಂಗ್ ಅಂದರೆ ಸ್ಟೋರೇಜ್ ಆಫ್ ಅಂಬಿಲಿಕಲ್ ಕಾರ್ಡ್ ಬ್ಲಡ್ ಹೊಕ್ಕಳು ಬಳ್ಳಿಯ ರಕ್ತವನ್ನು ಸ್ಟೋರ್ ಮಾಡುವಂಥದ್ದು ಆಗಿರುತ್ತೆ ಕಾರಣ ರಿಚ್ ಸೋರ್ಸ್ ಆಫ್ ಸ್ಟೆಮ್ ಸೆಲ್ಸು ರೋಗ ನಿರೋಧಕ ಶಕ್ತಿ ಒದಗಿಸುವಂಥದ್ದು ಫ್ಯೂಚರಲ್ಲಿ ಏನಾದರೂ ಬೇಕಾದರೆ ಇರಲಿ ಅಂತ ಸ್ಟೋರ್ ಮಾಡಿ ಇಡಬಹುದು ಹೊಸ ತಂತ್ರಜ್ಞಾನ ಕಾರ್ಡ್ ಬ್ಲಡ್ ಬ್ಯಾಂಕಿಂಗು ಬಾಂಬೆ ಬ್ಲಡ್ ಗ್ರೂಪ್ ವಾಸ್ ಡಿಸ್ಕವರ್ಡ್ ಬೈ ಡ್ಯಾಶ್ ಇನ್ 1952 1952ರಲ್ಲಿ ಬಾಂಬೆಯಲ್ಲಿ ಕಂಡುಹಿಡಿದಿದ್ದಕ್ಕೆ ಬಾಂಬೆ ಬ್ಲಡ್ ಗ್ರೂಪ್ ಅಂತ ಇದ್ದಾರೆ ವಯಂ ಬೆಂಡೆ ವಿಲಿಯಂ ಹಾರ್ವೆ ಸಂಕೇತ್ ಪಾಟೀಲ್ ಶಂಸಿ ಸುಂದರ್ ಬಾಂಬೆ ಬ್ಲಡ್ ಗ್ರೂಪ್ ಡಿಸ್ಕವರ್ ಮಾಡಿದವ್ರು ಯಾರು ಬಾಂಬೆ ಬ್ಲಡ್ ಗ್ರೂಪ್ ಡಾಕ್ಟರ್ ವೈಎಂ ಭೆಂಡೆ ಅವರು ಡಾಕ್ಟರ್ ವೈಎಂ ಭೆಂಡೆ ಅವರು ಬಾಂಬೆ ಬ್ಲಡ್ ಗ್ರೂಪ್ ಡಿಸ್ಕವರ್ ಮಾಡಿದವರು ವಿಲಿಯಂ ಹಾರ್ವೆ ಮನುಷ್ಯನ ದೇಹದಲ್ಲಿ ರಕ್ತ ಪರಿಚಲನೆ ಆಗುತ್ತೆ ಅಂತ ತಿಳಿಸ್ಕೊಟ್ಟಿರೋದು ಮನುಷ್ಯನ ದೇಹದಲ್ಲಿ ರಕ್ತ ಪರಿಚಲನೆ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಇದೆ ಅಂತ ತಿಳಿಸ್ಕೊಟ್ಟಿರೋದು ವಿಲಿಯಂ ಹಾರ್ವೆ ಅವರು ಮುಂಚೆ ಮನುಷ್ಯ ದೇಹದ ಒಳಗಡೆ ರಕ್ತ ಇದೆ ಈ ವಾಟರ್ ಕ್ಯಾನ್ ಒಳಗಡೆ ನೀರ್ ಹೆಂಗಿದೆ ಅಲ್ವಾ ಹಂಗ ರಕ್ತ ಇದೆ ಚುಚ್ಚಿದ್ರೆ ಹೋಲ್ ಮಾಡಿದ್ರೆ ನೀರು ಚೆಲ್ಲುತ್ತಲ್ವಾ ಹಂಗೆ ರಕ್ತ ಚೆಲ್ಲುತ್ತೆ ಅಂತ ತಿಳ್ಕೊಂಬಿಟ್ಟಿದ್ದ ಆಮೇಲೆ ಗೊತ್ತಾಯ್ತು ನಮ್ಮ ಹತ್ರ ಹಾರ್ಟ್ ಇದೆ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಇದೆ ಅಂತ ವಿಲಿಯಂ ಹಾರ್ವೆ ಅವರು ತಿಳಿಸ್ಕೊಟ್ಟಿದ್ದಾರೆ ಬಾಂಬೆ ಬ್ಲಡ್ ಗ್ರೂಪ್ ಅಂದ್ರೆ ಏನು ಹ್ಯಾವಿಂಗ್ ಹೆಚ್ ಆಂಟಿಜನ್ ಡಿಫಿಷಿಯಂಟ್ ಆಫ್ ಹೆಚ್ ಆಂಟಿಜನ್ ಹ್ಯಾವ್ ಆಂಟಿಜನ್ ಎ ಅಂಡ್ ಬಿ ಡಿಫಿಷಿಯಂಟ್ ಇನ್ ಆಂಟಿಜನ್ ಪಿ ಅಂತ ಹೇಳ್ತಾ ಇದ್ದಾರೆ ನೋಡಿ ಕೆಂಪು ರಕ್ತ ಕಣ ಬೈಕಾನ್ಕೇವ್ ಶೇಪ್ ದ್ವಿನಿಮ್ನ ಆಕಾರದಲ್ಲಿ ಇರುತ್ತೆ ಎಡ್ಜಸ್ ಉಬ್ಬಿದ ಒಳಗಡೆ ಈ ತರ ಹಳ್ಳ ಇರುತ್ತೆ ಸೈಡಿಂದ ನೋಡಿದ್ರೆ
ಫ್ರಂಟ್ ಇಂದ ನೋಡಿದ್ರೆ ಡಿಸ್ಕ್ ತರ ಕಾಣಿಸುತ್ತೆ, ಮಧ್ಯ ಒಂದು ಸ್ವಲ್ಪ ಹಳ್ಳ ಇರುತ್ತೆ. ಈ ಕೆಂಪು ರಕ್ತ ಕಣದ ಸರ್ಫೇಸ್ ನಲ್ಲಿ ಹಲವಾರು ಆಂಟಿಜನ್ಗಳಿರುತ್ತೆ. ಎಲ್ಲ ಮನುಷ್ಯರಲ್ಲೂ ಕಾಮನ್ ಆಗಿ ಹಂಡ್ರೆಡ್ಸ್ ಆಫ್ ಸರ್ಫೇಸ್ ಆಂಟಿಜನ್ ಇದೆ, ನೂರಾರು ಸರ್ಫೇಸ್ ಆಂಟಿಜನ್ಗಳು ಕಾಮನ್ ಆಗಿದೆ. ಅದನ್ನು ಹೊರತುಪಡಿಸಿ ವಿಶಿಷ್ಟವಾಗಿರೋದು ಆಂಟಿಜನ್ ಎ. ಆಂಟಿಜನ್ ಎ ಮಾತ್ರ ಇದ್ರೆ ಎ ಬ್ಲಡ್ ಗ್ರೂಪ್, ಆಂಟಿಜನ್ ಬಿ ಮಾತ್ರ ಇದ್ರೆ ಬಿ ಬ್ಲಡ್ ಗ್ರೂಪ್, ಎ ಮತ್ತೆ ಬಿ ಎರಡು ಇದ್ರೆ ಎ ಬಿ ಬ್ಲಡ್ ಗ್ರೂಪ್, ಯಾವುದೇ ಸರ್ಫೇಸ್ ಆಂಟಿಜನ್ ಇಲ್ಲ ಅಂತ ಹೇಳಿದ್ರೆ ಒ ಬ್ಲಡ್ ಗ್ರೂಪ್ ಆಗಿರುತ್ತೆ. ಇನ್ನ ಆರ್ ಹೆಚ್ ಆಂಟಿಜನ್ ಇದ್ರೆ ಪಾಸಿಟಿವ್ ಬ್ಲಡ್ ಗ್ರೂಪ್, ಆರ್ ಹೆಚ್ ಆಂಟಿಜನ್ ಇಲ್ಲ ಅಂದ್ರೆ ನೆಗೆಟಿವ್ ಬ್ಲಡ್ ಗ್ರೂಪ್. ಅದಕ್ಕೆ ಇದನ್ನ ಎ ಬಿ ಒ ರಕ್ತದ ಗುಂಪು ಅಂತ ಕರೀತಾರೆ. ಎ ಬಿ ಒ ಎ ಬಿ ಮತ್ತೆ ಆರ್ ಹೆಚ್ ಪಾಸಿಟಿವ್ ನೆಗೆಟಿವ್. ಈ ರಕ್ತದ ಗುಂಪನ್ನ ಕಂಡುಹಿಡಿದವ್ರು ಯಾರಪ್ಪ ಅಂತ ಕೇಳಿದ್ರೆ ಕಾರ್ಲ್ ಲ್ಯಾಂಡ್ ಸ್ಟೀನರ್ ಅವರು. ಲ್ಯಾಂಡ್ ಸ್ಟೀನರ್ ಅವರು ಬ್ಲಡ್ ಗ್ರೂಪ್ ಡಿಸ್ಕವರ್ ಮಾಡಿದವರು. ಓಕೆನಾ, ಆಂಟಿಜನ್ ಎ ಬಿ ಏನು ಇಲ್ಲ ಅಂದ್ರೆ ಓ, ಇನ್ನ ಆರ್ ಹೆಚ್ ಇದೆಲ್ಲ ಕಾಮನ್ ಆಗಿ ಕಂಡು ಬರೋದು. ಇದನ್ನ ವಿಶಿಷ್ಟವಾಗಿರೋದು ಎಲ್ಲರಲ್ಲೂ ಸಾಮಾನ್ಯವಾಗಿ ಹಂಡ್ರೆಡ್ಸ್ ಆಫ್ ಸರ್ಫೇಸ್ ಆಂಟಿಜನ್ ಕಂಡು ಬರುತ್ತೆ, ನೂರಾರು ಸರ್ಫೇಸ್ ಆಂಟಿಜನ್ ಎಲ್ಲರಲ್ಲೂ ಇದೆ. ಫಾರ್ ಎಕ್ಸಾಂಪಲ್, ನನ್ನ ಬ್ಲಡ್ ಗ್ರೂಪ್ ಒ ಪಾಸಿಟಿವ್, ನಿಮ್ದು ಎ ಪಾಸಿಟಿವ್, ಎ ನೆಗೆಟಿವ್, ಬಿ ನೆಗೆಟಿವ್, ಬಿ ಪಾಸಿಟಿವ್ ಅಂತ ತಿಳ್ಕೊಳ್ಳೋಣ. ನನ್ನಲ್ಲೂ ಇದೆ, ನಿಮ್ಮಲ್ಲೂ ಇದೆ ಆ ನೂರಾರು ಸರ್ಫೇಸ್ ಆಂಟಿಜನ್. ಆ ಥರ ಕಾಮನ್ ಆಗಿರುವ ಸರ್ಫೇಸ್ ಆಂಟಿಜನ್ ಅಲ್ಲಿ ಒಂದು ಹೆಚ್ ಆಂಟಿಜನ್. ಕ್ಯಾಪಿಟಲ್ ಲೆಟರ್ ಹೆಚ್ ಬರೆದ್ರೆ ಇದೆ ಅಂತ, ಸ್ಮಾಲ್ ಲೆಟರ್ ಹೆಚ್ ಬರೆದ್ರೆ ಇಲ್ಲ ಅಂತ. ಎಲ್ಲರಲ್ಲಿ ಕಾಮನ್ ಆಗಿ ಕಂಡು ಬರಬೇಕಾಗಿದ್ದಂತಹ ಹೆಚ್ ಆಂಟಿಜನ್ ಇಲ್ಲಿ ಇಲ್ಲ, ಬಾಂಬೆ ಬ್ಲಡ್ ಗ್ರೂಪ್ ಅವ್ರ ಹತ್ರ ಇಲ್ಲ. ಬಾಂಬೆ ಬ್ಲಡ್ ಗ್ರೂಪ್ ಅನ್ನ ಫಸ್ಟ್ ಓ ನೆಗೆಟಿವ್ ಅಂತ ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಆಮೇಲೆ ಗೊತ್ತಾಗುತ್ತೆ ಇದು ಓ ನೆಗೆಟಿವ್ ಅಲ್ಲ, ಜೊತೆಗೆ ಹೆಚ್ ಆಂಟಿಜನ್ ಕೂಡ ಇಲ್ಲ ಅಂತ. ಹೆಚ್ ಆಂಟಿಜನ್ ಇಲ್ಲ ಅಂದ್ರೆ ಇದನ್ನ ಹೆಚ್ ಬ್ಲಡ್ ಗ್ರೂಪ್ ಅಂತ ಕೂಡ ಕರೀತಾರೆ, ಹೆಚ್ ಬ್ಲಡ್ ಗ್ರೂಪ್ ಅಂತ ಕೂಡ ಕರೀತಾರೆ. ಹೆಚ್ ಆಂಟಿಜನ್ ಇಲ್ಲದೆ ಇರೋದ್ರಿಂದ ಡಿಫಿಷಿಯಂಟ್ ಆಫ್ ಹೆಚ್ ಆಂಟಿಜನ್, ಹೆಚ್ ಆಂಟಿಜನ್ ಕಂಡು ಬರೋದಿಲ್ಲ ಬಾಂಬೆ ಬ್ಲಡ್ ಗ್ರೂಪ್ನಲ್ಲಿ. ಸ್ಮಾಲ್ ಹೆಚ್ ಅಂದ್ರೆ ಇಲ್ಲ ಅಂತ. ಓಕೆನಾ, ಹೆಚ್ ಆಂಟಿಜನ್ ಕಂಡು ಬರಲ್ಲ ಇಲ್ಲಿ. ಡ್ಯಾಶ್ ಈಸ್ ದ ಯೂನಿವರ್ಸಲ್ ಡೋನಾರ್, ಸಾರ್ವತ್ರಿಕ ದಾನಿ ರಕ್ತದ ಗುಂಪು ಯಾವುದು? ಓ ಪಾಸಿಟಿವ್, ಓ ನೆಗೆಟಿವ್, ಎ ಬಿ ಪಾಸಿಟಿವ್, ಎ ಬಿ ನೆಗೆಟಿವ್. ಯಾವುದೇ ಸರ್ಫೇಸ್ ಆಂಟಿಜನ್ ಇಲ್ಲದೆ ಇರೋದ್ರಿಂದ, ಯಾವುದೇ ಸರ್ಫೇಸ್ ಆಂಟಿಜನ್ ಇಲ್ಲದೆ ಇರೋದ್ರಿಂದ ಓ ನೆಗೆಟಿವ್ ಸಾರ್ವತ್ರಿಕ ದಾನಿ ರಕ್ತದ ಗುಂಪು ಆಗಿರುತ್ತೆ, ಯೂನಿವರ್ಸಲ್ ಡೋನಾರ್. ಎಲ್ಲಾ ಸರ್ಫೇಸ್ ಆಂಟಿಜನ್ ಹೊಂದಿರುವ ಎ ಬಿ ಪಾಸಿಟಿವ್ ಯೂನಿವರ್ಸಲ್ ಅಕ್ಸೆಪ್ಟಾರ್ ಆಗಿರುತ್ತೆ. ಎಲ್ಲಾ ಸರ್ಫೇಸ್ ಆಂಟಿಜನ್ ಹೊಂದಿರೋದ್ರಿಂದ ಸಾರ್ವತ್ರಿಕ ಸ್ವೀಕಾರಿ ರಕ್ತದ ಗುಂಪು ಆಗಿದೆ ಎ ಬಿ ಪಾಸಿಟಿವ್, ಸಾರ್ವತ್ರಿಕ ಸ್ವೀಕಾರಿ ರಕ್ತದ ಗುಂಪು. ಆರ್ ಹೆಚ್ ನೆಗೆಟಿವ್ ಮದರ್ ವೈಲ್ ಹ್ಯಾವಿಂಗ್ ಸೆಕೆಂಡ್ ಬೇಬಿ ಮೇ ಫೇಸ್ ಡ್ಯಾಶ್ ಪ್ರಾಬ್ಲಮ್ ಇಫ್ ದ ಚೈಲ್ಡ್ ಈಸ್ ಆರ್ ಹೆಚ್ ಪಾಸಿಟಿವ್. ತಾಯಿಯ ರಕ್ತದ ಗುಂಪು ಏನಾದರೂ ನೆಗೆಟಿವ್ ಆಗಿದ್ರೆ, ಎ ನೆಗೆಟಿವ್, ಬಿ ನೆಗೆಟಿವ್, ಓ ನೆಗೆಟಿವ್, ಎ ಬಿ ನೆಗೆಟಿವ್, ಯಾವುದೋ ಒಂದು ನೆಗೆಟಿವ್ ನೆಗೆಟಿವ್ ಬ್ಲಡ್ ಗ್ರೂಪ್ ಇದ್ದು ಎರಡನೇ ಮಗುವಿನ ಜನನ ಆಗಬೇಕಾದ್ರೆ ಮಗುವಿನ ರಕ್ತದ ಗುಂಪು ಆರ್ ಹೆಚ್ ಪಾಸಿಟಿವ್ ಆಗಿದ್ರೆ, ಓ ಪಾಸಿಟಿವ್, ಎ ಪಾಸಿಟಿವ್, ಬಿ ಪಾಸಿಟಿವ್, ಎ ಬಿ ಪಾಸಿಟಿವ್ ಯಾವುದಾದ್ರೂ ಆಗಿದ್ರೆ ಏನು ಸಮಸ್ಯೆ ಆಗಬಹುದು? ಅನಿಮಿಯ, ರಕ್ತಹೀನತೆ, ಎರಿಥ್ರೋಬ್ಲಾಸ್ಟೋಸಿಸ್ ಫಿಟಲಿಸ್, ಆಮ್ನಿಯೋಸೆಂಟಸಿಸ್ ಜಾಂಡಿಸ್. ಆಮ್ನಿಯೋಸೆಂಟಸಿಸ್ ಅಂದ್ರೆ ಆ ಗರ್ಭಕೋಶದ ಚೀಲ ಇದೆ ಅಲ್ವಾ, ಅದನ್ನ ಆಮ್ನಿಯೋಟಿಕ್ ಸ್ಯಾಕ್ ಅಂತಾರೆ. ಒಳಗಡೆ ಭ್ರೂಣ ಇರುತ್ತೆ, ಭ್ರೂಣಕ್ಕೆ ಏನು ತೊಂದರೆ ಆಗಬಾರ್ದು, ಕುಷನಿಂಗ್ ಎಫೆಕ್ಟ್ ಕೊಡೋದಕ್ಕೆ ಆ ದ್ರವ ಆಮ್ನಿಯಾನ್ ಕಂಡು ಬರುತ್ತೆ, ಫ್ಲೂಯಿಡ್. ಆ ದ್ರವವನ್ನ ಹೊರಗಡೆ ತೆಗೆದು ಪರೀಕ್ಷೆ ಮಾಡುವುದು ಆಮ್ನಿಯೋಸೆಂಟಸಿಸ್ ಅಂದ್ರೆ, ಆ ಗರ್ಭಕೋಶದ ಒಳಗಡೆ ಇರುವ ಫ್ಲೂಯಿಡ್ ಅನ್ನ ಹೊರಗಡೆ ತೆಗೆದು ಪರೀಕ್ಷೆ ಮಾಡುವುದು ಆಗಿರುತ್ತೆ. ಟೆಸ್ಟ್ ಮಾಡಿದ್ರೆ ಅನುವಂಶಿಕ ತೊಂದರೆ ಏನಾದರೂ ಇದೆಯಾ, ಏನಾದರೂ ಭ್ರೂಣದಲ್ಲಿ ಡಿಫೆಕ್ಟ್ಸ್ ಇದೆಯಾ, ಹಾಗೆ ಲಿಂಗ ಕೂಡ ಪತ್ತೆ ಹಚ್ಚಬಹುದು. ಬಟ್ ಲಿಂಗ ಪತ್ತೆ ಹಚ್ಚೋದಕ್ಕೆ ಆಮ್ನಿಯೋಸೆಂಟಸಿಸ್ಸೇ ಮಾಡಲ್ಲ, ಆಮ್ನಿಯೋಸೆಂಟಸಿಸ್ ಮಾಡೋದು ಅನುವಂಶಿಕ ತೊಂದರೆ ಏನಾದರೂ ಇದೆಯಾ ಚೆಕ್ ಮಾಡೋದಕ್ಕೆ. ಓಕೆನಾ, ಬಟ್ ಇಲ್ಲಿ ನೋಡಿ
ಮೊದಲನೇ ಮಗುವಿನ ಜನನ ಆಗಬೇಕಾದ್ರೆ ತಾಯಿ ರಕ್ತ ಮಗುವಿನ ರಕ್ತದ ಕಾಂಟ್ಯಾಕ್ಟಿಗೆ ಬರುವ ಸಾಧ್ಯತೆ ಕಡಿಮೆ ಇರುತ್ತೆ, ಹಾಗಾಗಿ ತೊಂದರೆ ಇಲ್ಲ. ಎರಡನೇ ಹಾಗೂ ಸಬ್ಸಿಕ್ವೆಂಟ್ ಡೆಲಿವರೀಸ್ ಆಗಬೇಕಾದ್ರೆ ತಾಯಿಯ ರಕ್ತ ಮಗುವಿನ ರಕ್ತದ ಕಾಂಟ್ಯಾಕ್ಟಿಗೆ ಏನಾದರೂ ಬಂದರೆ ಏನಾಗುತ್ತೆ, ಮಗುವಿನ ರಕ್ತದಲ್ಲಿರುವ ಪಾಸಿಟಿವ್ ಆ್ಯಂಟಿಜನ್ನನ್ನು ತಾಯಿಯ ರಕ್ತ ಫಾರಿನ್ ಬಾಡಿ, ಯಾವುದು ಆಕ್ರಮಣಕಾರಿ ಜೀವಿ ಅಂತ ತಿಳ್ಕೊಂಡು ನಾಶ ಮಾಡುತ್ತೆ. ಮಗುವಿನ ದೇಹದಲ್ಲಿ ಕೆಂಪು ರಕ್ತ ಕಣಗಳು ನಾಶ ಆಗ್ತಾ ಹೋಗುತ್ತೆ, ಎರಿಥ್ರೋ ಕೆಂಪು ರಕ್ತ ಕಣ, ಬ್ಲಾಸ್ಟೋಸಿಸ್ ನಾಶ ಆಗ್ತಾ ಇದೆ ಫಿಟಲಿಸ್ ಭ್ರೂಣದಲ್ಲಿ. ಆ ಭ್ರೂಣದಲ್ಲಿ ಕೆಂಪು ರಕ್ತ ಕಣಗಳು ನಾಶ ಆಗುತ್ತೆ, ಆಪ್ಷನ್ ಬಿ ಎರಿಥ್ರೋ ಬ್ಲಾಸ್ಟೋಸಿಸ್ ಫಿಟಲಿಸ್ ಅಂತ ಕರೀತಾರೆ. ಹಿಂಗಾದ್ರೆ ಸಿವಿಯರ್ ಅನಿಮಿಯಾ, ತೀವ್ರವಾಗಿರುವಂತಹ ರಕ್ತಹೀನತೆ ಉಂಟಾಗಬಹುದು ಮಗುವಿನಲ್ಲಿ, ಜಾಂಡಿಸ್ ಉಂಟಾಗಬಹುದು, ಸಾವು ಕೂಡ ಉಂಟಾಗಬಹುದು. ಬಟ್ ಹಿಂಗಾಗಬಾರ್ದಲ್ವಾ? ಹಾಗಾದ್ರೆ ಏನು ಮಾಡಬೇಕು? ನೆಗೆಟಿವ್ ಬ್ಲಡ್ ಗ್ರೂಪ್ ಇರುವ ಹೆಣ್ಮಕ್ಳು ಮೊದಲನೇ ಮಗುವಿನ ಜನನ ಆದಮೇಲೆ ಎರಡನೇ ಮಗುವಿನ ಜನನಕ್ಕೆ ಮುಂಚೆ ಆ್ಯಂಟಿ ಆರ್ ಹೆಚ್ ಮೆಡಿಕೇಷನ್ ತಗೋಬೇಕು. ಆ್ಯಂಟಿ ಆರ್ ಹೆಚ್ ಔಷಧಿ ತಗೊಂಡ್ರೆ ಏನು ತೊಂದರೆ ಆಗಲ್ಲ, ಇಲ್ಲಾಂದ್ರೆ ಈ ಥರ ತೊಂದರೆ ಆಗೋ ಸಾಧ್ಯತೆ ಇರುತ್ತೆ. ಶೆಲ್ಫ್ ಲೈಫ್ ಆಫ್ ಬ್ಲಡ್ ಈಸ್, ನೀವು ರಕ್ತದಾನ ಮಾಡ್ತೀರಾ ಅಲ್ವಾ, ಬ್ಲಡ್ ಡೊನೇಟ್ ಮಾಡಿದ್ಮೇಲೆ ಎಷ್ಟು ದಿನ ಬ್ಲಡ್ಡನ್ನು ಸ್ಟೋರ್ ಮಾಡಿ ಇಡಬಹುದು? 7 ದಿನ, 1 ವರ್ಷ, 35 ರಿಂದ 42 ದಿನ, 48 ರಿಂದ 72 ದಿನ ಅಂತ ಹೇಳ್ತಾ ಇದ್ದಾರೆ. ಶೆಲ್ಫ್ ಲೈಫ್ ಆಫ್ ಬ್ಲಡ್, ರಕ್ತದ ಶೆಲ್ಫ್ ಲೈಫ್, ಎಷ್ಟು ದಿನ ರಕ್ತವನ್ನು ಸ್ಟೋರ್ ಮಾಡಿ ಇಡಬಹುದು? ಅದಕ್ಕೆ ಬ್ಲಡ್ ಡೊನೇಷನ್ ಕ್ಯಾಂಪ್ಗಳು ರೆಗ್ಯುಲರ್ ಆಗಿ ಮಾಡ್ತಾ ಇರ್ತಾರೆ. ಬಿಕಾಸ್ ರಕ್ತವನ್ನು ತುಂಬ ಜಾಸ್ತಿ ದಿನ ಸ್ಟೋರ್ ಮಾಡಿಡೋಕ್ಕಾಗಲ್ಲ, ಕೇವಲ 35 ರಿಂದ 42 ದಿನ ಸ್ಟೋರ್ ಮಾಡಿಡಬಹುದು. ನೀವು ರಕ್ತದಾನ ಮಾಡ್ತೀರಲ್ವಾ, 35 to 42 days ಸ್ಟೋರ್ ಮಾಡಿಡಬಹುದು. ಇಫ್ ಫಾದರ್ ಈಸ್ ಹ್ಯಾವಿಂಗ್ ಓ ಬ್ಲಡ್ ಗ್ರೂಪ್ ಅಂಡ್ ಮದರ್ ಈಸ್ ಆಲ್ಸೋ ಹ್ಯಾವಿಂಗ್ ಓ ಬ್ಲಡ್ ಗ್ರೂಪ್, ದೆನ್ ದ ಚೈಲ್ಡ್ ವಿಲ್ ಬಿ, ತಂದೆ ಹಾಗೂ ತಾಯಿಯ ರಕ್ತದ ಗುಂಪು ಓ ಆಗಿದ್ರೆ ಹುಟ್ಟುವ ಮಗುವಿನ ರಕ್ತದ ಗುಂಪು ಏನಾಗಿರುತ್ತೆ? ಎ ಬಿ ಓ ಎ ಬಿ ಅಂತ ಹೇಳ್ತಾ ಇದ್ದಾರೆ. ನಮ್ಮನೆಯಲ್ಲಿ ನಮ್ಮ ಅಪ್ಪನ ಬ್ಲಡ್ ಗ್ರೂಪ್ ಓ ಪಾಸಿಟಿವ್, ಅಮ್ಮನ ಬ್ಲಡ್ ಗ್ರೂಪ್ ಓ ಪಾಸಿಟಿವ್, ನನ್ನ ರಕ್ತದ ಗುಂಪು ಓ ಪಾಸಿಟಿವ್, ನನ್ನ ತಮ್ಮನ ಬ್ಲಡ್ ಗ್ರೂಪು ಓ ಪಾಸಿಟಿವ್. ಏನಪ್ಪ ಅಂದ್ರೆ ತಂದೆ ತಾಯಿ ಇಬ್ಬರ ರಕ್ತದ ಗುಂಪು ಓ ಆಗಿದ್ರೆ, ಇಬ್ಬರ ರಕ್ತದ ಗುಂಪು ಓ ಆಗಿದ್ರೆ ಹುಟ್ಟುವ ಮಗುವಿನ ರಕ್ತದ ಗುಂಪು 100% ಓ ಆಗಿರುತ್ತೆ, ಬಿಟ್ಟು ಬೇರೆ ಬರೋದಕ್ಕೆ ಚಾನ್ಸೇ ಇಲ್ಲ. ಧೃತರಾಷ್ಟ್ರ ಗಾಂಧಾರಿಗೆ ಇಬ್ಬರು ಬ್ಲಡ್ ಗ್ರೂಪ್ ಓ ಆಗಿದ್ರೆ ಹುಟ್ಟಿದ 101 ಮಕ್ಕಳು ಬ್ಲಡ್ ಗ್ರೂಪ್ ಕೂಡ ಓ ಆಗಿರುತ್ತೆ. ಆ ಥರ ಹಂಗೆ ಎಷ್ಟು ಜನಾದರೂ ಮಕ್ಕಳು ಹುಟ್ಟಲಿ, ಬ್ಲಡ್ ಗ್ರೂಪ್ ಓನೇ ಆಗಿರುತ್ತೆ, ಚೇಂಜ್ ಆಗಲ್ಲ. ಹಾಗೆ ತಂದೆ ಅಥವಾ ತಾಯಿ ಇಬ್ಬರಲ್ಲಿ ಒಬ್ಬರ ಬ್ಲಡ್ ಗ್ರೂಪ್ ಏನಾದರೂ ಎ ಬಿ ಆಗಿದ್ರೆ, ಡಾಮಿನೆಂಟ್ ಆಗಿರುವ ಎ ಬಿ ಬ್ಲಡ್ ಗ್ರೂಪ್ ಆಗಿದ್ರೆ, ತಂದೆ ಅಥವಾ ತಾಯಿ ಇಬ್ಬರಲ್ಲಿ ಒಬ್ಬರ ಬ್ಲಡ್ ಗ್ರೂಪ್ ಎ ಬಿ ಆಗಿದ್ರೆ ಹುಟ್ಟುವ ಮಗುವಿನ ಬ್ಲಡ್ ಗ್ರೂಪು ಓ ಬರೋದಕ್ಕೆ ಚಾನ್ಸೇ ಇಲ್ಲ, ಓ ಬರಲ್ಲ. ನೋಡಿ, ಎಲ್ಲಾದರೂ ಓ ಇದೆಯಾ? ಓ ಇದೆಯಾ ಎಲ್ಲಾದರೂ? ಇಲ್ಲ. ಇಬ್ಬರಲ್ಲಿ ಒಬ್ಬರದು ಎ ಬಿ ಇದ್ರೂ ಸಾಕು, ಹುಟ್ಟುವ ಮಗುವಿನ ಬ್ಲಡ್ ಗ್ರೂಪ್ ಓ ಬರಲ್ಲ. ಇನ್ನು ಮಿಕ್ಕಿರೋ ಎಲ್ಲ ಕೇಸಲ್ಲೂ ಬರೋ ಚಾನ್ಸ್ ಇದೆ ಓ ಬ್ಲಡ್ ಗ್ರೂಪ್. ವಿಚ್ ಆಫ್ ದ ಫಾಲೋಯಿಂಗ್ ಬ್ಲಡ್ ಗ್ರೂಪ್ ಈಸ್ ಮೋಸ್ಟ್ ಅಬಂಡೆಂಟ್, ವಿಶ್ವದಲ್ಲೇ ಹೇರಳವಾಗಿರುವ ಜಾಸ್ತಿ ಜನರಲ್ಲಿ ಕಂಡುಬರುವಂಥ ರಕ್ತದ ಗುಂಪು? ಹೌದು, ಎಸ್ ಎಸ್ ಸಿ ಎಕ್ಸಾಮಿನೇಷನ್ಗೆ ಇಂಪಾರ್ಟೆಂಟ್ ಆಗಿರುತ್ತೆ ಆ ಎಕ್ಸಾಮ್ಗಳಲ್ಲೇ ಕೇಳಿರುವಂತಹ ಹಲವಾರು ಪ್ರಶ್ನೆಗಳು, ಜೊತೆಗೆ ಬೇರೆ ಎಕ್ಸಾಮ್ಸ್ದು ಕೂಡ ಸಾಲ್ವ್ ಮಾಡ್ತಾ ಇದೀವಿ. ಇವತ್ತು ಬೇರೆ ಎಕ್ಸಾಮ್ಸ್ಗೆ ಯೂಸ್ಫುಲ್ ಆಗಿರುತ್ತೆ, ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮಿನೇಷನ್ ಕೇಳಿರೋ ಪ್ರಶ್ನೆಗಳನ್ನು ನಮ್ಮಲ್ಲಿ ಕೂಡ ಕೇಳ್ತಾರೆ. ನಮ್ಮನೆಯಲ್ಲೇ 4 ಜನ ಇದ್ದೀವಿ ಓ ಪಾಸಿಟಿವ್, 38% ಜನರಲ್ಲಿ ಕಂಡು ಬರುತ್ತೆ ಪ್ರಪಂಚದಾದ್ಯಂತ. ಜಾಸ್ತಿ ಕಂಡು ಬರೋದು ಓ ಪಾಸಿಟಿವ್ ಆಗಿದೆ, ನಂತರ ಎ ಬಿ ಪಾಸಿಟಿವ್, ಎ ಪಾಸಿಟಿವ್, ತುಂಬ ಕಮ್ಮಿ ಕಂಡು ಬರೋದು ಎ ಬಿ ನೆಗೆಟಿವ್. ಪೀನಲ್ ರಕ್ತದ ಗುಂಪು ಯಾವ ರಾಜ್ಯದಲ್ಲಿ ಕಂಡು ಹಿಡಿಯಲಾಯಿತು ಅಂತ ಕೇಳ್ತಾ ಇದ್ದಾರೆ. ಪೀನಲ್ ಎಲ್ಲರಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ಸರ್ಫೇಸ್ ಆ್ಯಂಟಿಜನ್ ಪಿ ಇವರಲ್ಲಿ ಇಲ್ಲ, ಪಿ ಆ್ಯಂಟಿಜನ್ ಇಲ್ಲ, ಪೀನಲ್ ಅಂತ ಕರೀತಾ ಇದ್ದಾರೆ. ಕರ್ನಾಟಕದ ಮಂಗಳೂರಿನ ಕಸ್ತೂರಬಾ ಮೆಡಿಕಲ್ ಕಾಲೇಜ್ನಲ್ಲಿ ಡಿಸ್ಕವರ್ ಮಾಡಿದ್ರು ಕರೋನಾ ಟೈಮಲ್ಲಿ. ಕಸ್ತೂರಬಾ ಮೆಡಿಕಲ್ ಕಾಲೇಜ್ ಮಂಗಳೂರು, ಇಲ್ಲಿ ಡಿಸ್ಕವರ್ ಮಾಡಿದ್ರು ಪೀನಲ್ ಬ್ಲಡ್ ಗ್ರೂಪನ್ನು ಡಾಕ್ಟರ್ ಶಮಿ ಶಾಸ್ತ್ರಿಯವರ ನೇತೃತ್ವದ ತಂಡ.
ಶಮಿ ಶಾಸ್ತ್ರಿ ಅವರ ನೇತೃತ್ವದ ತಂಡ ಪೀನಲ್ ಬ್ಲಡ್ ಗ್ರೂಪ್ ಅನ್ನು ಡಿಸ್ಕವರ್ ಮಾಡಿದ್ದಾರೆ. ಪೀನಲ್ ಬ್ಲಡ್ ಗ್ರೂಪ್ ಅನ್ನ ಬಾಂಬೆ ಬ್ಲಡ್ ಗ್ರೂಪ್ ಪರ್ಸನ್ ಕ್ಯಾನ್ ಡೊನೇಟ್ ಬ್ಲಡ್ ಟು. ಬಾಂಬೆ ರಕ್ತದ ಗುಂಪು ಹೊಂದಿರುವ ವ್ಯಕ್ತಿ ಯಾರಿಗೆ ರಕ್ತದಾನ ಮಾಡಬಹುದು? ಎ ಪಾಸಿಟಿವ್, ಬಿ ನೆಗೆಟಿವ್, ಎ ಬಿ ಪಾಸಿಟಿವ್, ಆಲ್ ಗ್ರೂಪ್ಸ್ ಅಂತ ಹೇಳ್ತಾ ಇದ್ದಾರೆ. ಬಾಂಬೆ ಬ್ಲಡ್ ಗ್ರೂಪ್ ಇರೋರು ಯಾರಿಗೆ ಬ್ಲಡ್ ಡೊನೇಟ್ ಮಾಡಬಹುದು? ಬಾಂಬೆ ರಕ್ತದ ಗುಂಪು ಓ ನೆಗೆಟಿವ್ ಅಂತ ತಾನೇ ಕನ್ಫ್ಯೂಸ್ ಮಾಡ್ಕೊಂಡಿದ್ರು. ಆಮೇಲೆ ಗೊತ್ತಾಯ್ತಲ್ವಾ ಅದರ ಜೊತೆಗೆ ಹೆಚ್ ಆಂಟಿಜನ್ ಕೂಡ ಇಲ್ಲ ಅಂತ. ಎಲ್ಲಾರ್ಗು ಬ್ಲಡ್ ಡೊನೇಟ್ ಮಾಡಬಹುದು ಇವರು, ಇವರು ಎಲ್ಲಾರ್ಗು ಬ್ಲಡ್ ಕೊಡಬಹುದು, ಆದ್ರೆ ಇವರು ಯಾರ ಹತ್ರನೂ ಬ್ಲಡ್ ತಗೊಳಕ್ ಆಗಲ್ಲ. ಇವರೆಲ್ಲರಿಗೂ ಕೊಡಬಹುದು, ಇವರು ಕೇವಲ ಬಾಂಬೆ ಬ್ಲಡ್ ಗ್ರೂಪ್ ಇರೋರಿಂದ ಮಾತ್ರ ಬ್ಲಡ್ ತಗೊಳ್ಬಹುದು, ಅವ್ರ ಹತ್ರ ಮಾತ್ರ ರಿಸೀವ್ ಮಾಡ್ಕೊಳ್ಬಹುದು. ಲೈಸೋಸೋಮ್ಸ್ ಅನ್ನ ಆತ್ಮಹತ್ಯಾ ಸಂಚಿ ಸ್ಯೂಸೈಡ್ ಬ್ಯಾಗ್ ಆಫ್ ದ ಸೆಲ್ ಅಂತ ಕರೀತಾರೆ. ಯಾಕೆ? ಇಟ್ ಕಾಸಸ್ ಎನಿ ಸೆಲ್ ಟು ಕಮಿಟ್ ಸ್ಯೂಸೈಡ್. ಇಟ್ಸ್ ಎನ್ಝೈಮ್ಸ್ ಡೈಜೆಸ್ಟ್ ದ ಸೆಲ್ ಇಟ್ ಸೆಲ್ಫ್. ಇಟ್ಸ್ ಎನ್ಝೈಮ್ಸ್ ಕಿಲ್ಸ್ ದ ಸರೌಂಡಿಂಗ್ ಸೆಲ್ ಆಲ್ ಆಫ್ ದ ಅಬೌವ್ ಅಂತ ಹೇಳ್ತಾ ಇದ್ದಾರೆ. ಈ ಸೆಟ್ ಆಫ್ ಕ್ವಶನ್ಸ್ ಡಿಸ್ಕಸ್ ಮಾಡಿ ಎಂಡ್ ಮಾಡೋಣ. ಎಷ್ಟಿದೆ ನೋಡಿ, ಒಂದಿಂದ ಸ್ಟಾರ್ಟ್ ಆಗಿದೆ, ಒಂದು 15-20 ಇರುತ್ತೆ, ಅಷ್ಟು ಸಾಲ್ವ್ ಮಾಡೋಣ. ಲೈಸೋಸೋಮ್ ಆತ್ಮಹತ್ಯಾ ಸಂಚಿ ಪ್ರಾಣಿಗಳ ಜೀವಕೋಶದಲ್ಲಿ ಮಾತ್ರ ಕಂಡುಬರುತ್ತೆ, ಸಸ್ಯದ ಜೀವಕೋಶದಲ್ಲಿ ಕಂಡುಬರಲ್ಲ. ಯಾಕೆ? ಪ್ಲ್ಯಾಂಟ್ಸಲ್ಲಿ ಜಾಸ್ತಿ ಲಿವಿಂಗ್ ಸೆಲ್ ಏನು ಬೇಡ, ಡೆಡ್ ಸೆಲ್ಸ್ ಜಾಸ್ತಿ ಕಂಡು ಬರುತ್ತೆ. ಅದೇ ಅನಿಮಲ್ಸ್ನಲ್ಲಿ ಓಡಾಡಬೇಕು, ಕೆಲಸ ಮಾಡಬೇಕು, ಲಿವಿಂಗ್ ಸೆಲ್ಸ್ ಜಾಸ್ತಿ ಕಂಡು ಬರುತ್ತೆ. ಲಿವಿಂಗ್ ಸೆಲ್ಸ್ ಜಾಸ್ತಿ ಇರಬೇಕು, ಅದರಲ್ಲೂ ಆಕ್ಟಿವ್ ಆಗಿರೋದು. ವೀಕ್ ಆಗಿರುವ, ಡ್ಯಾಮೇಜ್ ಆಗಿರುವ ಜೀವಕೋಶಗಳನ್ನು ನಾಶ ಮಾಡಬೇಕು. ಆ ವೀಕ್ ಆಗಿರುವ, ಡ್ಯಾಮೇಜ್ ಆಗಿರುವ, ಹಳೆಯದಾಗಿರುವ ಜೀವಕೋಶವನ್ನು ನಾಶ ಮಾಡೋದಕ್ಕೆ ಜೀವಕೋಶದ ಒಳಗಡೆನೇ ಕಂಡು ಬರುತ್ತೆ ಲೈಸೋಸೋಮ್ ಆತ್ಮಹತ್ಯಾ ಸಂಚಿ. ಈ ಕಿಣ್ವಗಳು ಆ ಜೀವಕೋಶವನ್ನೇ ಜೀರ್ಣ ಮಾಡಿಬಿಡುತ್ತೆ. ಪಕ್ಕದ ಜೀವಕೋಶ ಸಾಯಿಸಿದ್ರೆ ಸ್ಯೂಸೈಡ್, ಅದು ಕೊಲೆ ತಾನೇ. ಪಕ್ಕದಲ್ಲಿರೋ ಜೀವಕೋಶ ಸಾಯಿಸಲ್ಲ, ಆ ಜೀವಕೋಶವನ್ನೇ ಜೀರ್ಣ ಮಾಡಿಬಿಡ್ತಾ ಇದೆ. ಯಾವ ಎನ್ಝೈಮ್ ಕಂಡು ಬರುತ್ತೆ? ಹೈಡ್ರೋಲಿಟಿಕ್ ಎನ್ಝೈಮ್ ಕಂಡು ಬರುತ್ತೆ. ಹೈಡ್ರೋಲಿಟಿಕ್ ಎನ್ಝೈಮ್ ಕಂಡು ಬರುತ್ತೆ ಲೈಸೋಸೋಮ್ ಆತ್ಮಹತ್ಯಾ ಸಂಚಿನಲ್ಲಿ. ಒನ್ ಆಫ್ ದ ಫಾಲೋಯಿಂಗ್ ಈಸ್ ನಾಟ್ ಟ್ರೂ ಅಬೌಟ್ ಕಾರ್ಡಿಯಾಕ್ ಮಸಲ್. ಹೃದಯದ ಸ್ನಾಯುಗಳ ಬಗೆಗೆ ಈ ಕೆಳಗಿನವುಗಳಲ್ಲಿ ಯಾವುದು ನಿಜ ಅಲ್ಲ. ದೆ ಕ್ಯಾನ್ ಬಿ ಕಂಟ್ರೋಲ್ಡ್, ಅವುಗಳನ್ನು ನಿಯಂತ್ರಣ ಮಾಡಬಹುದು. ದ ಲ್ಯಾಕ್ ಮೈಟೋಕಾಂಡ್ರಿಯಾ ಕೊರತೆ ಇದೆ. ಫೌಂಡ್ ಔಟ್ಸೈಡ್ ದ ಹಾರ್ಟ್ ಸಚ್ ಆಸ್ ಡೈಜೆಸ್ಟಿವ್ ಟ್ರ್ಯಾಕ್, ಹೃದಯದ ಹೊರಗಡೆ ಜೀರ್ಣಾಂಗ ವ್ಯೂಹದಲ್ಲಿ ಕಂಡು ಬರುತ್ತೆ. ಆಲ್ ಆಫ್ ದ ಅಬೌವ್ ಅಂತ ಹೇಳ್ತಾ ಇದ್ದಾರೆ. ಕಾರ್ಡಿಯಾಕ್ ಮಸಲ್, ಹೃದಯದ ಸ್ನಾಯು, ಇನ್ವಾಲಂಟರಿ ಮಸಲ್, ಅನೈಚ್ಛಿಕ ಸ್ನಾಯು ಆಗಿರುತ್ತೆ. ನಮ್ಮ ಇಚ್ಛೆ ಆಧಾರದ ಮೇಲೆ ಕೆಲಸ ಮಾಡಲ್ಲ, ಅದು ನಿಯಂತ್ರಣ ಮಾಡೋಕ್ಕಾಗತ್ತಾ ಇಲ್ಲ, ಅದು ಇನ್ವಾಲಂಟರಿ ಮಸಲ್ಲು. ಮೈಟೋಕಾಂಡ್ರಿಯಾ ಕೊರತೆ ಇದೆಯಾ? ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಾ ಇರುತ್ತೆ, ಶಕ್ತಿ ಉತ್ಪಾದನಾ ಮೈಟೋಕಾಂಡ್ರಿಯಾದ ಕೊರತೆ ಇರಲ್ಲ. ಹೃದಯದ ಹೊರಗಡೆ ಬೇರೆ ಎಲ್ಲಾದರೂ ಕಂಡು ಬರುತ್ತಾ? ಚಾನ್ಸೇ ಇಲ್ಲ, ಕಾರ್ಡಿಯಾಕ್ ಮಸಲ್ ಹಾರ್ಟಲ್ಲಿ ಮಾತ್ರ ಕಂಡು ಬರುತ್ತೆ. ಹಾಗಾದರೆ ಯಾವ ಹೇಳಿಕೆಗಳು ಸರಿಯಾಗಿಲ್ಲ? ಕೊಟ್ಟಿರುವ ಯಾವುದೇ ಹೇಳಿಕೆ ಸರಿಯಾಗಿಲ್ಲ. ಯಾವುದೇ ಹೇಳಿಕೆ ಸರಿಯಾಗಿಲ್ಲ ಕೊಟ್ಟಿರೋದು. ವಿಚ್ ಒನ್ ಆಫ್ ದ ಫಾಲೋಯಿಂಗ್ ಇಸ್ ನಾಟ್ ಎ ಫಂಕ್ಷನ್ ಆಫ್ ದ ಸ್ಟೊಮ್ಯಾಟ, ಈ ಕೆಳಗಿನವುಗಳಲ್ಲಿ ಯಾವುದು ಸ್ಟೊಮ್ಯಾಟದ ಕಾರ್ಯ ಅಲ್ಲ. ಡೈರೆಕ್ಟ್ಲಿ ಪಾರ್ಟಿಸಿಪೇಟ್ಸ್ ಇನ್ ದ ಪ್ರೊಸೆಸ್ ಆಫ್ ಫೋಟೋಸಿಂಥಸಿಸ್, ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಪ್ರಕ್ರಿಯೆಯಲ್ಲಿ ನೇರವಾಗಿ ಭಾಗವಹಿಸುತ್ತೆ. ಹೆಲ್ಪ್ಸ್ ವಿತ್ ದ ಎಕ್ಸ್ಚೇಂಜ್ ಆಫ್ ಗ್ಯಾಸಸ್, ಅನಿಲ ವಿನಿಮಯ ಆಗೋದಕ್ಕೆ ಸಹಾಯ ಮಾಡುತ್ತೆ. ಹೆಲ್ಪ್ಸ್ ಟು ಕ್ರಿಯೇಟ್ ವಾಟರ್ ಪ್ರೆಷರ್, ಫೋರ್ಸಿಂಗ್ ವಾಟರ್ ಅಪ್ವರ್ಡ್, ಆಲ್ ಆಫ್ ದ ಅಬೌವ್ ಅಂತ ಹೇಳ್ತಾ ಇದ್ದಾರೆ. ಸ್ಟೊಮ್ಯಾಟೊ ಕೆಲಸ ಯಾವುದು ಅಲ್ಲ. ಎಲೆಗಳಲ್ಲಿ ಚಿಕ್ಕ ಚಿಕ್ಕ ರಂಧ್ರ ಕಂಡುಬರುತ್ತೆ, ಪತ್ರ ರಂಧ್ರ ಸ್ಟೊಮ್ಯಾಟೊ ಅಂತ ಕರೀತಾರೆ. ಗ್ಯಾಸ್ ಎಕ್ಸ್ಚೇಂಜ್ ಆಗೋದಕ್ಕೆ ಸಹಾಯ ಮಾಡುತ್ತೆ, ಗ್ಯಾಸ್ ಎಕ್ಸ್ಚೇಂಜ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಆಮೇಲೆ ನೀರು ಆವಿಯಾಗಿ ಹೋಗಿ ಟ್ರಾನ್ಸ್ಪಿರೇಷನ್, ಬಾಷ್ಪ ವಿಸರ್ಜನೆ ಆಗಿಬಿಟ್ಟು ಆ ಟ್ರಾನ್ಸ್ಪಿರೇಷನ್ ಪುಲ್ಲನ್ನು ಕ್ರಿಯೇಟ್ ಮಾಡುತ್ತೆ, ಆ ಅಪ್ವರ್ಡ್ ಫೋರ್ಸನ್ನು ಕ್ರಿಯೇಟ್ ಮಾಡುತ್ತೆ. ಅವೆರಡು ಹೇಳಿಕೆ ಸರಿಯಾಗಿದೆ, ಆದರೆ
ದ್ಯುತಿ ಸಂಶ್ಲೇಷಣಾ ಕ್ರಿಯೆಯಲ್ಲಿ ನೇರವಾಗಿ ಭಾಗವಹಿಸುತ್ತೆ ಅನ್ನೋ ತಪ್ಪು. ಹೆಲ್ಪ್ ಮಾಡುತ್ತಾ, ಕಾರ್ಬನ್ ಡೈಆಕ್ಸೈಡ್ ಒಳಗಡೆ ಬರೋದಕ್ಕೆ ಹೆಲ್ಪ್ ಮಾಡುತ್ತಾ, ಬಟ್ ಡೈರೆಕ್ಟ್ ಪಾರ್ಟಿಸಿಪೇಷನ್ ಇಲ್ಲ, ನೇರವಾಗಿ ಭಾಗವಹಿಸುವಿಕೆ ಇಲ್ಲ. ವಿಚ್ ಆಫ್ ದ ಫಾಲೋಯಿಂಗ್ ಸ್ಟೇಟ್ಮೆಂಟ್ಸ್ ಆರ್ ಕರೆಕ್ಟ್ ಅಬೌಟ್ ಮೆರಿಸ್ಟಮ್ಯಾಟಿಕ್ ಟಿಶ್ಯೂ? ವರ್ಧನಾಂಗಾಂಶಕ್ಕೆ ಸಂಬಂಧಪಟ್ಟಂತೆ ಯಾವ ಹೇಳಿಕೆ ಸರಿಯಾಗಿದೆ? ಕಂಪೋಸ್ಡ್ ಆಫ್ ಸೆಲ್ಸ್ ದಟ್ ಆರ್ ಇನ್ಕೇಪಬಲ್ ಆಫ್ ಸೆಲ್ ಡಿವಿಷನ್. ಕೋಶ ವಿಭಜನೆ ಮಾಡುವ ಸಾಮರ್ಥ್ಯ ಹೊಂದಿರದ ಜೀವಕೋಶಗಳಿಂದ ಮಾಡಲ್ಪಟ್ಟಿದೆ. ಕಂಪೋಸ್ಡ್ ಆಫ್ ಸಿಂಗಲ್ ಟೈಪ್ ಆಫ್ ಸೆಲ್, ಒಂದೇ ರೀತಿಯ ಜೀವಕೋಶಗಳಿಂದ ಮಾಡಲ್ಪಟ್ಟಿದೆ. ಇಟ್ ಈಸ್ ಕಂಪೋಸ್ಡ್ ಆಫ್ ಸೆಲ್ಸ್ ದಟ್ ಆರ್ ಏಬಲ್ ಟು ಪರ್ಫಾರ್ಮ್ ಸೆಲ್ ಡಿವಿಷನ್. ಕೋಶ ವಿಭಜನೆ ಮಾಡುವ ಸಾಮರ್ಥ್ಯ ಹೊಂದಿರುವ ಜೀವಕೋಶದಿಂದ ಮಾಡಲ್ಪಟ್ಟಿದೆ. ಆಲ್ ಆಫ್ ದ ಅಬೋವ್ ಅಂತ ಹೇಳ್ತಾ ಇದ್ದಾರೆ ನೋಡಿ. ಬೇರು ಹಾಗೂ ಕಾಂಡದ ತುದಿಯಲ್ಲಿ ತುದಿವರ್ಧನಾಂಗಾಂಶ ಎಪಿಕಲ್ ಮೆರಿಸ್ಟಮ್ ಕಂಡುಬರುತ್ತೆ. ಅಂತರ್ಗೆಣ್ಣು ಇಂಟರ್ ನೋಟ್ಸ್ ಇಲ್ಲಿ ಸಸ್ಯದ ಉದ್ದ ಲೆಂತ್ ಜಾಸ್ತಿ ಆಗೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಅಂತರ್ಗೆಣ್ಣು ವರ್ಧನಾಂಗಾಂಶ ಇಂಟರ್ ಕ್ಯಾಲರಿ ಮೆರಿಸ್ಟಮ್ ಕಂಡುಬರುತ್ತೆ. ಅಂತರ್ಗೆಣ್ಣು ವರ್ಧನಾಂಗಾಂಶ ಇನ್ನು ಗಿರ್ತ್ ಸುತ್ತಳತೆ ಜಾಸ್ತಿ ಮಾಡೋದು ಪಾರ್ಶ್ವವರ್ಧನಾಂಗಾಂಶ ಲ್ಯಾಟ್ರಲ್ ಮೆರಿಸ್ಟಮ್ ಆಗಿರುತ್ತೆ. ಪಾರ್ಶ್ವವರ್ಧನ ಅಂಗಾಂಶ ಲ್ಯಾಟ್ರಲ್ ಮೆರಿಸ್ಟಮ್, ಓಕೆನಾ? ಸಸ್ಯದ ಬೆಳವಣಿಗೆ ಆಗುವ ಭಾಗದಲ್ಲಿ ಕಂಡುಬರುತ್ತೆ. ಸೆಲ್ ಡಿವಿಷನ್ ಮಾಡಿಕೊಳ್ಳುವ ಕೆಪಾಸಿಟಿ ಹೊಂದಿರುತ್ತೆ ವರ್ಧನಾಂಗಾಂಶ. ಕೋಶ ವಿಭಜನೆ ಮಾಡುವ ಸಾಮರ್ಥ್ಯವನ್ನು ಹೊಂದಿರುತ್ತೆ ಇದು. ವಿಚ್ ಆಫ್ ದ ಫಾಲೋಯಿಂಗ್ ಈಸ್ ಕನೆಕ್ಟಿವ್ ಟಿಶ್ಯೂ? ಈ ಕೆಳಗಿನವುಗಳಲ್ಲಿ ಯಾವುದು ಸಂಯೋಜಕ ಅಂಗಾಂಶ ಆಗಿದೆ, ಕನೆಕ್ಟಿವ್ ಟಿಶ್ಯೂ ಆಗಿರುತ್ತೆ? ಲೆಗಮೆಂಟ್, ಅಸ್ಥಿರಜ್ಜು, ಟೆಂಡಾನ್, ಸ್ನಾಯುರಜ್ಜು, ಬ್ಲಡ್, ರಕ್ತ, ಆಲ್ ಆಫ್ ದ ಅಬೋವ್ ಅಂತ ಹೇಳ್ತಾ ಇದ್ದಾರೆ. ಸಂಯೋಜಕ ಅಂಗಾಂಶದಲ್ಲಿ ಎಷ್ಟು ವಿಧ ಇದೆ ಹೇಳಿ ನೋಡೋಣ. ಕನೆಕ್ಟಿವ್ ಟಿಶ್ಯೂನಲ್ಲಿ ಎಷ್ಟು ವಿಧ ಇದೆ? ಸಂಯೋಜಕ ಅಂಗಾಂಶದಲ್ಲಿ ಎಷ್ಟು ವಿಧ ಇದೆ? ಸಂಯೋಜಕ ಅಂಗಾಂಶ ತ್ರೀ ಟೈಪ್ಸ್ ಇದೆ. ಲೂಸ್ ಕನೆಕ್ಟಿವ್ ಟಿಶ್ಯೂ, ಡೆನ್ಸ್ ಕನೆಕ್ಟಿವ್ ಟಿಶ್ಯೂ, ಸ್ಪೆಷಲ್ ಕನೆಕ್ಟಿವ್ ಟಿಶ್ಯೂ. ಸಡಿಲ ಸಂಯೋಜಕ ಅಂಗಾಂಶ ಲೂಸ್ ಕನೆಕ್ಟಿವ್ ಟಿಶ್ಯೂ, ದಟ್ಟ ಸಂಯೋಜಕ ಅಂಗಾಂಶ ಡೆನ್ಸ್ ಕನೆಕ್ಟಿವ್ ಟಿಶ್ಯೂ, ವಿಶೇಷ ಸಂಯೋಜಕ ಅಂಗಾಂಶ ಸ್ಪೆಷಲ್ ಕನೆಕ್ಟಿವ್ ಟಿಶ್ಯೂ. ಲೂಸ್ ಕನೆಕ್ಟಿವ್ ಟಿಶ್ಯೂ ಅಡಿಯಲ್ಲಿ ಅಡಿಪೋಸ್ ಅಂಗಾಂಶ ಕಂಡುಬರುತ್ತೆ. ಅಡಿಪೋಸ್ ಟಿಶ್ಯೂ ಚರ್ಮದ ಕೆಳಗಡೆ ಫ್ಯಾಟ್, ಕೊಬ್ಬನ್ನು ಸ್ಟೋರ್ ಮಾಡಿ ಇಟ್ಕೊಂಡಿರುವಂಥ ಅಂಗಾಂಶ. ಡೆನ್ಸ್ ಕನೆಕ್ಟಿವ್ ಟಿಶ್ಯೂ ಅಡಿಯಲ್ಲಿ ಮೂಳೆಯನ್ನು ಮೂಳೆಗೆ ಸಂಯೋಜಿಸುವ ಅಂಗಾಂಶ ಲಿಗಮೆಂಟ್, ಸ್ನಾಯುವನ್ನು ಮೂಳೆಗೆ ಸಂಯೋಜಿಸುವ ಅಂಗಾಂಶ ಟೆಂಡಾನ್ ಕಂಡುಬರುತ್ತೆ. ಟೆಂಡಾನು ಮಸಲ್ ಟು ಬೋನ್ ಕನೆಕ್ಟ್ ಮಾಡೋದು, ಸ್ನಾಯುರಜ್ಜು ಸ್ನಾಯುವನ್ನು ಮೂಳೆ ಕನೆಕ್ಟ್ ಮಾಡೋದು ಸ್ನಾಯುರಜ್ಜು. ಲಿಗಮೆಂಟ್, ಅಸ್ಥಿರಜ್ಜು ಮೂಳೆಯನ್ನು ಮೂಳೆಗೆ ಕನೆಕ್ಟ್ ಮಾಡೋದು, ಬೋನ್ ಟು ಬೋನ್ ಕನೆಕ್ಟ್ ಮಾಡೋದು ಅಸ್ಥಿರಜ್ಜು ಆಗಿರುತ್ತೆ. ಇನ್ನು ರಕ್ತ ಸ್ಪೆಷಲ್ ಕನೆಕ್ಟಿವ್ ಟಿಶ್ಯೂ ಅಡಿಯಲ್ಲಿ ಬರುತ್ತೆ. ಬ್ಲಡ್ಡು, ಬೋನು, ಏರಿಯುಲಾರ್ ಕನೆಕ್ಟಿವ್ ಟಿಶ್ಯೂ, ಆಮೇಲೆ ಕಾರ್ಟಿಲೇಜ್, ಮೃದ್ವಸ್ಥಿ ಇದೆಲ್ಲ ಕೂಡ ಸ್ಪೆಷಲ್ ಕನೆಕ್ಟಿವ್ ಟಿಶ್ಯೂ ಅಡಿಯಲ್ಲಿ ಬರುತ್ತೆ. ಯಾವುದು ಸಂಯೋಜಕ ಅಂಗಾಂಶ? ಎಲ್ಲದೂ ಕೂಡ, ಆಲ್ ಆಫ್ ದ ಅಬೋವ್, ಎಲ್ಲದೂ ಕೂಡ ಕನೆಕ್ಟಿವ್ ಟಿಶ್ಯೂ ಆಗಿರುತ್ತೆ. ರಾಪಿಡ್ ಎಲಾಂಗೇಷನ್ ಆಫ್ ಬ್ಯಾಂಬೂ ಸ್ಟೆಮ್ ಈಸ್ ಡ್ಯೂ ಟು? ಕಾಪಿ ಪೇಸ್ಟ್ ಮಾಡಿ ಈ ಪ್ರಶ್ನೆ ಹಲವಾರು ಎಕ್ಸಾಮಲ್ಲಿ ಕೇಳಿದ್ದಾರೆ. ಕೇಳಿದ್ರೆ ಹಿಂಗೆ ಕೇಳ್ತಾರೆ, ಬಿದಿರಿನ ಕಾಂಡ ತ್ವರಿತವಾಗಿ ಉದ್ದ ಬೆಳೆಯುತ್ತಲ್ವಾ, ಯಾವ ಅಂಗಾಂಶ ಕಾರಣ? ಲ್ಯಾಟ್ರಲ್ ಮೆರಿಸ್ಟಮ್ ಪಾರ್ಶ್ವವರ್ಧನ ಅಂಗಾಂಶ, ಇಂಟರ್ ಕ್ಯಾಲರಿ ಮೆರಿಸ್ಟಮ್ ಅಂತರ್ಗೆಣ್ಣು ವರ್ಧನಾಂಗಾಂಶ, ಎಪಿಕಲ್ ಮೆರಿಸ್ಟಮ್ ತುದಿವರ್ಧನ ಅಂಗಾಂಶ. ನನ್ ಆಫ್ ದಬೋ ಸುತ್ತಳತೆ ಜಾಸ್ತಿ ಆಗೋದಕ್ಕೆ ಕಾರಣ ಲ್ಯಾಟ್ರಲ್ ಮೆರಿಸ್ಟಮ್. ಸುತ್ತಳತೆ ಕೇಳ್ತಾ ಇದ್ದಾರೆ ಅವರು, ಇಲ್ಲ ಗಿರ್ತು ಸುತ್ತಳತೆ ಕೇಳ್ತಾ ಇಲ್ಲ, ಮತ್ತೆ ಲೆಂತ್ ಜಾಸ್ತಿ ಆಗೋದು ಕೇಳ್ತಾ ಇದಾರಲ್ವಾ, ಕಾರಣ ಇಂಟರ್ ಕ್ಯಾಲರಿ ಮೆರಿಸ್ಟಮ್ ಆಗಿರುತ್ತೆ. ಅಂತರ್ಗೆಣ್ಣು ವರ್ಧನ ಅಂಗಾಂಶ, ನಿಮ್ಮನೆ ಹತ್ರ ಬಿದಿರು ಅಥವಾ ಕಬ್ಬು ಹಾಕ್ತಾಗ ಆ ಗೆಣ್ಣುಗಳ ನಡುವಿನ ಅಂತರ ಕಮ್ಮಿ ಇತ್ತು, ಬೆಳೀತಾ ಬೆಳೀತಾ ಆ ಗೆಣ್ಣುಗಳ ನಡುವಿನ ಅಂತರ ಜಾಸ್ತಿ ಆಗಿದೆ ತಾನೆ, ಲೆಂತ್ ಜಾಸ್ತಿ ಆಗೋದಕ್ಕೆ ಕಾರಣ ಅಂತರ್ಗೆಣ್ಣು ವರ್ಧನ ಅಂಗಾಂಶ, ಇಂಟರ್ ಕ್ಯಾಲರಿ ಮೆರಿಸ್ಟಮ್ ಆಗಿದೆ. ಸರ್, ತುದಿವರ್ಧನ ಅಂಗಾಂಶ ಅಲ್ವಾ, ಹೊಸ ಚಿಗುರು ಬರೋದಕ್ಕೆ ಎಪಿಕಲ್ ಮೆರಿಸ್ಟಮ್ ಕಾರಣ, ಬಟ್ ಉದ್ದ ಜಾಸ್ತಿ ಆಗೋದಕ್ಕೆ ಕಾರಣ ಇಂಟರ್ ಕ್ಯಾಲರಿ ಮೆರಿಸ್ಟಮ್ ಆಗಿರುತ್ತೆ.
A person met with an accident in which two long bones of his hand were dislocated. Which among the following may be the possible reason for this? ಒಬ್ಬ ವ್ಯಕ್ತಿಗೆ ಅಪಘಾತ ಆಗಿದೆ, ಅವಾಗ ಅವನ ಕೈಯಲ್ಲಿರುವ ಎರಡು ಮೂಳೆಗಳು ಡಿಸ್ಲೊಕೇಟ್ ಆಗ್ಬಿಟ್ಟಿದೆ. ಇಲ್ಲೊಂದು ಮೂಳೆ ಇತ್ತು, ಆಕ್ಸಿಡೆಂಟ್ ಆಗಿದ್ದಕ್ಕೆ ಮೂಳೆ ಸೈಡ್ಗೆ ಹೋಗ್ಬಿಟ್ಟಿದೆ, ಹಿಂಗೆ ಸೈಡ್ಗೆ ಹೋಗ್ಬಿಟ್ಟಿದೆ, ಮೂಳೆ ಡಿಸ್ಲೊಕೇಟ್ ಆಗಿದೆ. ಸ್ಥಾನ ಪಲ್ಲಟ ಆಯಿತು, ಏನಾಗಿರಬಹುದು? ಟೆಂಡಾನ್ ಸ್ನಾಯುರಜ್ಜು ಬ್ರೇಕ್ ಆಯ್ತಾ? ಬ್ರೇಕ್ ಆಫ್ ಸ್ಕೆಲಿಟಲ್ ಮಸಲ್ ಟಿಶ್ಯೂ, ಅಸ್ಥಿಪಂಜರದ ಸ್ನಾಯು ಅಂಗಾಂಶನ ಬ್ರೇಕ್ ಆಗಿದೆಯಾ? ಲಿಗಮೆಂಟ್ ಬ್ರೇಕ್ ನನ್ ಆಫ್ ದೈ ಬೋನ್ ಅಂತ ಹೇಳ್ತಾ ಇದಾರೆ, ಏನಾಗಿರಬಹುದು? ಬೋನ್ ಟು ಬೋನ್, ಮೂಳೆಯಿಂದ ಮೂಳೆಗೆ ಕನೆಕ್ಟ್ ಮಾಡಿರುವಂತಹ, ಮೂಳೆಯಿಂದ ಮೂಳೆಗೆ ಕನೆಕ್ಟ್ ಮಾಡಿರುವಂತಹ ಲಿಗಮೆಂಟ್ ಟಿಯರ್ ಆಗಿರುತ್ತೆ, ಲಿಗಮೆಂಟ್ ಬ್ರೇಕ್ ಆಗಿರುತ್ತೆ. ಆಕ್ಸಿಡೆಂಟ್ ಆಗಿ ಬೋನ್ ಡಿಸ್ಪ್ಲೇಸ್ ಆಗಿದೆ ಅಂದ್ರೆ ಲಿಗಮೆಂಟ್ ಬ್ರೇಕ್ ಆಗಿರುತ್ತೆ. ಕನ್ಸಿಡರ್ ದ ಫಾಲೋಯಿಂಗ್ ಸ್ಟೇಟ್ಮೆಂಟ್ಸ್ ರಿಗಾರ್ಡಿಂಗ್ ಮಸ್ಕ್ಯುಲಾರ್ ಟಿಶ್ಯೂ. ಸ್ನಾಯು ಅಂಗಾಂಶಕ್ಕೆ ಸಂಬಂಧಪಟ್ಟಂತೆ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಅಸ್ಥಿಪಂಜರದ ಸ್ನಾಯು ಅಂಗಾಂಶ ಚಲನೆ ಒದಗಿಸಲು ಸಹಾಯ ಮಾಡುತ್ತೆ. ಹೌದು, ಸ್ಕೆಲಿಟಲ್ ಮಸಲ್ ಟಿಶ್ಯೂ ಲೋಕೊಮೋಷನ್ಗೆ ಹೆಲ್ಪ್ ಮಾಡುತ್ತೆ. ಹೃದಯದ ಸ್ನಾಯುಗಳು ಹೃದಯದಲ್ಲಿ ಮಾತ್ರ ಕಂಡುಬರುತ್ತೆ, ರಕ್ತವನ್ನು ವಿವಿಧ ಸ್ಥಳಕ್ಕೆ ವಿತರಿಸಲು ಸಹಾಯ ಮಾಡುತ್ತೆ. ಹೌದು, ಕಾರ್ಡಿಯಾಕ್ ಮಸಲ್ ಹಾರ್ಟಲ್ಲಿ ಮಾತ್ರ ಕಂಡುಬರುತ್ತೆ. ಹೊಟ್ಟೆ ಕರಳು ರಕ್ತನಾಳದಲ್ಲಿ ಸ್ಮೂತ್ ಮಸಲ್ ಟಿಶ್ಯೂ ನಯವಾದ ಸ್ನಾಯು ಅಂಗಾಂಶ ಕಂಡುಬರುತ್ತೆ. ಖಂಡಿತ ಹೌದು. ಕೊಟ್ಟಿರೋ ಹೇಳಿಕೆಗಳಲ್ಲಿ ಯಾವ್ದು ಸರಿ ಅಂದ್ರೆ ಮೂರು ಹೇಳಿಕೆಗಳು ಸರಿಯಾಗಿದೆ. ಆಲ್ ಆಫ್ ದ ಮೂರು ಹೇಳಿಕೆಗಳು ಸರಿಯಾಗಿರುತ್ತೆ. ಕನ್ಸಿಡರ್ ದ ಫಾಲೋಯಿಂಗ್ ಸ್ಟೇಟ್ಮೆಂಟ್ಸ್ ರಿಗಾರ್ಡಿಂಗ್ ಮೆರಿಸ್ಟಮ್ಯಾಟಿಕ್ ಟಿಶ್ಯೂ. ವರ್ಧನಾಂಗಾಂಶಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಿರೋ ಹೇಳಿಕೆಗಳನ್ನು ಗಮನಿಸಿ. ಎಪಿಕಲ್ ಮೆರಿಸ್ಟಮ್ ರಿಸಲ್ಟ್ ಇನ್ ಪ್ರೈಮರಿ ಗ್ರೋತ್ ಅಂಡ್ ಟು ಇನ್ಕ್ರೀಸ್ ದ ಲೆಂತ್ ಆಫ್ ಸ್ಟೆಮ್ ಅಂಡ್ ರೂಟ್. ತುದಿವರ್ಧನಾಂಗಾಂಶ ಚಿಗುರು ಒಡೆಯೋದಕ್ಕೆ, ಪ್ರೈಮರಿ ಗ್ರೋತ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಕಾಂಡ ಮತ್ತು ಬೇರಿನ ತುದಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ ತುದಿವರ್ಧನ ಅಂಗಾಂಶ. ಲ್ಯಾಟ್ರಲ್ ಮೆರಿಸ್ಟಮ್ ಹೆಲ್ಪ್ಸ್ ಇನ್ ಸೆಕೆಂಡರಿ ಗ್ರೋತ್, ಕಾಸಸ್ ಟು ಇನ್ಕ್ರೀಸ್ ಇನ್ ಡಯಾಮೀಟರ್ ಅಂಡ್ ಗಿರ್ತ್. ಸುತ್ತಳತೆ ದಪ್ಪ ಜಾಸ್ತಿ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಪಾರ್ಶ್ವವರ್ಧನಾಂಗಾಂಶ, ಹೌದು ಸರಿಯಾಗಿದೆ. ಇಂಟರ್ ಕ್ಯಾಲರಿ ಮರಿಸ್ಟಮ್ ಅಂತರ್ಗಣ್ಣು ವರ್ಧನಾಂಗಾಂಶ ಲೆಂತ್ ಉದ್ದ ಜಾಸ್ತಿ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ, ಕಾಂಡ ಉದ್ದ ಬೆಳೆಯೋದಕ್ಕೆ. ಹೌದು ಸರಿಯಾಗಿದೆ. ಕೊಟ್ಟಿರೋ ಮೂರು ಹೇಳಿಕೆಗಳಲ್ಲಿ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಕೇಳ್ತಾ ಇದಾರೆ ನೋಡಿ. ಸರಿಯಾಗಿದೆ ಕೇಳಿದ್ರೆ ಆಲ್ ಆಫ್ ದ ಅಬೋ ಹಾಕ್ಬಿಡ್ಬೋದಾಗಿತ್ತು, ತಪ್ಪಾಗಿರೋದು ಕೇಳ್ತಾ ಇದಾರೆ ನನ್ ಆಫ್ ದ ಅಬೋ. ಯಾವುದೇ ಹೇಳಿಕೆ ತಪ್ಪಾಗಿಲ್ಲ, ಎಲ್ಲದು ಸರಿಯಿದೆ, ಎಲ್ಲ ಹೇಳಿಕೆಗಳು ಕೂಡ ಸರಿಯಾಗಿರುತ್ತೆ. ಮೆರಿಸ್ಟಮ್ಯಾಟಿಕ್ ಟಿಶ್ಯೂ ಆರ್ ಫೌಂಡ್ ಇನ್, ವರ್ಧನಾಂಗಾಂಶ ಎಲ್ಲಿ ಕಂಡು ಬರುತ್ತೆ? ಓನ್ಲಿ ಇನ್ ಸ್ಟೆಮ್ಸ್ ಆಫ್ ದ ಪ್ಲಾಂಟ್, ಕಾಂಡದಲ್ಲಿ ಮಾತ್ರ. ಬೋತ್ ರೂಟ್ಸ್ ಅಂಡ್ ಸ್ಟೆಮ್, ಬೇರು ಹಾಗೂ ಕಾಂಡದಲ್ಲಿ. ಇನ್ ಆಲ್ ಗ್ರೋಯಿಂಗ್ ಟಿಪ್ಸ್ ಆಫ್ ದ ಪ್ಲಾಂಟ್, ಸಸ್ಯದ ಬೆಳವಣಿಗೆ ಆಗುವ ಎಲ್ಲ ಭಾಗಗಳಲ್ಲಿ. ಓನ್ಲಿ ರೂಟ್ಸ್ ಆಫ್ ದ ಪ್ಲಾಂಟ್ ಅಂತ ಹೇಳ್ತಾ ಇದ್ದಾರೆ. ವರ್ಧನಾಂಗಾಂಶ ಮೆರಿಸ್ಟಮ್ಯಾಟಿಕ್ ಟಿಶ್ಯೂ ಎಲ್ಲಿ ಕಂಡು ಬರುತ್ತೆ? ಸಸ್ಯದ ಬೆಳವಣಿಗೆ ಆಗುವ ಎಲ್ಲ ಭಾಗಗಳಲ್ಲಿ. ಸೆಲ್ ಡಿವಿಷನ್ ಆಗುತ್ತಲ್ವಾ, ಗ್ರೋಯಿಂಗ್ ಪಾರ್ಟ್ಸ್ ಆಫ್ ದ ಪ್ಲಾಂಟ್ ಬಾಡಿ, ಎಲ್ಲ ಬೆಳವಣಿಗೆ ಆಗುವ ಭಾಗಗಳು ಕಂಡುಬರುತ್ತೆ, ಬೆಳವಣಿಗೆ ಆಗುವ ಎಲ್ಲ ಭಾಗಗಳಲ್ಲಿ ಕಂಡುಬರುತ್ತೆ. ಓಕೆ, ಧನ್ಯವಾದ ಎಲ್ಲ ಸ್ನೇಹಿತರಿ ಕೂಡ. ಸಾಕು ಇಲ್ಲಿ ತನಕ. ನಾಳೆನೂ ಯೂಟ್ಯೂಬ್ ಕ್ಲಾಸ್ ತಗೊಳ್ತೇನೆ. ಅನಕಾಡೆಮಿ ಸಬ್ಸ್ಕ್ರಿಪ್ಷನ್ ಮೇಲೆ ಆಫರ್ ಇದೆ, 40% ಡಿಸ್ಕೌಂಟ್ ಪಡ್ಕೊಳ್ಬಹುದು. ಲಿಮಿಟೆಡ್ ಪೀರಿಯಡ್ ಆಫರ್ ಆಗಿರುತ್ತೆ. 20% ಫೀಸ್ ಕಮ್ಮಿ ಮಾಡಿದ್ದಾರೆ, 20% ಫೀಸ್ ಕಮ್ಮಿ ಮಾಡಿದ್ದಾರೆ. ರೆಫರಲ್ ಕೋಡ್ ಯೂಸ್ ಮಾಡಿದ್ರೆ 20% ಡಿಸ್ಕೌಂಟ್ ದೊರೆಯುತ್ತೆ ಜಾಯ್ನ್ ಆಗಿ. ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದರೆ, ಅಪ್ ಟು 3 ಮಂತ್ಸ್ ಎಕ್ಸ್ಟೆನ್ಷನ್ ಅಂತ ಹೇಳ್ತಾ ಇದಾರೆ. ಅದರಲ್ಲಿ ಇಂಪಾರ್ಟೆಂಟು, 1 ತಿಂಗಳು 1 ಮಂತ್ ಫ್ರೀ ಕೊಟ್ಟಿದ್ದಾರೆ, ಮುಂಚೆ ಯಾವತ್ತೂ ಕೊಟ್ಟಿರಲಿಲ್ಲ. 1 ಮಂತ್ ಜಾಯ್ನ್ ಆದರೆ 1 ಮಂತ್ ಫ್ರೀ, 2159 ರೂಪಾಯಿ ಫೀಸ್ ಆಗುತ್ತೆ ಆಫ್ಟರ್ ಡಿಸ್ಕೌಂಟ್. ರೆಫರಲ್ ಕೋಡ್ ಯೂಸ್ ಮಾಡಿದ್ರೆ ಜಾಯ್ನ್ ಆಗಿ 2 ಮಂತ್ಸಿಗೆ ನೋಡೋದಿದ್ರೆ, ಇಲ್ಲ ಬೆಸ್ಟ್ ಲಾಂಗ್ ಟರ್ಮ್ ಪ್ರಿಪರೇಷನ್ ಮಾಡ್ತಾ ಇದ್ರೆ ನೀಟಾಗಿ 24 ಮಂತ್ಸ್ ಜಾಯ್ನ್ ಆಗಿ 3 ಮಂತ್ಸ್ ಎಕ್ಸ್ಟ್ರಾ ಸಿಗುತ್ತೆ, 3 ತಿಂಗಳು ಎಕ್ಸ್ಟ್ರಾ ಸಿಗುತ್ತೆ. ನಾಳೆ ಲಾಸ್ಟ್ ಡೇಟು, ಅಷ್ಟರೊಳಗಡೆ ಜಾಯ್ನ್ ಆಗಿ. ಇನ್ನು ಸ್ಟೋರ್ ಕೋರ್ಸ್ಗಳು ಕೂಡ ಇದೆ, ಅದರಲ್ಲಿ PSI ಕ್ರ್ಯಾಶ್ ಕೋರ್ಸ್, 20 ದಿನಗಳ ಕ್ರ್ಯಾಶ್ ಕೋರ್ಸು 1,000 ರೂಪಾಯಿಗೆ ಸಿಗುತ್ತೆ ರೆಫರಲ್ ಕೋಡ್ ಯೂಸ್ ಮಾಡಿದ್ರೆ. ಸಂಜಯ್ ಲೇ ಅಥವಾ ಸಂಜಯ್ HP ರೆಫರಲ್ ಕೋಡ್ ಯೂಸ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. HST ಯ ಬ್ಯಾಚ್ ಶುರುವಾಗಿದೆ,
4,000 ರೂಪಾಯಿಗೆ ಜಾಯ್ನ್ ಆಗ್ಬೋದು, ಸೇಮ್ ರೆಫರಲ್ ಕೋಡ್ ಯೂಸ್ ಮಾಡಿ. 23ನೇ ತಾರೀಕಿಂದ ಎಸ್ ಎಸ್ ಸಿ ಬ್ಯಾಚ್ ಶುರುವಾಗಿದೆ, 3,000 ರೂಪಾಯಿ ಕೊಟ್ಟು ಜಾಯ್ನ್ ಆಗಬಹುದು. ಎಲ್ಲ ಎಜುಕೇಟರ್ಗಳ ಕ್ಲಾಸ್ ಸಿಗುತ್ತೆ. ಪಿ ಸಿ ಪಿ ಎಸ್ ಐ ಬ್ಯಾಚು, ಗ್ರೂಪ್ ಸಿ ಬ್ಯಾಚು, ಎನ್ ಸಿ ಐ ಟಿ ಬ್ಯಾಚ್ ಇದೆಲ್ಲ ಕೂಡ ಶುರುವಾಗಿದೆ. ಅನಕಾಡೆಮಿ ಕನ್ನಡ ಹಾಗೂ ಅನಕಾಡೆಮಿ ಕರ್ನಾಟಕ ಪಿ ಎಸ್ ಸಿ ಯೂಟ್ಯೂಬ್ ಚಾನಲ್ಗಳನ್ನು ಫಾಲೋ ಮಾಡ್ಕೊಳ್ಳಿ. ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿ ಪ್ರಿಪರೇಷನ್ ಮಾಡ್ಬೋದು. ಸಬ್ಸ್ಕ್ರೈಬ್ ಮಾಡಿಕೊಂಡು ಕ್ಲಾಸ್ಗಳನ್ನು ಅಟೆಂಡ್ ಮಾಡ್ಕೊಳ್ತಾ ಬನ್ನಿ. ಸಂಜಯ್ ಹೆಚ್ ಪಿ ಅಥವಾ ಸಂಜಯ್ ಲೈವ್ ರೆಫರಲ್ ಕೋಡ್ ಯೂಸ್ ಮಾಡಿ ಜಾಯ್ನ್ ಆಗಬಹುದು. ಕ್ಲಾಸ್ ಇಷ್ಟ ಆದರೆ ರೇಟ್ ಮಾಡಿ, ಹೇಗಿತ್ತಂತ ರಿವ್ಯೂ ತಿಳಿಸಿ, ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ಯಾರಾದರೂ ಇನ್ನೂ ನಾನು ಫಾಲೋ ಮಾಡ್ತಾ ಇಲ್ಲ ಅಂದರೆ ಸಂಜಯ್ ಕುಮಾರ್ ಹೆಚ್ ಪಿನ್ ಪ್ರೊಫೈಲ್ ಇದೆ, ಫಾಲೋ ಮಾಡ್ಕೊಳ್ಳಿ. ಥ್ಯಾಂಕ್ ಯು, ಧನ್ಯವಾದ. ಸಿಗೋಣ ನಾಳೆ ಕ್ಲಾಸ್ನಲ್ಲಿ. ಥ್ಯಾಂಕ್ ಯು.